ಹೆಲೋ ಸ್ಟೂಡೆಂಟ್ಸ್, ಲಾ ಎಕ್ಸಲೆನ್ಸ್ಗೆ ಸ್ವಾಗತ. ಇವತ್ತಿನ ಈ ಸಂಚಿಕೆಯಲ್ಲಿ ಕಳೆದ ಒಂದು ವಾರದಿಂದ ಸುದ್ದಿಯಲ್ಲಿದ್ದಂಥ ಎಲ್ಲ ಇಂಪಾರ್ಟೆಂಟ್ ಕರೆಂಟ್ ಅಫೇರ್ಸ್ ಆರ್ಟಿಕಲ್ಗಳನ್ನು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋದಲ್ಲಿ ಬಳಕೆ ಮಾಡಿರುವಂಥ ಸ್ಲೈಡ್ಗಳ PDF ನೀವು ನಮ್ಮ ಲಾಯಕ್ಸ್ ಬೆಂಗಳೂರು ಟೆಲಿಗ್ರಾಮ್ ಚಾನಲ್ನಿಂದ ಡೌನ್ಲೋಡ್ ಮಾಡ್ಕೊಳ್ಬಹುದು. ಮೊದಲನೇ ಆರ್ಟಿಕಲ್ GS ಪೇಪರ್ 1 ಆರ್ಟ್ ಅಂಡ್ ಕಲ್ಚರ್ ಪರ್ಸ್ಪೆಕ್ಟಿವ್ ಅಲ್ಲಿ ಇದೇ ವಾರ PIB ಬಂದಂಥ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ, ಮಿನಿಸ್ಟ್ರಿ ಆಫ್ ಕಲ್ಚರ್ ಮತ್ತು ಶಿಪ್ಪಿಂಗ್ ಮಿನಿಸ್ಟ್ರಿ ಒಂದು MOU ಸಹಿ ಮಾಡಿದವೆ. ಯಾತಕ್ಕೋಸ್ಕರ ಅಂತಂದ್ರೆ, ಗುಜರಾತಿನ ಲೋತಾಲಿನ ಹತ್ತಿರ ಒಂದು ನ್ಯಾಷನಲ್ ಮ್ಯಾರಿಟೈಮ್ ಹೆರಿಟೇಜ್ ಕಾಂಪ್ಲೆಕ್ಸ್ ಅನ್ನ ಡೆವಲಪ್ ಮಾಡ್ಲಿಕ್ಕೋಸ್ಕರ. ಈ ಒಂದು ವಿಷಯವನ್ನ ಈಗಾಗಲೇ ನಾವು ಬಜೆಟ್ನ ಸಂದರ್ಭದಲ್ಲಿ ಡಿಸ್ಕಸ್ ಮಾಡಿದೀವಿ, ಈಗ ಇದು ಇಂಪ್ಲಿಮೆಂಟೇಷನ್ಗೆ ಬರ್ತಾ ಇದೆ. ಈಗ ಈ ಒಂದು ಆರ್ಟಿಕಲ್ನ ಹಿನ್ನೆಲೆಯಲ್ಲಿ ಲೋತಾಲಿನ ಬಗ್ಗೆ ಒಂದಷ್ಟು ಬೇಸಿಕ್ ಡೀಟೇಲ್ಸ್ ಅನ್ನ ನೋಡೋಣ. ಯಾಕೆಂತಂದ್ರೆ ವೆರಿ ಇಂಪಾರ್ಟೆಂಟ್ ಈಗ ಬರ್ತಾ ಇರುವಂತಹ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಅದಕ್ಕೋಸ್ಕರ. ಸೊ ಮೊದಲನೇ ಪಾಯಿಂಟ್ ಅಂತಂದ್ರೆ, ಈಗ ಲೋತಾಲಿನ ಹತ್ತಿರ ನ್ಯಾಷನಲ್ ಮ್ಯಾರಿಟೈಮ್ ಹೆರಿಟೇಜ್ ಕಾಂಪ್ಲೆಕ್ಸ್ ಅನ್ನ ನಾವು ಡೆವಲಪ್ ಮಾಡ್ತಾ ಇರೋದು. ಇದನ್ನೇ ಡೈರೆಕ್ಟ್ ಆಗಿ ಒಂದು ಪಾಯಿಂಟ್ ಅನ್ನ ಕೇಳಬಹುದು UPSC ಪ್ರಿಲಿಮ್ಸ್ ಅಲ್ಲಿ, ಯಾವ ಸ್ಥಳದಲ್ಲಿ ನಾವು ನ್ಯಾಷನಲ್ ಮ್ಯಾರಿಟೈಮ್ ಹೆರಿಟೇಜ್ ಕಾಂಪ್ಲೆಕ್ಸ್ ಅನ್ನ ಡೆವಲಪ್ ಮಾಡ್ತಿದೀವಿ ಅಂತ. ಲೋಥಾಲ್ ಅಂತ ನಿಮ್ಗೆ ನೆನಪಿರಬೇಕು, ಲೋಥಾಲೇ ಯಾಕೆ ಅಂತ ನಾವೀಗ ಡಿಸ್ಕಸ್ ಮಾಡೋಣ. ಮೊದಲಿಗೆ ಈ ಲೋಥಾಲ್ ಸ್ಥಳ ಮ್ಯಾಪ್ ಅಲ್ಲಿ ಎಲ್ಲಿ ಲೊಕೇಟ್ ಆಗಿದೆ ಅಂತ ಅಬ್ಸರ್ವ್ ಮಾಡೋದಾದ್ರೆ, ಈ ಮ್ಯಾಪ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಮೇಜರ್ ಸ್ಥಳಗಳನ್ನ ಹೊಂದಿರುವಂತ ಮ್ಯಾಪ್ ಆಗಿದೆ. ಈ ಮ್ಯಾಪ್ ಅಲ್ಲಿ ನಾವು ಅಬ್ಸರ್ವ್ ಮಾಡಬೇಕಾಗಿರೋದು ಗುಜರಾತಿನ ಈ ಸ್ಥಳವನ್ನ. ಈ ಸ್ಥಳದಲ್ಲಿ ಸಾಕಷ್ಟು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಸ್ಥಳಗಳು ನಮಗೆ ಸಿಗ್ತವೆ. ಇಲ್ಲಿ ಲೋಥಾಲ್ ಅನ್ನ ನಾವು ಅಬ್ಸರ್ವ್ ಮಾಡಿದೆ ಅಂದ್ರೆ, ಈ ಗಲ್ಫ್ ಆಫ್ ಕಂಬತ್ತಿನ ಹತ್ತಿರದಲ್ಲೇ ಲೊಕೇಟ್ ಆಗಿರುವಂತ ಒಂದು ಸ್ಥಳ ಈ ಲೋಥಾಲ್ ಆಗಿದೆ. ಲೋಥಾಲ್ ಗಲ್ಫ್ ಆಫ್ ಕಂಬತ್ಗೆ ಹರಿದು ಬರುವಂತ ಸಾಬರ್ಮತಿ ನದಿಯ ಒಂದು ಟ್ರಿಬ್ಯೂಟ್ರಿ ಆಗಿರುವಂತ ಭೋಗಾವ ಅನ್ನುವಂತ ನದಿ, ಈ ನದಿಯ ಬ್ಯಾಂಕ್ಸ್ ಅಲ್ಲೇ ಲೊಕೇಟ್ ಆಗಿದೆ ಲೋಥಾಲ್. ಸೊ ಮೊದಲನೇ ಪಾಯಿಂಟ್ ಅಂತಂದ್ರೆ, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಸಂಬಂಧಪಟ್ಟಂತ ಲೋಥಾಲ್ ಅನ್ನುವಂತ ಸ್ಥಳ ಏನಿದೆ, ಇದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಒಂದು ಡಾಕ್ ಯಾರ್ಡ್ ಅಥವಾ ಬಂದರಿನ ರೂಪದಲ್ಲಿ ಕೆಲಸವನ್ನ ಮಾಡಿತ್ತು. ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತಂದ್ರೆ, ಗುಜರಾತಿನ ಗಲ್ಫ್ ಆಫ್ ಕಂಬತ್ಗೆ ಹರಿದು ಬರುವಂತ ಸಾಬರ್ಮತಿ ನದಿಯ ಟ್ರಿಬ್ಯೂಟರಿ ಆಗಿರುವಂತ ಭೋಗಾವ ನದಿಯ ದಡದಲ್ಲಿ ಲೊಕೇಟ್ ಆಗಿದೆ. ಇದನ್ನೇ ಡೈರೆಕ್ಟ್ಲಿ ಪ್ರಿಲಿಮ್ಸ್ ಅಲ್ಲಿ ಕೇಳಬಹುದು, ಆದ್ದರಿಂದ ನೆನ್ಪಿಟ್ಕೊಳ್ಳಿ. ಜೊತೆಗೆ ಇಲ್ಲಿ ಇನ್ನೊಂದು ಪಾಯಿಂಟ್ ಅಂತಂದ್ರೆ, ಯೂಶಲಿ ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡುವಂತ ಪಾಯಿಂಟ್ ಗಳನ್ನ ನೀವು ಈ ಪಾಯಿಂಟ್ ಗಳನ್ನ ಐಸೋಲೇಟೆಡ್ ಆಗಿ ನೋಡದೆ ಪ್ರಿಲಿಮ್ಸ್ ಕ್ವೆಶನ್ಸ್ ಅನ್ನ ಸಾಲ್ವ್ ಮಾಡ್ತಾ ಇರಬೇಕಾದ್ರೆ ಎಜುಕೇಟೆಡ್ ಗೆಸ್ಗೋಸ್ಕರ ಬಳಕೆ ಮಾಡ್ಕೊಳ್ಬೇಕು. ಯಾಕೆಂತಂದ್ರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ, ನಾವು ಡಿಸ್ಕಸ್ ಮಾಡ್ತಾ ಇರೋದು ಲೋಥಾಲಿನ ಬಗ್ಗೆ, ಗಲ್ಫ್ ಆಫ್ ಕಂಬತ್ಗೆ ಹರಿದು ಬರುವಂತ ಸಾಬರ್ಮತಿ ನದಿಯನ್ನ ನಾವಿಲ್ಲಿ ರೆಫರ್ ಮಾಡ್ತಾ ಇದೀವಿ. ಇನ್ ಕೇಸ್ UPSC ಪ್ರಿಲಿಮ್ಸ್ ಅಲ್ಲಿ ಏನಾದ್ರೂ ಗಲ್ಫ್ ಆಫ್ ಕಂಬತ್ಗೆ ಈ ಕೆಳಗಡೆ ಕೊಟ್ಟಿರುವಂತ ಯಾವ ಯಾವ ನದಿಗಳು ಹರಿದು ಬರ್ತವೆ ಅಂತ ಕೇಳಿದಾಗ ಅಲ್ಲಿ ಸಾಬರ್ಮತಿ ಇದ್ದಿದ್ದೆ ಆದ್ರೆ, ಆಗ ನಿಮಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗಬೇಕು. ಅಂದ್ರೆ ಈ ವೀಕ್ಲಿ ಕರೆಂಟ್ ಅಫೇರ್ಸ್ ಅಲ್ಲಿ ನಾವು ಡಿಸ್ಕಸ್ ಮಾಡುವಂತ ಇನ್ಫಾರ್ಮೇಶನ್ ಏನಿರುತ್ತೆ, ಇದನ್ನ ಬೇರೆ ಬೇರೆ ಕ್ವೆಶನ್ ಗಳಲ್ಲಿ ನೀವು ಅಪ್ಲೈ ಮಾಡಿ ಎಜುಕೇಟೆಡ್ ಗೆಸ್ ಮಾಡೋದನ್ನ ಜಾಸ್ತಿ ಮಾಡಬೇಕು. ಪ್ರಿಲಿಮ್ಸ್ ಹತ್ರ ಬರ್ತಾ ಇರಬೇಕಾದ್ರೆ ಈ ಎಜುಕೇಟೆಡ್ ಗೆಸ್ ಮಾಡುವಂತ ಸ್ಕಿಲ್ ಅನ್ನ ನೀವು ಬೆಳೆಸ್ಕೊಳ್ತಾ ಹೋಗ್ಬೇಕು. ಈ ವಿಷಯದಲ್ಲಿ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳಿ, ನಾವು MCQ ವಿಡಿಯೋದಲ್ಲಿ ಇನ್ನು ಇನ್ ಡೀಟೇಲ್ಡ್ ಆಗಿ ಡಿಸ್ಕಸ್ ಮಾಡೋಣ ಯಾವ ರೀತಿಯಾಗಿ ನಮಗೆ ಗೊತ್ತಿರುವಂತ ಇನ್ಫಾರ್ಮೇಶನ್ ನ ಎಜುಕೇಟೆಡ್ ಗೆಸ್ ಮಾಡ್ಲಿಕ್ಕೆ ಬಳಕೆ ಮಾಡ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಈಗ ಸದ್ಯಕ್ಕೆ ಇಲ್ಲಿ ಸಿಗುವಂತ ಇನ್ಫಾರ್ಮೇಶನ್ ನ ಬೇರೆ ಬೇರೆ ಕ್ವೆಶನ್ ಗಳಿಗೆ ಅಪ್ಲೈ ಮಾಡ್ಲಿಕ್ಕೆ ನೀವು ಟ್ರೈ ಮಾಡಿ. ಈಗ ನಾವು ವಾಪಸ್ ಟಾಪಿಕ್ ಈಗ ಬರೋಣ. ಟಾಪಿಕ್ ಅಲ್ಲಿ ನಮಗೆ ಬೇಕಾಗಿರೋದು ಲೋಥಾಲ್ ಅನ್ನುವಂತ ಸ್ಥಳ. ಇದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಸಂಬಂಧಪಟ್ಟಂತ ಒಂದು ಸ್ಥಳ ಆಗಿದೆ. ಇದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಡಾಕ್ ಯಾರ್ಡ್ ಅಥವಾ ಬಂದರಿನ ರೂಪದಲ್ಲಿ ಕೆಲಸವನ್ನ ಮಾಡಿದೆ. ಇದು ಎಲ್ಲಿ ಲೊಕೇಟ್ ಆಗಿದೆ ಅಂತಂದ್ರೆ, ಗುಜರಾತಿನ ಗಲ್ಫ್ ಆಫ್ ಕಂಬತ್ ಗೆ ಹರಿದು ಬರುವಂತ ಸಾಬರ್ಮತಿ ನದಿಯ ಟ್ರಿಬ್ಯೂಟರಿ ಆಗಿರುವಂತ ಭೋಗಾವ ನದಿಯ ದಡದಲ್ಲಿ ಈ ಲೋಥಾಲ್ ಅನ್ನುವಂತ ಸ್ಥಳ ಲೊಕೇಟ್ ಆಗಿದೆ. ಇದು ಜಿಯೋಗ್ರಫಿ ಆಯ್ತು. ಈಗ ಈ ಲೋಥಾಲಿನ ಹಿಸ್ಟ್ರಿಯನ್ನ ನೋಡೋದಾದ್ರೆ, ಇದು ಡೆವಲಪ್ ಆದದ್ದು, ಈ ಲೋಥಾಲ್ ಸಿಟಿ ಡೆವಲಪ್ ಆದದ್ದು ಅರೌಂಡ್ 2400 BCE. ಅಷ್ಟು ಹಿಂದಿನ ಸ್ಥಳ ಇದಾಗಿದೆ. ಇದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಸಂಬಂಧಪಟ್ಟಂತ ಒಂದು ಸ್ಥಳ ಆಗಿದೆ. ಈ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಸದರ್ನ್ ಮೋಸ್ಟ್ ಸಿಟಿಗಳಲ್ಲಿ ಇದು ಕೂಡ ಒಂದಾಗಿದೆ. ಯಾಕೆ ಅಂತಂದ್ರೆ, ಈ ಮ್ಯಾಪ್ ಅಲ್ಲಿ ನೀವು ಮತ್ತೆ ಅಬ್ಸರ್ವ್ ಮಾಡಬಹುದು, ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಸಿಟಿಗಳಲ್ಲಿ ಸದರ್ನ್ ಏರಿಯಾಕ್ಕೆ ನಾವು ಬಂದಿದ್ದೆ ಆದ್ರೆ, ದಕ್ಷಿಣ ಭಾಗಕ್ಕೆ ಬಂದಿದ್ದೆ ಆದ್ರೆ ಇಂಡಸ್ ವ್ಯಾಲಿ ಸಿಟಿಗಳ ದಕ್ಷಿಣ ಭಾಗ ಅಂತಂದ್ರೆ ನಮ್ಮ ಗುಜರಾತಿನ ಏರಿಯಾ. ಈ ಗುಜರಾತಿನ ಏರಿಯಾದಲ್ಲಿರುವಂತಹ ಸ್ಥಳಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ, ಧೋಲಾವಿರಾ ಇದೆ, ಸುರ್ಕಟೋಡಾ ಇದೆ, ಲೋಥಾಲ್ ಇದೆ. ಆದ್ದರಿಂದ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಸದರ್ನ್ ಮೋಸ್ಟ್ ಸಿಟಿಗಳಲ್ಲಿ ಇದು ಕೂಡ ಒಂದಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಎರಡು ಪಾಯಿಂಟ್ ಗಳು ನಮಗೆ ಕ್ಲಿಯರ್ ಆದವು. ಒಂದು, ಈ ಒಂದು ಲೋಥಾಲ್ ಅನ್ನುವಂತ ಸಿಟಿ ಗುಜರಾತಿನ ಗಲ್ಫ್ ಆಫ್ ಕಂಬತ್ತಿನ ಹತ್ತಿರ ಸಾಬರ್ಮತಿ ನದಿ ಏನು ಹರಿಯುತ್ತೆ ಅದರ ಟ್ರಿಬ್ಯೂಟರಿ ಆಗಿರುವಂತ ಭೋಗಾವ ನದಿಯ ದಡದ ಮೇಲೆ ಇದು ಲೊಕೇಟ್ ಆಗಿರೋದು. ಇದು ಜಿಯೋಗ್ರಫಿ ಆಸ್ಪೆಕ್ಟ್ ಆಯ್ತು. ಹಿಸ್ಟ್ರಿ ಆಸ್ಪೆಕ್ಟ್ ಅಲ್ಲಿ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಸಂಬಂಧಪಟ್ಟಂತ ಸ್ಥಳ ಇದಾಗಿದೆ. ಈ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಬಂದರಿನ ರೂಪದಲ್ಲಿ ಕೆಲಸವನ್ನ ಮಾಡ್ತು ಈ ಲೋಥಾಲ್ ಅನ್ನುವಂತ ಸಿಟಿ. ಆ ಕಾರಣಕ್ಕೋಸ್ಕರನೇ ಇವತ್ತು ನಾವು ನ್ಯಾಷನಲ್
ನ್ಯಾಷನಲ್ ಮ್ಯಾರಿಟೈಮ್ ಹೆರಿಟೇಜ್ ಕಾಂಪ್ಲೆಕ್ಸ್ ಅನ್ನ ಇಲ್ಲಿ ಡೆವಲಪ್ ಮಾಡ್ತಾ ಇರೋದು. ಮ್ಯಾರಿಟೈಮ್ ಬಗ್ಗೆ, ಕಡಲಿನ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಯಾಕೆ ಅಂತಂದ್ರೆ ಲೋಥಲ್ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಗೆ ಬಂದರಿನ ರೂಪದಲ್ಲಿ ಕೆಲಸವನ್ನ ಮಾಡಿದೆ ಅದಕ್ಕೋಸ್ಕರ. ನಂತರ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಹೇಳುತ್ತೆ, ಲೋಥಲ್ ಅನ್ನ ನಾವು ವರ್ಲ್ಡ್ಸ್ ಅರ್ಲಿಯೆಸ್ಟ್ ನೋನ್ ಡಾಕ್ ಯಾರ್ಡ್ ಅಂದ್ರೆ ಪ್ರಪಂಚದ ಅತಿ ಪ್ರಾಚೀನ ಬಂದರು ನೆಲೆ ಅಂತ ಕರೆಯಬಹುದು ಅಂತ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಹೇಳುತ್ತೆ. ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ನ ಸಂದರ್ಭದಲ್ಲಿ ಈ ಲೋಥಾಲು ಇಂಡಿಯಾವನ್ನ ಮತ್ತು ಆಫ್ರಿಕಾವನ್ನ, ಇಂಡಿಯಾವನ್ನ ಮತ್ತು ವೆಸ್ಟ್ ಏಷ್ಯಾವನ್ನ ಕನೆಕ್ಟ್ ಮಾಡುತ್ತೆ ಟ್ರೇಡಿನ ಮುಖಾಂತರವಾಗಿ. ವಾಣಿಜ್ಯ ವ್ಯಾಪಾರ ಇಂಡಿಯಾ ಮತ್ತು ವೆಸ್ಟ್ ಏಷ್ಯಾದ ಜೊತೆಗೆ, ವೆಸ್ಟ್ ಏಷ್ಯಾದ ಜೊತೆಗೆ ಅಂದ್ರೆ ಆ ಸಂದರ್ಭದಲ್ಲಿ ಅಲ್ಲಿ ಮೆಸೊಪಟೋಮಿಯಂ ಸಿವಿಲೈಸೇಷನ್ ಇತ್ತು, ಅದರ ಜೊತೆಗೆ ಕನೆಕ್ಟ್ ಆಗ್ಲಿಕ್ಕೆ, ಅದರ ಜೊತೆಗೆ ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅವರು ವ್ಯಾಪಾರವನ್ನ ಮಾಡ್ಲಿಕ್ಕೆ ಲೋಥಲ್ ಸಹಾಯಕ್ಕೆ ಬಂದಿದೆ. ಆ ಸಂದರ್ಭದಲ್ಲಿ ನಡೀತಾ ಇದ್ದಂತ ವಾಣಿಜ್ಯ ವ್ಯಾಪಾರ ಬೀಡ್ಸ್ ಅಲ್ಲಿ, ಜೆಮ್ಸ್ ಅಲ್ಲಿ, ವ್ಯಾಲ್ಯೂಬಲ್ ಆರ್ನಮೆಂಟ್ಸ್ ಅಲ್ಲಿ ಅಂದ್ರೆ ರತ್ನಗಳು, ಮಣಿಗಳು, ಆಭರಣಗಳು ಇವುಗಳಲ್ಲಿ ನಡೀತಾ ಇದ್ದಂತ ವ್ಯಾಪಾರ ಆ ಸಂದರ್ಭದಲ್ಲಿ ಆ ವ್ಯಾಪಾರವನ್ನ ಕನೆಕ್ಟ್ ಮಾಡುತ್ತೆ ಲೋಥಲ್ ಸಿಟಿ. ಅದಕ್ಕೆ ನಮಗೆ ಸಾಕ್ಷಿ ಇವತ್ತು ಕೂಡ ಸಿಗ್ತಾ ಇದೆ. ಇದರ ಅರ್ಥ ಏನು ಅಂತಂದ್ರೆ, ಆ ಸಂದರ್ಭದಲ್ಲಿ ಅಂದ್ರೆ 4000 ವರ್ಷಗಳ ಹಿಂದೆ ನಡೆದಂತ ವ್ಯಾಪಾರ, ಆ ಸಂದರ್ಭದಲ್ಲಿ ಬಳಕೆ ಮಾಡಿದಂತ ಟೆಕ್ನಿಕ್ಗಳು, ಆ ಸಂದರ್ಭದಲ್ಲಿ ಬಳಕೆ ಮಾಡಿದಂತ ಟೂಲ್ಗಳು ಇವತ್ತು ಕೂಡ ನಮಗೆ ಸಿಗ್ತಾ ಇದಾವೆ ಅಂತಂದ್ರೆ, ಅವರ ಮೆಟಲರ್ಜಿಯ ಬಗ್ಗೆ ನಮಗೆ ಒಂದಷ್ಟು ಐಡಿಯಾ ಸಿಗ್ತಾ ಇದೆ ಈ ಲೋಥಲ್ಲಿ ನಮಗೆ ಸಿಕ್ಕಿರುವಂತಹ ಸಾಕ್ಷಿಗಳ ಆಧಾರದ ಮೇಲೆ ಅಂತ ಈ ಒಂದು ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಲೋಥಲ್ ಇಷ್ಟರ ಮಟ್ಟಿಗೆ ಪಾರಂಪರಿಕ ಪ್ರಾಮುಖ್ಯತೆಯನ್ನು ಹೊಂದಿರೋದ್ರಿಂದ, ಹೆರಿಟೇಜ್ ವ್ಯಾಲ್ಯೂ ಅನ್ನು ಹೊಂದಿರೋದ್ರಿಂದ, ಈಗ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಲಿಸ್ಟ್ ಗೆ ಇದನ್ನ ಆಡ್ ಮಾಡಬೇಕು ಅಂತ ಈಗಾಗಲೇ ನಾವು ನಾಮಿನೇಟ್ ಮಾಡಿದೀವಿ. ಈಗ ಸದ್ಯಕ್ಕೆ ಇದು ಟೆಂಟೇಟಿವ್ ಲಿಸ್ಟ್ ಅಲ್ಲಿ ಪೆಂಡಿಂಗ್ ಸ್ಟೇಟಸ್ ಅಲ್ಲಿ ಇದೆ. ಆದಷ್ಟು ಬೇಗ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ಸ್ ಲಿಸ್ಟ್ ಗೆ ಲೋಥಲ್ ಅನ್ನ ಆಡ್ ಮಾಡುವಂತ ಸಾಧ್ಯತೆ ಇದೆ. ಇಷ್ಟು ಇನ್ಫಾರ್ಮೇಶನ್ ನ ಲೋಥಲಿನ ಬಗ್ಗೆ ಇಷ್ಟು ಇನ್ಫಾರ್ಮೇಶನ್ ನ ನೀವು ನೆನಪಿಟ್ಕೊಳ್ಬೇಕು. ಯಾಕೆ ಅಂತಂದ್ರೆ PIB ಅಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಕೊಟ್ಟಿರುವಂತ ಇನ್ಫಾರ್ಮೇಶನ್ ಇದಾಗಿದೆ. ಅದಕ್ಕೋಸ್ಕರ ಇಷ್ಟು ಓವರ್ಆಲ್ ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಬೇಕಾಗಿದ್ದಂತ ಡಿಸ್ಕಷನ್. ನಂತರ ನಾವು GS ಪೇಪರ್ 2 ಪಾಲಿಟಿ ಸೆಕ್ಷನ್ ಗೆ ಶಿಫ್ಟ್ ಆಗೋದಿದ್ರೆ, ಇದೇ ವಾರ ದಿ ಹಿಂದೂನಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಹೇಳ್ತಾ ಇದೆ, ಸ್ಟೇಟ್ ಗವರ್ನಮೆಂಟ್ ಗಳಿಗೆ ರಿಫಾರ್ಮ್ಸ್ ಅನ್ನ ಮಾಡಿ, ಆ ರಿಫಾರ್ಮ್ಸ್ ನ ಆಧಾರದ ಮೇಲೆ ನೀವು ಮಾರುಕಟ್ಟೆಯಿಂದ ಎಷ್ಟು ಸಾಲವನ್ನ ತೆಗೆದುಕೊಳ್ಳಬಹುದು ಅನ್ನೋದ್ರ ಮೇಲೆ ನಾವು ರಿಲ್ಯಾಕ್ಸೇಷನ್ ನ ಕೊಡ್ತೀವಿ ಅಂತ ಹೇಳಿ, ಈ ರಿಫಾರ್ಮ್ಸ್ ಅನ್ನ ಮತ್ತು ಬಾರೋಯಿಂಗ್ಸ್ ಅನ್ನ ಲಿಂಕ್ ಮಾಡಿದ ಕಾರಣದಿಂದಾಗಿ ಇವತ್ತು ರಿಫಾರ್ಮ್ಸ್ ಚೆನ್ನಾಗಿ ನಡೀತಿದೆ ಅಂತ ಸೆಂಟ್ರಲ್ ಗವರ್ನಮೆಂಟ್ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಮೊದಲಿಗೆ ಸೆಂಟ್ರಲ್ ಗವರ್ನಮೆಂಟ್ ಹೇಳ್ತಾ ಇರುವಂತ ಈ ಮಾತಿನ ಅರ್ಥ ಏನು, ಸ್ಟೇಟ್ ಗವರ್ನಮೆಂಟ್ ಗಳು ಮಾರುಕಟ್ಟೆಯಿಂದ ಸಾಲವನ್ನ ತೆಗೆದುಕೊಳ್ಬೇಕು ಅಂತಂದ್ರೆ ಸೆಂಟರ್ ಹೇಳಿರುವಂತ ರಿಫಾರ್ಮ್ಸ್ ಅನ್ನ ಯಾಕೆ ತರಬೇಕು, ಇದೆಲ್ಲವನ್ನ ನಾವು ಸಂವಿಧಾನವನ್ನ ಆಧಾರವಾಗಿಟ್ಕೊಂಡು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಈ ಆರ್ಟಿಕಲ್ ಅಲ್ಲಿ ಇರುವಂತ ನ್ಯೂಸ್ ಅನ್ನ ಡಿಸ್ಕಸ್ ಮಾಡೋದಾದ್ರೆ, ಲಾಸ್ಟ್ ಇಯರ್ ಸೆಂಟ್ರಲ್ ಗವರ್ನಮೆಂಟ್ ಹೇಳುತ್ತೆ ಈಗ ಸ್ಟೇಟ್ ಗವರ್ನಮೆಂಟ್ ಗಳು ಮಾರುಕಟ್ಟೆಯಿಂದ ಸಾಲವನ್ನ ತೆಗೆದುಕೊಳ್ಬೇಕು ಅಂತಂದ್ರೆ FRBM ನ ಈ ಒಂದು ಪ್ರಿನ್ಸಿಪಲ್ ನ ಆಧಾರದ ಮೇಲೆ ನಾವು ನೋಡಿದ್ದೆ ಆದ್ರೆ ಸ್ಟೇಟ್ ಗವರ್ನಮೆಂಟ್ ಗಳು ಎಷ್ಟು ಸಾಲವನ್ನ ತೆಗೆದುಕೊಳ್ಬಹುದು ಅಂತಂದ್ರೆ ಆಯಾ ಸ್ಟೇಟಿನ GDP ಗೆ ಕಂಪೇರ್ ಮಾಡ್ಕೊಂಡಿದ್ದೆ ಅಂದ್ರೆ 3% ಅಷ್ಟು, 3% ಆಗ್ತಿ ಆ ಸ್ಟೇಟಿನ GDP ಅಷ್ಟು ಮಾತ್ರನೇ ಬಾರೋಯಿಂಗ್ ಅನ್ನ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಅಂದ್ರೆ 3% ಮಾತ್ರನೇ ಫಿಸ್ಕಲ್ ಡೆಫಿಸಿಟ್ ಇರಬಹುದು ಪ್ರತಿಯೊಂದು ಸ್ಟೇಟ್ ಗೆ. ಇದು ಲಿಮಿಟ್ ಇದೆ. ಈಗ ಈ ಲಿಮಿಟ್ ಅನ್ನ ನಾವು ಎಕ್ಸ್ಟೆಂಡ್ ಮಾಡ್ತೀವಿ, 3% ಇಂದ ನೀವು 5% ಗೆ ಇನ್ಕ್ರೀಸ್ ಮಾಡ್ಕೊಳ್ಬಹುದು. ಅಂದ್ರೆ ಈ 2% ಏನಿದೆ ಇಷ್ಟು ಎಕ್ಸ್ಟ್ರಾ ನೀವು ಬಾರೋಯಿಂಗ್ ಅನ್ನ ಮಾಡ್ಕೊಳ್ಬಹುದು, ಮಾರುಕಟ್ಟೆಯಿಂದ ಸಾಲವನ್ನ ತೆಗೆದುಕೊಳ್ಬಹುದು. ಆದ್ರೆ ಈ 2% ಅನ್ನ ತೆಗೆದುಕೊಳ್ಬೇಕು ಅಂತಂದ್ರೆ ಸೆಂಟ್ರಲ್ ಗವರ್ನಮೆಂಟ್ ಹೇಳುತ್ತೆ 1% ನೀವು ಹಾಗೆ ತೆಗೆದುಕೊಳ್ಳಿ. ಯಾಕೆಂತಂದ್ರೆ ಇವತ್ತು COVID-19 ಕ್ರೈಸಿಸ್ ಆಗ್ತಾ ಇದೆ, ಅದಕ್ಕೋಸ್ಕರ. ಇನ್ನೂ 1% ಏನಿದೆ ಇದನ್ನ ತೆಗೆದುಕೊಳ್ಬೇಕು ಅಂತಂದ್ರೆ ನೀವು ರಿಫಾರ್ಮ್ಸ್ ಅನ್ನ ಮಾಡಬೇಕು. ಯಾವ ಏರಿಯಾದಲ್ಲಿ ಅಂತಂದ್ರೆ 4 ಏರಿಯಾಗಳನ್ನ ಸೆಂಟ್ರಲ್ ಗವರ್ನಮೆಂಟ್ ಹೇಳುತ್ತೆ. ಈ 4 ಏರಿಯಾಗಳಲ್ಲಿ ನೀವು ರಿಫಾರ್ಮ್ಸ್ ಅನ್ನ ಮಾಡಿದ್ದೆ ಆದ್ರೆ ಅದರ ಆಧಾರದ ಮೇಲೆ ಈ 1% ಆಫ್ ದಿ ನಿಮ್ಮ ಸ್ಟೇಟಿನ GDP ಅಷ್ಟು ಬಾರೋಯಿಂಗ್ ಅನ್ನ ಮಾಡ್ಲಿಕ್ಕೆ ನಾವು ಅಲೋ ಮಾಡ್ತೀವಿ ಅಂತ ಸೆಂಟ್ರಲ್ ಗವರ್ನಮೆಂಟ್ ಹೇಳುತ್ತೆ. ಈ 4 ಏರಿಯಾಗಳು ಯಾವ್ಯಾವು ಅಂತಂದ್ರೆ ಜಸ್ಟ್ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ಗೋಸ್ಕರ ಕೊಡ್ತಾ ಇರೋದು, ಪ್ರಿಲಿಮ್ಸ್ ಅಲ್ಲಿ ಡೈರೆಕ್ಟ್ ಆಗಿ ಕೇಳುವಂತ ಸಾಧ್ಯತೆ ಇಲ್ಲ. ಇಲ್ಲಿ 4 ರಿಫಾರ್ಮ್ಸ್ಗಳು ಯಾವ್ಯಾವು ಅಂತಂದ್ರೆ, ಒಂದು ಒನ್ ನೇಷನ್ ಒನ್ ರೇಷನ್ ಕಾರ್ಡ್ ಸ್ಕೀಮ್ ಏನಿದೆ ಇದನ್ನು ನೀವು ಇಂಪ್ಲಿಮೆಂಟೇಷನ್ ಗೆ ತರಬೇಕು, ಹಾಗಂತ ಸೆಂಟ್ರಲ್ ಗವರ್ನಮೆಂಟ್ ಸ್ಟೇಟ್ ಗವರ್ನಮೆಂಟ್ ಗಳಿಗೆ ಹೇಳುತ್ತೆ. ನಂತರ ಈಸ್ ಆಫ್ ಡೂಯಿಂಗ್ ಬಿಸ್ನೆಸ್ ಏನಿದೆ ಈ ವಿಷಯದಲ್ಲಿ ನೀವು ರಿಫಾರ್ಮ್ಸ್ ಅನ್ನ ತರಬೇಕು. ನಂತರ ಅರ್ಬನ್ ಲೋಕಲ್ ಬಾಡೀಸ್ ಅಂತ ಏನಿದಾವೆ, ಫಾರ್ ಎಕ್ಸಾಂಪಲ್ ಬೆಂಗಳೂರಿನಲ್ಲೇ BBMP ಇದೆಯಲ್ಲ, ಆ ರೀತಿಯಾಗಿ ಅರ್ಬನ್ ಲೋಕಲ್ ಬಾಡೀಸ್ಗಳ ವಿಷಯದಲ್ಲಿ ಅವುಗಳ ರೆವೆನ್ಯೂನ ವಿಷಯದಲ್ಲಿ ನೀವು ರಿಫಾರ್ಮ್ಸ್ ಅನ್ನ ತರಬೇಕು. ನಂತರ 4ನೇದಾಗಿ ಪವರ್ ಡಿಸ್ಟ್ರಿಬ್ಯೂಷನ್ ಕಂಪನಿಗಳು ಏನಿದಾವೆ ಅವುಗಳ ವಿಷಯದಲ್ಲಿ ರಿಫಾರ್ಮ್ಸ್ ಅನ್ನ ತರಬೇಕು. ಈ 4 ವಿಷಯದಲ್ಲಿ ನೀವು ಸುಧಾರಣೆಗಳನ್ನ ತಂದಿದ್ದೆ ಆದ್ರೆ ನಿಮಗೆ ಈ 1% ಆಫ್ ದಿ ನಿಮ್ಮ GDP ಏನಿದೆ ಅದನ್ನ ಬಾರೋ ಮಾಡ್ಕೊಳ್ಳಿಕ್ಕೆ ನಾವು ಅಲೋ ಮಾಡ್ತೀವಿ, ಹಾಗಂತ ಸೆಂಟ್ರಲ್ ಗವರ್ನಮೆಂಟ್ ಹೇಳುತ್ತೆ. ಅಂದ್ರೆ ಇಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ರಿಫಾರ್ಮ್ಸ್ಗೆ ಮತ್ತು ಬಾರೋಯಿಂಗ್ಗೆ ಲಿಂಕ್ ಮಾಡಿ ಹೇಳ್ತಾ ಇದೆ. ಆದ್ದರಿಂದ ಹಲವಾರು ಸ್ಟೇಟ್ಗಳು ರಿಫಾರ್ಮ್ಸ್ ಅನ್ನ ತಂದಿದ್ದಾವೆ, ನಮ್ಮ ಈ ಪಾಲಿಸಿ ಸಕ್ಸಸ್ಫುಲ್ ಆಗ್ತಾ ಇದೆ ಅಂತ ಸೆಂಟ್ರಲ್ ಗವರ್ನಮೆಂಟ್ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದೆ. ಈಗ ಇಷ್ಟೆಲ್ಲವನ್ನ ಮಾಡ್ಲಿಕ್ಕೆ ಸೆಂಟ್ರಲ್ ಗವರ್ನಮೆಂಟ್ಗೆ ಕಾನ್ಸ್ಟಿಟ್ಯೂಷನ್ ಯಾವ ರೀತಿಯ ಅಧಿಕಾರವನ್ನ ಕೊಟ್ಟಿದೆ ಅದಕ್ಕೋಸ್ಕರ ನಾವು ಕಾನ್ಸ್ಟಿಟ್ಯೂಷನ್ ನ Part 12ಗೆ ಹೋಗಬೇಕಾಗತ್ತೆ. Part 12 ಕಾನ್ಸ್ಟಿಟ್ಯೂಷನ್ ಅಲ್ಲಿ ಫಿನಾನ್ಸಸ್ ಬಗ್ಗೆ, ಪ್ರಾಪರ್ಟೀಸ್ ಬಗ್ಗೆ, ಎಲ್ಲದರ ಬಗ್ಗೆ ಡಿಸ್ಕಸ್ ಮಾಡುತ್ತೆ. ಅದರಲ್ಲಿ ಆರ್ಟಿಕಲ್ 293 ಏನಿದೆ ಇದು ಸ್ಟೇಟ್ಗಳು ಯಾವ ರೀತಿಯಾಗಿ ಮಾರುಕಟ್ಟೆಯಿಂದ ಸಾಲವನ್ನು ತೆಗೆದುಕೊಳ್ಳಬಹುದು, ಬಾರೋಯಿಂಗ್ ಬೈ ದಿ ಸ್ಟೇಟ್ಸ್ ಅನ್ನೋದ್ರ
ಬಗ್ಗೆ ಡೀಲ್ ಮಾಡುತ್ತೆ. ಅಂದರೆ ಸಂವಿಧಾನವೇ ಸ್ಟೇಟ್ ಗೌರ್ಮೆಂಟ್ಗಳು ಯಾವ ರೀತಿಯಾಗಿ ಸಾಲವನ್ನು ತೆಗೆದುಕೊಳ್ಳಬಹುದು, ಎಷ್ಟು ಸಾಲವನ್ನು ತೆಗೆದುಕೊಳ್ಳಬಹುದು, ಅದಕ್ಕೆ ಗ್ಯಾರಂಟಿ ಎಲ್ಲಿಂದ ಬರುತ್ತೆ, ಎಲ್ಲದರ ಬಗ್ಗೆ ಸಂವಿಧಾನವೇ ಡಿಸ್ಕಸ್ ಮಾಡುತ್ತೆ ಆರ್ಟಿಕಲ್ 293 ಅಡಿಯಲ್ಲಿ. ಇಲ್ಲಿ ಆರ್ಟಿಕಲ್ಗಿಂತ ಪಾರ್ಟ್ ಅನ್ನು ನೀವು ನೆನ್ಪಿಟ್ಕೊಳ್ಳಿ. ಪಾರ್ಟ್ 12 ಬಂದು ಫಿನಾನ್ಸ್ ಪ್ರಾಪರ್ಟೀಸ್ ಈ ವಿಷಯಗಳನ್ನು ಮಾತಾಡುತ್ತೆ. ಇಲ್ಲಿ ಡೈರೆಕ್ಟ್ ಆಗಿ ಈ ವಿಷಯಗಳನ್ನು ಕೊಟ್ಟು ಈ ವಿಷಯಗಳನ್ನು ನಮ್ಮ ಸಂವಿಧಾನ ಯಾವ ಪಾರ್ಟಿನ ಅಡಿಯಲ್ಲಿ ಡಿಸ್ಕಸ್ ಮಾಡುತ್ತೆ ಅಂತ ಕೇಳಬಹುದು. ಆದ್ದರಿಂದ ನೆನಪಿರಬೇಕು, ಪಾರ್ಟ್ 12 ಅಡಿಯಲ್ಲಿ ಎಲ್ಲ ವಿಷಯಗಳನ್ನು ನಾವು ಕಾಣಬಹುದು. ಸೊ ಈಗ ಪಾರ್ಟ್ 12 ನಮಗೆ ಗೊತ್ತಾಯಿತು. ಪಾರ್ಟ್ 12 ಅಲ್ಲಿ 293 ನಾವು ಸ್ಟೇಟ್ಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸ್ಟೇಟ್ಗಳು ಎಷ್ಟರ ಮಟ್ಟಿಗೆ ಸಾಲವನ್ನು ತೆಗೆದುಕೊಳ್ಳಬಹುದು ಮಾರುಕಟ್ಟೆಯಿಂದ, ಇದು ಒಂದು ಎಕ್ಸಿಕ್ಯೂಟಿವ್ ಪವರ್ ಆಗಿದೆ, ಅಂದರೆ ಕಾರ್ಯಾಂಗದ ಕೆಲಸ ಆಗಿದೆ ಬಾರೋಯಿಂಗ್ ಅನ್ನು ಮಾಡೋದು. ಆದರೆ ಈ ಬಾರೋಯಿಂಗ್ ಅನ್ನು ಮಾಡಬೇಕು ಅಂತಂದರೆ ಆ ಸ್ಟೇಟಿನ ಎಕ್ಸಿಕ್ಯೂಟಿವ್ಗೆ ಆ ಸ್ಟೇಟಿನ ಲೆಜಿಸ್ಲೇಚರ್ ಪರ್ಮಿಷನ್ನ ಕೊಡಬೇಕು. ಲೆಜಿಸ್ಲೇಚರೇ ಫಿಕ್ಸ್ ಮಾಡುತ್ತೆ ಎಷ್ಟು ಸಾಲವನ್ನು ತೆಗೆದುಕೊಳ್ಳಬಹುದು ಅಂತ. ಆ ಸಾಲಕ್ಕೆ ಗ್ಯಾರಂಟಿ ಅಥವಾ ಸೆಕ್ಯೂರಿಟಿ ಬಂದು ಕನ್ಸಾಲಿಡೇಟೆಡ್ ಫಂಡ್ ಆಫ್ ದಿ ಸ್ಟೇಟೇ ಆಗಿರುತ್ತೆ. ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾಗಿರೋದು ಅಥವಾ ನೆನ್ಪಿಟ್ಕೊಳ್ಬೇಕಾಗಿರೋದು ಅಂತಂದ್ರೆ ಲಿಮಿಟ್ ಅನ್ನ ಫಿಕ್ಸ್ ಮಾಡೋದು ಆಯಾ ಸ್ಟೇಟಿನ ಲೆಜಿಸ್ಲೇಚರು. ಹಾಗಿದ್ರೆ ಆಯಾ ಸ್ಟೇಟಿನ ಲೆಜಿಸ್ಲೇಚರ್ ಎಷ್ಟು ಹೇಳುತ್ತೋ ಅಷ್ಟನ್ನು ಆ ಸ್ಟೇಟಿನ ಗವರ್ನಮೆಂಟ್ ಬಾರೋ ಮಾಡ್ಕೊಳ್ಬಹುದಾ? ಅಂದ್ರೆ ಲೆಜಿಸ್ಲೇಚರ್ ಅಲ್ಲಿ ಒಂದು ಬಿಲ್ ಅನ್ನ ಪಾಸ್ ಮಾಡಿ ಆ ಗವರ್ನಮೆಂಟ್ ಎಷ್ಟು ಬೇಕಾದರೂ ಸಾಲವನ್ನು ತೆಗೆದುಕೊಳ್ಬಹುದಾ ಮಾರುಕಟ್ಟೆಯಿಂದ? ಹಾಗೆ ತೆಗೆದುಕೊಳ್ಳಿಕ್ಕೆ ಆಗುದಿಲ್ಲ. ಯಾಕೆ ಅಂತಂದ್ರೆ ಇದೇ ಆರ್ಟಿಕಲ್ ಅಲ್ಲಿ ಇನ್ನೊಂದು ಪ್ರಾವಿಷನ್ ಇದೆ. ಆ ಪ್ರಾವಿಷನ್ ಏನ್ ಹೇಳುತ್ತೆ ಅಂತಂದ್ರೆ, ಒಂದು ಸ್ಟೇಟ್ ಸೆಂಟ್ರಲ್ ಗವರ್ನಮೆಂಟಿನ ಹತ್ತಿರ, ಗವರ್ನಮೆಂಟ್ ಆಫ್ ಇಂಡಿಯಾದ ಹತ್ತಿರ ಈಗಾಗಲೇ ಸಾಲವನ್ನು ಹೊಂದಿದೆ ಅಂತಂದ್ರೆ, ಆ ಸಂದರ್ಭದಲ್ಲಿ ಗವರ್ನಮೆಂಟ್ ಆಫ್ ಇಂಡಿಯಾದ ಕನ್ಸೆಂಟ್ ಅನ್ನು ತೆಗೆದುಕೊಂಡು, ಒಪ್ಪಿಗೆಯನ್ನು ತೆಗೆದುಕೊಂಡು ನಂತರವೇ ಮಾರುಕಟ್ಟೆಯಿಂದ ಸಾಲವನ್ನು ತೆಗೆದುಕೊಳ್ಬೇಕು. ಅಂತಂದ್ರೆ ಈಗ ಸ್ಟೇಟ್ ಗವರ್ನಮೆಂಟ್ಗಳು ಮಾರ್ಕೆಟಿಂದ ಸಾಲವನ್ನು ತೆಗೆದುಕೊಳ್ಬೇಕು ಅಂತಂದ್ರೆ, ಈಗಾಗಲೇ ಸೆಂಟ್ರಲ್ ಗವರ್ನಮೆಂಟಿನ ಹತ್ತಿರ ತಮ್ಮ ಸಾಲ ಏನಾದರೂ ಪೆಂಡಿಂಗ್ ಇದ್ದಿದ್ದೆ ಆದರೆ ಆಗ ಸೆಂಟ್ರಲ್ ಗವರ್ನಮೆಂಟಿನ ಒಪ್ಪಿಗೆಯಲ್ಲಿ ಕಂಪಲ್ಸರಿ ಆಗುತ್ತೆ. ಆದರೆ ಇನ್ ಪ್ರಾಕ್ಟಿಕಲ್ ಸಿಚುಯೇಷನ್ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲಾ ಸ್ಟೇಟ್ಗಳು ಸೆಂಟ್ರಲ್ ಗವರ್ನಮೆಂಟಿನ ಹತ್ತಿರ ಸಾಲವನ್ನು ಪಡ್ಕೊಂಡಿದ್ದಾವೆ. ಅಂದ್ರೆ ಇವತ್ತು ಇರುವಂತಹ ಎಲ್ಲ ಸ್ಟೇಟ್ಗಳು ಸೆಂಟ್ರಲ್ ಗವರ್ನಮೆಂಟಿನ ಹತ್ತಿರ ಒಪ್ಪಿಗೆಯನ್ನು ತೆಗೆದುಕೊಂಡೇ ಮಾರುಕಟ್ಟೆಯಿಂದ ಸಾಲವನ್ನ ತೆಗೆದುಕೊಳ್ಬೇಕು. ಇಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಇಂದ ಒಪ್ಪಿಗೆಯನ್ನ ತೆಗೆದುಕೊಳ್ಳಬೇಕು, ಹಾಗಂತ ನಮಗೆ ಕಾನ್ಸ್ಟಿಟ್ಯೂಷನ್ ಹೇಳುತ್ತೆ. ಇಲ್ಲಿ ಇನ್ನೊಂದು ಪಾಯಿಂಟ್ ಅಂತಂದ್ರೆ, ಈ ಟಾಪಿಕ್ ಇಂದ ಹೊರಗೆ ಬಂದು ಡಿಸ್ಕಸ್ ಮಾಡೋಣ. ಇಲ್ಲಿ ಇನ್ನೊಂದು ಟಾಪಿಕ್ ಅಂತಂದ್ರೆ, ಈ ವಾರ ಸುದ್ದಿಯಲ್ಲಿ ಇರುವಂತದ್ದು ಸೆಂಟ್ರಲ್ ಗವರ್ನಮೆಂಟ್ ಅಂತ ನಾವು ಕಾಮನ್ ಆಗಿ ರೆಫರ್ ಮಾಡ್ತೀವಿ. ಆದರೆ ಸೆಂಟ್ರಲ್ ಗವರ್ನಮೆಂಟ್ ಅನ್ನುವಂತ ಈ ಪದವನ್ನು ನಮ್ಮ ಸಂವಿಧಾನ ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ. ಸೆಂಟ್ರಲ್ ಗವರ್ನಮೆಂಟ್ ಅಂತ ಹೇಳೋದ್ರ ಬದಲಾಗಿ ಗವರ್ನಮೆಂಟ್ ಆಫ್ ಇಂಡಿಯಾ ಅಂತ ಸಂವಿಧಾನ ಹೇಳುತ್ತೆ. ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿಯಲ್ಲಿ ಕೂಡ ಗವರ್ನಮೆಂಟ್ ಆಫ್ ಇಂಡಿಯಾ ಅಂತ ಡಿಸ್ಕಸ್ ಮಾಡ್ಬೇಕಾ, ರೆಫರ್ ಮಾಡ್ಬೇಕಾ, ಅಥವಾ ಸೆಂಟ್ರಲ್ ಗವರ್ನಮೆಂಟ್ ಅಂತ ರೆಫರ್ ಮಾಡ್ಬೇಕಾ? ಈ ಒಂದು ಡಿಸ್ಕಷನ್ ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿಯಲ್ಲಿ ಕೂಡ ಬಂದಿದೆ ಅಂತ ಇತ್ತೀಚೆಗೆ ದಿ ಹಿಂದೂನಲ್ಲಿ ಬಂದಂತ ಒಂದು ಓಪನ್ ಎಡಿಟೋರಿಯಲ್ಲಿ ಡಿಸ್ಕಸ್ ಮಾಡ್ತಾರೆ. ಅಂದ್ರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಅನ್ನುವಂತ ಪದವನ್ನ ಉಲ್ಲೇಖ ಮಾಡಿಲ್ಲ, ಅದರ ಬದಲಿಗೆ ಗವರ್ನಮೆಂಟ್ ಆಫ್ ಇಂಡಿಯಾ ಅಂತ ಉಲ್ಲೇಖ ಮಾಡಲಾಗಿದೆ. ಈ ಪಾಯಿಂಟ್ ವೆರಿ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಇತ್ತೀಚೆಗೆ ತಮಿಳುನಾಡಿನ ಗವರ್ನಮೆಂಟ್ ನಾವು ಇನ್ನು ಮುಂದೆ ಸೆಂಟ್ರಲ್ ಗವರ್ನಮೆಂಟ್ ಅನ್ನುವುದರ ಬದಲಾಗಿ ಗವರ್ನಮೆಂಟ್ ಆಫ್ ಇಂಡಿಯಾ ಅಂತ ನಮ್ಮ ಡಾಕ್ಯುಮೆಂಟ್ಗಳಲ್ಲಿ ಉಲ್ಲೇಖ ಮಾಡ್ತೀವಿ ಅಂತ ಹೇಳುತ್ತೆ. ಇತ್ತೀಚೆಗೆ ತಾನೇ ನಡೆದಂತ ಒಂದು ಬೆಳವಣಿಗೆ ಇದು. ಇದರ ಹಿನ್ನೆಲೆಯಲ್ಲಿ ದಿ ಹಿಂದೂನಲ್ಲಿ ಸಾಕಷ್ಟು ಆರ್ಟಿಕಲ್ಗಳು ಬರ್ತವೆ. ಸೊ ಈ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಒಂದೇ ಒಂದು ಪಾಯಿಂಟ್ ನಮಗೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನೆನಪಿರಬೇಕಾಗಿರೋದು ಅಂತಂದ್ರೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲಿಯೂ ಸೆಂಟ್ರಲ್ ಗವರ್ನಮೆಂಟ್ ಅಂತ ಸಂವಿಧಾನ ಉಲ್ಲೇಖ ಮಾಡಿಲ್ಲ. ಸೆಂಟ್ರಲ್ ಗವರ್ನಮೆಂಟ್ ಅಥವಾ ಸೆಂಟರ್ ಅಂತ ಉಲ್ಲೇಖ ಮಾಡುವುದರ ಬದಲಾಗಿ ಗವರ್ನಮೆಂಟ್ ಆಫ್ ಇಂಡಿಯಾ ಅಥವಾ ಯೂನಿಯನ್ ಆಫ್ ಇಂಡಿಯಾ ಅಂತ ಉಲ್ಲೇಖ ಮಾಡಿದೆ ಸಂವಿಧಾನ. ಸ್ಪೆಸಿಫಿಕ್ ಆಗಿ ಗವರ್ನಮೆಂಟಿನ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸೆಂಟ್ರಲ್ ಗವರ್ನಮೆಂಟಿನ ಬದಲಾಗಿ ಗವರ್ನಮೆಂಟ್ ಆಫ್ ಇಂಡಿಯಾ ಅಂತ ಉಲ್ಲೇಖ ಮಾಡುತ್ತೆ ಸಂವಿಧಾನ. ಆದರೆ ಸೆಂಟ್ರಲ್ ಗವರ್ನಮೆಂಟ್ ಅನ್ನ ಬಳಕೆ ಮಾಡಬೇಕಾ, ಗವರ್ನಮೆಂಟ್ ಆಫ್ ಇಂಡಿಯಾ ಅಂತ ಬಳಕೆ ಮಾಡಬೇಕಾ? ಈ ಒಂದು ಡಿಸ್ಕಷನ್ ನಮಗೆ ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿಯಲ್ಲಿ ಕೂಡ ಆಗಿದೆ ಅಂತ ಇತ್ತೀಚೆಗೆ ಓಪನ್ ಎಡಿಟೋರಿಯಲ್ ನಲ್ಲಿ ಬಂದಂತ ಒಂದು ಆರ್ಟಿಕಲ್ ಇಂದ ತಿಳಿಯುತ್ತೆ. ಸೊ ಒಟ್ಟಾರೆಯಾಗಿ ಸಂವಿಧಾನದಲ್ಲಿ ಎಲ್ಲಿಯೂ ಸೆಂಟ್ರಲ್ ಗವರ್ನಮೆಂಟ್ ಅನ್ನುವಂತ ಒಂದು ಪದವನ್ನ ಉಲ್ಲೇಖ ಮಾಡಿಲ್ಲ, ಅದರ ಬದಲಾಗಿ ಗವರ್ನಮೆಂಟ್ ಆಫ್ ಇಂಡಿಯಾ ಅನ್ನುವಂತ ಪದವನ್ನ ಬಳಕೆ ಮಾಡಲಾಗಿದೆ. ಈ ಒಂದು ಪಾಯಿಂಟ್ ನಿಮಗೆ ನೆನಪಿದ್ರೆ ಸಾಕಾಗುತ್ತೆ. ಈಗ ವಾಪಸ್ಸು ನಾವು ನಮ್ಮ ಟಾಪಿಕ್ನ ಡಿಸ್ಕಷನ್ಗೆ ಬರೋಣ. ಟಾಪಿಕ್ ಏನಿತ್ತು ಅಂತಂದ್ರೆ, ಸ್ಟೇಟ್ ಗವರ್ನಮೆಂಟ್ಗಳು ಮಾರುಕಟ್ಟೆಯಿಂದ ಸಾಲವನ್ನು ತೆಗೆದುಕೊಳ್ಬೇಕು ಅಂತಂದ್ರೆ ಎಷ್ಟು ಸಾಲವನ್ನು ತೆಗೆದುಕೊಳ್ಳಬಹುದು ಅಂತ ಆಯಾ ಸ್ಟೇಟಿನ ಲೆಜಿಸ್ಲೇಚರ್ ಲಿಮಿಟ್ ಅನ್ನ ಸೆಟ್ ಮಾಡುತ್ತೆ, ಫಿಕ್ಸ್ ಮಾಡುತ್ತೆ. ಇಲ್ಲಿ ಆ ಸ್ಟೇಟಿನ ಲೆಜಿಸ್ಲೇಚರ್ ಲಿಮಿಟ್ ಅನ್ನ ಫಿಕ್ಸ್ ಮಾಡಿದ್ರೂ ಕೂಡ ಆ ಸ್ಟೇಟಿನ ಗವರ್ನಮೆಂಟ್ ಸೆಂಟ್ರಲ್ ಗವರ್ನಮೆಂಟ್ ಇಂದ ಒಪ್ಪಿಗೆಯನ್ನ ತೆಗೆದುಕೊಳ್ಬೇಕು. ಇನ್ ಕೇಸ್ ಆ ಸ್ಟೇಟ್ ಈಗಾಗಲೇ ಗವರ್ನಮೆಂಟ್ ಆಫ್ ಇಂಡಿಯಾದ ಕಡೆಯಿಂದ ಸಾಲವನ್ನ ಪಡೆದುಕೊಂಡಿದ್ರೆ, ಆ ಸಾಲ ಪೆಂಡಿಂಗ್ ಇದ್ರೆ ಸೆಂಟ್ರಲ್ ಗವರ್ನಮೆಂಟ್ ಇಂದ ಒಪ್ಪಿಗೆಯನ್ನ ಪಡೆದುಕೊಂಡ ನಂತರವೇ ಮಾರುಕಟ್ಟೆಯಿಂದ ಸಾಲವನ್ನ ತೆಗೆದುಕೊಳ್ಬೇಕು. ಆದರೆ ಪ್ರಾಕ್ಟಿಕಲ್ ಟರ್ಮ್ಸ್ ಅಲ್ಲಿ ನೋಡಿದ್ರೆ ಎಲ್ಲಾ ಸ್ಟೇಟ್ಗಳು ಇವತ್ತು ಸೆಂಟ್ರಲ್ ಗವರ್ನಮೆಂಟಿನ ಹತ್ತಿರ ಸಾಲವನ್ನ ತೆಗೆದುಕೊಂಡಿದ್ದಾವೆ. ಸೊ ಪ್ರಾಕ್ಟಿಕಲಿ ಪ್ರತಿಯೊಂದು ಸ್ಟೇಟ್ ತಾನು ಮಾರುಕಟ್ಟೆಯಿಂದ ಸಾಲವನ್ನ ತೆಗೆದುಕೊಳ್ಬೇಕು ಅಂತಂದ್ರೆ ಮೊದಲಿಗೆ ಸೆಂಟ್ರಲ್ ಗವರ್ನಮೆಂಟಿನ ಹತ್ತಿರ ಒಪ್ಪಿಗೆಯನ್ನ ಪಡ್ಕೊಳ್ಳುತ್ತೆ. ಈ ಒಂದು ಪಾಯಿಂಟ್ ಅನ್ನ ನೀವು ನೆನ್ಪಿಟ್ಕೊಳ್ಳಿ. ಅಷ್ಟು ಮಾತ್ರನೇ ಈ ಒಂದು ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ನಮಗೆ ಬೇಕಾಗಿದ್ದಂತ ಡಿಸ್ಕಷನ್. ನಡುವೆ ನಾವು ಡಿಸ್ಕಸ್ ಮಾಡಿದಂತ ಪಾಯಿಂಟ್ಗಳು ಪಾರ್ಟ್ 12 ಆಗಿರಬಹುದು, ಸೆಂಟ್ರಲ್ ಗವರ್ನಮೆಂಟ್ ಅನ್ನುವಂತ ಪದವನ್ನ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲಿಯೂ ಉಲ್ಲೇಖ ಮಾಡಿಲ್ಲ, ಅದರ ಬದಲಿಗೆ ಅಂದ್ರೆ ಸೆಂಟ್ರಲ್ ಗವರ್ನಮೆಂಟ್ ಅನ್ನುವಂತ ಪದದ ಬದಲಿಗೆ ಗವರ್ನಮೆಂಟ್ ಆಫ್ ಇಂಡಿಯಾ ಅನ್ನುವಂತ ಪದವನ್ನ ಸಂವಿಧಾನ ಬಳಕೆ ಮಾಡಿದೆ. ಈ ಎರಡು ಪಾಯಿಂಟ್ಗಳನ್ನ ಕೂಡ ಒಂದು ಕಡೆ ನೋಟ್ ಡೌನ್ ಮಾಡ್ಕೊಂಡಿರಿ.
ನಂತರ ಪಾಲಿಟಿ ಸೆಕ್ಷನ್ ಅಲ್ಲೇ ಕಂಟಿನ್ಯೂ ಮಾಡೋದಾದ್ರೆ ದಿ ಹಿಂದೂನಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ, ವೆಸ್ಟ್ ಬೆಂಗಾಲ್ಗೆ ಈಗ ಇರುವಂತ ಗವರ್ನರ್ ಅವರನ್ನ ವಿಡ್ರಾ ಮಾಡ್ಕೊಳ್ಳಿ ಅಂತ ಈಗಾಗಲೇ ಸಾಕಷ್ಟು ಬಾರಿ ತಾನು ಪ್ರೈಮ್ ಮಿನಿಸ್ಟರ್ ಅವ್ರಿಗೆ ಲೆಟರ್ ಅನ್ನ ಬರೆದಿದ್ದೀನಿ ಅಂತ ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ಅವರು ಹೇಳ್ತಾ ಇದ್ದಾರೆ. ಇದರ ಹಿನ್ನೆಲೆಯಲ್ಲಿ ಗವರ್ನರ್ ಬಗ್ಗೆ ಒಂದಷ್ಟು ಪ್ರಾವಿಜನ್ಸ್ ಗಳನ್ನ ನೋಡೋಣ. ಮೊದಲಿಗೆ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆರ್ಟಿಕಲ್ 153 ಅಲ್ಲಿ ಹೇಳಲಾಗತ್ತೆ ಪ್ರತಿಯೊಂದು ಸ್ಟೇಟ್ಗೂ ಒಬ್ಬರು ಗವರ್ನರ್ ಇರಬೇಕು ಅಂತ. ಇಲ್ಲಿ ಒಬ್ಬರು ಗವರ್ನರ್ ಒಂದು ಸ್ಟೇಟ್ಗೆ ಇರಬೇಕು, ಆದರೆ ಒಬ್ಬರೇ ಗವರ್ನರ್ ಹಲವಾರು ಸ್ಟೇಟ್ಗಳಿಗೆ ಗವರ್ನರ್ ಆಗಿ ಕೆಲಸವನ್ನ ಮಾಡಬಹುದು. ಈ ಒಂದು ಪಾಯಿಂಟ್ ಅನ್ನ ನೀವು ನೆನ್ಪಿಟ್ಕೊಳ್ಬೇಕು. ಅಂದ್ರೆ ಒಂದು ಸ್ಟೇಟ್ಗೆ ಒಬ್ಬರು ಗವರ್ನರ್ ಇರಲೇಬೇಕು, ಆದರೆ ಅದೇ ಗವರ್ನರು ಬೇರೆ ಬೇರೆ ಸ್ಟೇಟ್ಗಳಿಗೆ ಅಥವಾ ಯೂನಿಯನ್ ಟೆರಿಟರಿಗಳಿಗೆ ಕೂಡ ಅಟ್ ಎ ಟೈಮ್ ಗವರ್ನರ್ ಆಗಿ ಕೆಲಸವನ್ನ ಮಾಡಬಹುದು. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಅಂತಂದ್ರೆ ಇಲ್ಲಿ ಗವರ್ನರ್ ಅವರನ್ನ ಅಪಾಯಿಂಟ್ ಮಾಡೋದು ಯಾರು ಅಂತಂದ್ರೆ ಪ್ರೆಸಿಡೆಂಟ್. ಆದರೆ ಇದು ಪ್ರೆಸಿಡೆಂಟ್ ಅವರು ತಾವು ಸ್ವಇಚ್ಛೆಯಿಂದ ತೆಗೆದುಕೊಂಡಂತ ನಿರ್ಧಾರ ಅಲ್ಲ. ಅಂದ್ರೆ ಗವರ್ನರ್ ಅವರನ್ನ ಅಪಾಯಿಂಟ್ ಮಾಡೋದು ಪ್ರೆಸಿಡೆಂಟ್ ಅವರ ಡಿಸ್ಕ್ರಿಷನರಿ ಪವರ್ ಅಲ್ಲ. ಅವರನ್ನ ಅಪಾಯಿಂಟ್ ಮಾಡಬೇಕು ಅಂತಂದ್ರೆ ಪ್ರೆಸಿಡೆಂಟ್ ಅವರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಥವಾ ಕೇಂದ್ರ ಮಂತ್ರಿ ಮಂಡಲ ಏನಿದೆ ಇವರು ಕೊಟ್ಟಿರುವಂತ ಸಲಹೆಯನ್ನ ಫಾಲೋ ಮಾಡಬೇಕು. ಅಂದ್ರೆ ಇದರ ಅರ್ಥ ಏನು? ಸೆಂಟ್ರಲ್ ಗವರ್ನಮೆಂಟ್, ಇವತ್ತು ಇರುವಂತ ಸೆಂಟ್ರಲ್ ಗವರ್ನಮೆಂಟ್ ಎಕ್ಸಿಕ್ಯೂಟಿವ್ ಇಲ್ಲಿ ಡಿಸೈಡ್ ಮಾಡ್ತಾ ಇದೆ ಯಾವ ಸ್ಟೇಟ್ಗೆ ಯಾರನ್ನ ಗವರ್ನರ್ ಆಗಿ ಅಪಾಯಿಂಟ್ ಮಾಡಬೇಕು ಅಂತ. ಎಕ್ಸಿಕ್ಯೂಟಿವ್ ನ ಭಾಗ ಆಗಿ ಪ್ರೆಸಿಡೆಂಟ್ ಅವರು ತಮ್ಮ ಕಡೆಯಿಂದ ಅಪಾಯಿಂಟ್ ಮಾಡ್ತಾರೆ ಗವರ್ನರ್ ಅವರನ್ನ. ಇದು ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಅಂತಂದ್ರೆ ಗವರ್ನರ್ ಅವರಿಗೆ ಡ್ಯುಯಲ್ ರೋಲ್ ಇದೆ. ಒಂದು, ಅವರು ಸೆಂಟರ್ ಮತ್ತು ಸ್ಟೇಟ್ಗಳ ನಡುವೆ ಒಂದು ಲಿಂಕ್ ಆಗಿ ಒಂದು ಸೇತುವೆಯ ರೂಪದಲ್ಲಿ ಕೆಲಸವನ್ನ ಮಾಡ್ತಾರೆ. ಎರಡನೆಯದಾಗಿ ಆ ಸ್ಟೇಟ್ನ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಕೆಲಸವನ್ನ ಮಾಡ್ತಾರೆ. ಯಾವ ರೀತಿಯಾಗಿ ಭಾರತಕ್ಕೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಪ್ರೆಸಿಡೆಂಟ್ ಅವರು ಇದ್ದಾರೋ ಅದೇ ರೀತಿಯಾಗಿ ಪ್ರತಿಯೊಂದು ಸ್ಟೇಟ್ಗೂ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಗವರ್ನರ್ ಅವರು ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿರ್ಬೇಕಾದ್ರೆ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಗಳು ನಮಗೆ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಮೊದಲನೆಯದಾಗಿ ಇಲ್ಲಿ ಗವರ್ನರ್ ಅವರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸಿನ ಅಡ್ವೈಸ್ ಸಲಹೆಯ ಆಧಾರದ ಮೇಲೆ ಕೆಲಸವನ್ನ ಮಾಡ್ತಾರೆ. ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಅಂತಂದ್ರೆ ಆ ಸ್ಟೇಟಿನಲ್ಲಿ ತೆಗೆದುಕೊಳ್ಳುವಂತ ಎಲ್ಲಾ ಕಾರ್ಯಾಂಗದ ನಿರ್ಧಾರಗಳು ಏನಿರ್ತವೆ ಎಕ್ಸಿಕ್ಯೂಟಿವ್ ಆಕ್ಷನ್ಸ್ ಅಂತ, ಎಲ್ಲಾ ಎಕ್ಸಿಕ್ಯೂಟಿವ್ ಆಕ್ಷನ್ಸ್ ಗವರ್ನರ್ ಅವರ ಹೆಸರಿನಲ್ಲೇ ಆಗೋದು. ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಈ ಪಾಯಿಂಟ್ ಅನ್ನ ಈಗಾಗಲೇ UPSC ಪ್ರಿಲಿಮ್ಸ್ ಅಲ್ಲಿ ಕೇಳಿದೆ. ಗವರ್ನರ್ ಅವರ ಹೆಸರಿನಲ್ಲಿ ಆಗತ್ತೆ, ಪ್ರತಿಯೊಂದು ಎಕ್ಸಿಕ್ಯೂಟಿವ್ ಆಕ್ಷನ್ CM ಹೆಸರಿನಲ್ಲಿ ಅಲ್ಲ. ಆ ಸ್ಟೇಟ್ ನಲ್ಲಿ ಚೀಫ್ ಮಿನಿಸ್ಟರ್ ಇದ್ರೂ ಕೂಡ ಪ್ರತಿಯೊಂದು ಆಕ್ಷನ್ ಗವರ್ನರ್ ಅವರ ಹೆಸರಿನಲ್ಲೇ ನಡೆಯುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಇಲ್ಲಿ ಎಕ್ಸಾಂಪಲ್ ಗೋಸ್ಕರ ಅಂತ ಗವರ್ನಮೆಂಟ್ ಆಫ್ ಕರ್ನಾಟಕವನ್ನೇ ತೆಗೆದುಕೊಂಡಿದ್ದೇನೆ. COVID-19 ಅನ್ನ ಮ್ಯಾನೇಜ್ ಮಾಡ್ತಿರುವಂತಹ ಸಂದರ್ಭದಲ್ಲಿ ಗವರ್ನಮೆಂಟ್ ಹೊರಡಿಸಿದಂತ ಒಂದು ಆರ್ಡರ್ ಇದಾಗಿದೆ. ಗವರ್ನಮೆಂಟ್ ಆಫ್ ಕರ್ನಾಟಕ ಅಂತ ಇದೆ. ಗವರ್ನಮೆಂಟ್ ಆಫ್ ಕರ್ನಾಟಕ ರಿಲೀಸ್ ಮಾಡಿರುವಂತ ಈ ಆರ್ಡರ್ ಯಾರ ಹೆಸರಿನಲ್ಲಿ ಇದೆ? ಇಲ್ಲಿರುವಂತ ಹೆಸರನ್ನ ನೀವು ಅಬ್ಸರ್ವ್ ಮಾಡಬಹುದು. ಗವರ್ನರ್ ಆಫ್ ಕರ್ನಾಟಕ ಇವರ ಹೆಸರಿನಲ್ಲಿ ಆರ್ಡರ್ ಅನ್ನ ಪಾಸ್ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಚೀಫ್ ಮಿನಿಸ್ಟರ್ ಇದ್ರೂ ಕೂಡ ಕಾರ್ಯಾಂಗದಲ್ಲಿ ಚೀಫ್ ಮಿನಿಸ್ಟರ್ ಇದ್ರೂ ಕೂಡ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇದ್ರೂ ಕೂಡ ಯಾರ ಹೆಸರಿನಲ್ಲಿ ಆ ಆರ್ಡರ್ ಇರುತ್ತೆ ಅಂತಂದ್ರೆ ಗವರ್ನರ್ ಅವರ ಹೆಸರಿನಲ್ಲಿ ಆರ್ಡರ್ ಇರುತ್ತೆ. ಇಲ್ಲಿ ಗವರ್ನರ್ ಅವರು ಆ ಸ್ಟೇಟಿನ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಕೆಲಸವನ್ನ ಮಾಡ್ತಾರೆ. ನಂತರ ಗವರ್ನರ್ ಅವರಿಗೆ ಸಲಹೆಯನ್ನ ಕೊಡ್ಲಿಕ್ಕೋಸ್ಕರ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಇದ್ರೂ ಕೂಡ ಗವರ್ನರ್ಗೆ ಆದಂತ ಒಂದಷ್ಟು ಡಿಸ್ಕ್ರಿಷನರಿ ಪವರ್ಸ್, ಸ್ವ ಇಚ್ಛೆಯಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಪವರ್ಸ್ ಗಳು ಕೂಡ ಇದಾವೆ. ಅವುಗಳ ಬಗ್ಗೆ ಸಂವಿಧಾನ ಕೂಡ ಡಿಸ್ಕಸ್ ಮಾಡುತ್ತೆ. ನಂತರ ಗವರ್ನರ್ ಅವರ ರಿಮೂವಲ್ ಬಗ್ಗೆ ಮಾತಾಡೋದಾದ್ರೆ ಗವರ್ನರ್ ಅವರು ಪ್ಲೆಷರ್ ಆಫ್ ಪ್ರೆಸಿಡೆಂಟ್ ಇರುವವರೆಗೂ ಮಾತ್ರ ಕೆಲಸವನ್ನ ಮಾಡ್ತಾರೆ. ಯಾವಾಗ ಪ್ಲೆಷರ್ ಆಫ್ ಪ್ರೆಸಿಡೆಂಟ್ ಇಲ್ಲವೋ ಆ ತಕ್ಷಣ ಅವರು ಆ ಸ್ಥಾನದಿಂದ ಕೆಳಗಿಳಿಬೇಕಾಗುತ್ತೆ. ಅಂದ್ರೆ ಪ್ರೆಸಿಡೆಂಟ್ ಅದನ್ನೇ ಇಂಡೈರೆಕ್ಟ್ ಆಗಿ ಹೇಳೋದಾದ್ರೆ ಸೆಂಟ್ರಲ್ ಎಕ್ಸಿಕ್ಯೂಟಿವ್ ಇಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಗವರ್ನರ್ ಅವರು ಆ ಸ್ಥಾನದಲ್ಲಿ ಮುಂದುವರಿಬೇಕು ಬೇಡವೋ ಅಂತ. ಅಂದ್ರೆ ಇಲ್ಲಿ ಗವರ್ನರ್ ಅವರ ಸ್ಥಾನ ಎಕ್ಸಿಕ್ಯೂಟಿವ್ ಮೇಲೆ ಡಿಪೆಂಡ್ ಆಗ್ತಾ ಇದೆ. ಅಪಾಯಿಂಟ್ ಮಾಡೋದು ಪ್ರೆಸಿಡೆಂಟ್ ಅವರೇ, ಅವರನ್ನ ರಿಮೂವಲ್ ಮಾಡೋದು ಕೂಡ ಪ್ಲೆಜರ್ ಆಫ್ ಪ್ರೆಸಿಡೆಂಟ್ ಮೇಲೆನೆ ನಿಂತಿದೆ. ಇಲ್ಲಿ ಎಲ್ಲ ವಿಷಯಗಳಲ್ಲಿ ಇವತ್ತು ಸಾಕಷ್ಟು ಕ್ರಿಟಿಸಿಸಂ ಇದೆ. ಆ ಕ್ರಿಟಿಸಿಸಂ ಅನ್ನ ನೋಡೋಣ. ಅದಕ್ಕಿಂತ ಮುಂಚೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಮೊದಲಿಗೆ ಇಲ್ಲಿ ರಿಮೂವಲ್ ವಿಷಯದಲ್ಲಿ ಪ್ಲೆಜರ್ ಆಫ್ ಪ್ರೆಸಿಡೆಂಟ್ ಮೇಲೆ ನಿಂತಿದೆ ಗವರ್ನರ್ ಅವರ ಸ್ಥಾನ. ನಂತರ ಗವರ್ನರ್ ಅವರನ್ನ ಯಾವ ಗ್ರೌಂಡ್ಸಿನ ಆಧಾರದ ಮೇಲೆ ರಿಮೂವ್ ಮಾಡಬಹುದು ಇದರ ಬಗ್ಗೆ ಸಂವಿಧಾನ ಏನನ್ನೂ ಹೇಳಿಲ್ಲ. ಯಾವ ಪ್ರೋಸೆಸ್ಸಿನ ಮುಖಾಂತರವಾಗಿ ರಿಮೂವ್ ಮಾಡಬಹುದು ಇದರ ಬಗ್ಗೆನೂ ಸಂವಿಧಾನ ಏನನ್ನೂ ಹೇಳಿಲ್ಲ. ವೆರಿ ಇಂಪಾರ್ಟೆಂಟ್ ಪಾಯಿಂಟ್. ಯಾಕೆ ಅಂತಂದ್ರೆ ಇಲ್ಲಿ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಸ್ಟೇಟ್ಗೆ ಗವರ್ನರ್ ಅವರು ಇದ್ದಾರೆ, ಅದೇ ಭಾರತಕ್ಕೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಪ್ರೆಸಿಡೆಂಟ್ ಅವರು ಇದ್ದಾರೆ. ಪ್ರೆಸಿಡೆಂಟ್ ಅವರನ್ನ ನಾವು ಆಯ್ಕೆ ಮಾಡ್ತೀವಿ. ಯಾವ ರೀತಿಯಾಗಿ ಜನತೆ ಆಯ್ಕೆ ಮಾಡಿ ಕಳಿಸಿರುವಂತ ಎಲೆಕ್ಟೆಡ್ MLAಗಳು ಮತ್ತು ಎಲೆಕ್ಟೆಡ್ MPಗಳು ಸೇರಿಕೊಂಡು ಪ್ರೆಸಿಡೆಂಟ್ ಅವರನ್ನ ಆಯ್ಕೆ ಮಾಡ್ತಾರೆ. ಅದೇ ಸ್ಟೇಟ್ಗೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿರುವಂತ ಗವರ್ನರ್ ಅವರನ್ನ ಆಯ್ಕೆ ಮಾಡಿ ಕಳಿಸೋದಿಲ್ಲ, ಇನ್ಸ್ಟೆಂಟ್ ಅಪಾಯಿಂಟ್ ಮಾಡಲಾಗತ್ತೆ. ಯಾರು? ಪ್ರೆಸಿಡೆಂಟ್ ಅವರು ಅಪಾಯಿಂಟ್ ಮಾಡ್ತಾರೆ. ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಅಂತಂದ್ರೆ ಪ್ರೆಸಿಡೆಂಟ್ ಅವರನ್ನ ರಿಮೂವ್ ಮಾಡಬೇಕು ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಗ್ರೌಂಡ್ಸ್ ಅನ್ನ ಕೊಡಲಾಗಿದೆ. ಪ್ರೆಸಿಡೆಂಟ್ ಅವರನ್ನ ಇಂಪೀಚ್ ಮಾಡಬೇಕು ಅಂತಂದ್ರೆ ಒಂದೇ ಕಂಡೀಷನ್ ನ ಮೇಲೆ ಇಂಪೀಚ್ ಮಾಡಬಹುದು. ಅದು ಯಾವುದು ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾವನ್ನ ವೈಲೇಟ್ ಮಾಡಿದ್ದೆ ಆದ್ರೆ, ನಮ್ಮ ಸಂವಿಧಾನವನ್ನ ಉಲ್ಲಂಘನೆ ಮಾಡಿದ್ದೆ ಆದ್ರೆ, ಆ ಒಂದು ಗ್ರೌಂಡ್
ಸಾವಿನ ಆಧಾರದ ಮೇಲೆ ಮಾತ್ರನೇ ಪ್ರೆಸಿಡೆಂಟ್ ಅವರನ್ನ ಇಂಪೀಚ್ ಮಾಡಲಾಗುತ್ತೆ. ಅದೇ ಗವರ್ನರ್ ಅವರನ್ನ ರಿಮೂವ್ ಮಾಡಬೇಕು ಅಂತಂದ್ರೆ ಯಾವುದೇ ಗ್ರೌಂಡ್ ಅನ್ನ ಯಾವುದೇ ಪ್ರೋಸೆಸ್ ಅನ್ನ ಮೆನ್ಷನ್ ಮಾಡಿಲ್ಲ ಕಾನ್ಸ್ಟಿಟ್ಯೂಷನ್. ಪ್ರೆಸಿಡೆಂಟ್ ಅವರನ್ನ ಇಂಪೀಚ್ ಮಾಡಬೇಕು ಅಂತಂದ್ರೆ ಎಂಟೈರ್ ಪಾರ್ಲಿಮೆಂಟ್ ವಿತ್ ಸ್ಪೆಷಲ್ ಮೆಜಾರಿಟಿ ಇನ್ವಾಲ್ವ್ ಆಗುತ್ತೆ. ಅದೇ ಗವರ್ನರ್ ಅವರನ್ನ ರಿಮೂವ್ ಮಾಡಬೇಕು ಅಂತಂದ್ರೆ ಜಸ್ಟ್ ಪ್ಲೆಜರ್ ಆಫ್ ದಿ ಪ್ರೆಸಿಡೆಂಟ್ ಅಂದ್ರೆ ಎಕ್ಸಿಕ್ಯೂಟಿವ್ ನ ನಿರ್ಧಾರ ಸಾಕಾಗುತ್ತೆ. ಇಲ್ಲಿ ಪಾರ್ಲಿಮೆಂಟ್ ಇನ್ವಾಲ್ವ್ ಆಗಲ್ಲ, ಪಾರ್ಲಿಮೆಂಟ್ ನ ಸ್ಪೆಷಲ್ ಮೆಜಾರಿಟಿ ಇನ್ವಾಲ್ವ್ ಆಗಲ್ಲ. ಈ ಒಂದು ಕಂಪ್ಯಾರಿಸನ್ ನಿಮ್ಗೆ ಅರ್ಥ ಆಗಿದ್ರೆ ಪ್ರಿಲಿಮ್ಸ್ ಅಲ್ಲಿ ಯಾವ ರೀತಿಯ ಕ್ವೆಶನ್ ಕೇಳಿದ್ರು ಆನ್ಸರ್ ಮಾಡ್ಲಿಕ್ಕೆ ಆಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ಇಲ್ಲಿಯವರೆಗೂ ನಾವು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಏನು ಡಿಸ್ಕಸ್ ಮಾಡಿದ್ವಿ ಅವನ್ನ ಒಂದು ಬಾರಿ ಮೇನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ, ಮೊದಲಿಗೆ ಅಪಾಯಿಂಟ್ಮೆಂಟ್ ಏನಿದೆ, ಎಕ್ಸಿಕ್ಯೂಟಿವ್ ಸೆಂಟ್ರಲ್ ಗವರ್ನಮೆಂಟ್ ಅಪಾಯಿಂಟ್ ಮಾಡುತ್ತೆ. ಇಲ್ಲಿ ನಮಗೆ ಕನ್ಸರ್ನ್ಸ್ ಇದೆ, ಯಾಕೆಂತಂದ್ರೆ ಸ್ಟೇಟ್ ಗೆ ಕಾನ್ಸ್ಟಿಟ್ಯೂಷನಲ್ ಹೆಡ್ ಆಗಿ ಬರುವಂತವರು ಗವರ್ನರ್, ಅದರಿಂದ ಸ್ಟೇಟಿನ ಚೀಫ್ ಮಿನಿಸ್ಟರ್ ಅನ್ನ ಕನ್ಸಲ್ಟ್ ಮಾಡಬೇಕು. ಇದು ಒಂದು ಕನ್ಸರ್ನ್ ಇಲ್ಲಿರುವಂತದ್ದು. ಎರಡನೆಯದಾಗಿ ಗವರ್ನರ್ ಅವರು ಇಲ್ಲಿ ಸೆಂಟರ್ ಮತ್ತು ಸ್ಟೇಟ್ ಗೆ ಒಂದು ಸೇತುವೆಯ ರೂಪದಲ್ಲಿ ಕೆಲಸವನ್ನ ಮಾಡಬೇಕು. ಆದರೆ ಸ್ಟೇಟ್ ಗಳು ಹೇಳ್ತವೆ ಇಲ್ಲಿ ಸೆಂಟರ್ ಗೆ ಒಂದು ಏಜೆನ್ಸಿಯ ರೂಪದಲ್ಲಿ ಗವರ್ನರ್ ಅವರು ಕೆಲಸವನ್ನ ಮಾಡ್ತಾರೆ, ಸ್ಟೇಟಿನ ಇಂಟ್ರೆಸ್ಟ್ ಅನ್ನ ಎತ್ತಿ ಹಿಡಿಯೋದಿಲ್ಲ ಅನ್ನೋದು ಒಂದು ಕನ್ಸರ್ನ್ ಇದೆ. ನಂತರ ಗವರ್ನರ್ ಅವರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೊಡುವಂತ ಸಲಹೆಯ ಆಧಾರದ ಮೇಲೆ ಕೆಲಸವನ್ನ ಮಾಡಬೇಕು. ಆದರೆ ಗವರ್ನರ್ ಅವರಿಗೆ ಇರುವಂತ ಡಿಸ್ಕ್ರಿಷನರಿ ಪವರ್ ಅನ್ನ ಸೆಂಟರ್ ಗೆ ಪರವಾಗಿ ಬಳಕೆ ಮಾಡಲಾಗ್ತಿದೆ ಅನ್ನುವಂತ ಒಂದು ಕನ್ಸರ್ನ್ ಕೂಡ ಇದೆ ಸ್ಟೇಟ್ ಗಳಲ್ಲಿ. ನಂತರ ಗವರ್ನರ್ ಅವರ ರಿಮೂವಲ್ ವಿಷಯದಲ್ಲಿ ಕೂಡ ಯಾವ ಗವರ್ನರ್ ಸೆಂಟರ್ ನ ಇಂಟ್ರೆಸ್ಟ್ ಅನ್ನ ಕಾಪಾಡ್ತಿಲ್ಲೋ ಆ ಗವರ್ನರ್ ಅನ್ನ ಸುಲಭವಾಗಿ ತೆಗೆದು ಹಾಕಲಾಗ್ತಾ ಇದೆ ಅನ್ನುವಂತ ಕನ್ಸರ್ನ್ ಕೂಡ ಇದೆ. ಸೊ ಒಟ್ಟಾರೆಯಾಗಿ ಈ ಡಿಸ್ಕಷನ್ ಇಂದ ನಿಮ್ಗೆ ಅರ್ಥ ಆಗಿರಬೇಕು, ಗವರ್ನರ್ ಅವರ ಅಪಾಯಿಂಟ್ಮೆಂಟ್ ಇಂದ ಹಿಡಿದು ಅವರ ರಿಮೂವಲ್ ವರೆಗೂ ಎಲ್ಲ ಹಂತದಲ್ಲೂ ಕನ್ಸರ್ನ್ ಗಳು ಇದಾವೆ. ಆದ್ದರಿಂದ ಮೈನ್ಸ್ ಅಲ್ಲಿ ಕ್ವೆಶನ್ ಏನಾದ್ರೂ ಬಂದಿದ್ದೆ ಆದ್ರೆ ಗವರ್ನರ್ ಪೋಸ್ಟಿನ ವಿಷಯದಲ್ಲಿ ನೀವು ಹಂತ ಹಂತವಾಗಿ ಇರುವಂತ ಕನ್ಸರ್ನ್ ಗಳನ್ನ ಡಿಸ್ಕಸ್ ಮಾಡ್ಕೊಳ್ತಾ ಹೋಗಿ. ಈಗ ಸದ್ಯಕ್ಕೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಈ ಆರ್ಟಿಕಲ್ ಅಲ್ಲಿ ಗವರ್ನರ್ ವಿಷಯದಲ್ಲಿ ವೆಸ್ಟ್ ಬೆಂಗಾಲ್ ಚೀಫ್ ಮಿನಿಸ್ಟರ್ ರೈಸ್ ಮಾಡಿರುವಂತಹ ಕನ್ಸರ್ನ್ಸ್ ಏನಿದಾವೆ, ಈ ಕನ್ಸರ್ನ್ ಗಳನ್ನ ಕಾನ್ಸ್ಟಿಟ್ಯೂಷನ್ ನ ಆಧಾರದ ಮೇಲೆ ಡಿಸ್ಕಸ್ ಮಾಡಿದಾಗ ಇಷ್ಟು ಪಾಯಿಂಟ್ ಗಳು ನಮಗೆ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ದೊರೆತವೆ. ನಂತರ ಐಆರ್ ಸೆಕ್ಷನ್ ಗೆ ಶಿಫ್ಟ್ ಆಗೋದ್ರೆ, ಇದೇ ವಾರ ಆಶಿಯಾನ್ ಡಿಫೆನ್ಸ್ ಮಿನಿಸ್ಟರ್ಸ್ ಮೀಟಿಂಗ್ ಪ್ಲಸ್ ನ ಆನ್ಯುಯಲ್ ಮೀಟಿಂಗ್ ನಡೆಯುತ್ತೆ. ಅದರ ಬಗ್ಗೆ PIBL ಇನ್ ಡೀಟೇಲ್ಡ್ ಆರ್ಟಿಕಲ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಇರುವಂತಹ ಪಾಯಿಂಟ್ಸ್ ಗಳು ನಮಗೆ ಮೈನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಪಾರ್ಟೆಂಟ್ ಆಗ್ತವೆ, ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ. ಈ ಆಶಿಯಾನ್ ಡಿಫೆನ್ಸ್ ಮಿನಿಸ್ಟರ್ಸ್ ಮೀಟಿಂಗ್ ಪ್ಲಸ್ ಇದೆಯಲ್ಲ, ಇದರ ಬಗ್ಗೆ ಬೇಸಿಕ್ ಪಾಯಿಂಟ್ಸ್ ಗಳು ಬೇಕಾಗಿದ್ದಾವೆ. ಮೊದಲಿಗೆ ಆಶಿಯಾನ್ ಡಿಫೆನ್ಸ್ ಮಿನಿಸ್ಟರ್ಸ್ ಮೀಟಿಂಗ್ ಏನಿದೆ, ಈ ಒಂದು ಮೀಟಿಂಗ್ ಆಶಿಯಾನ್ ದೇಶಗಳ ನಡುವೆಯೇ ನಡೆಯುವಂತಹ ಮೀಟಿಂಗ್ ಆಗಿದೆ. ಆಶಿಯಾನ್ ಡಿಫೆನ್ಸ್ ಮಿನಿಸ್ಟರ್ಸ್ ಮೀಟಿಂಗ್ ಅದರ ಹೆಸರೇ ಹೇಳ್ತಾ ಇದೆ, ಆಶಿಯಾನ್ ಕಂಟ್ರಿಗಳ ಡಿಫೆನ್ಸ್ ಮಿನಿಸ್ಟರ್ಸ್ ಗಳ ನಡುವೆ ನಡೆಯುವಂತ ಒಂದು ಮೀಟಿಂಗ್ ಅಥವಾ ಸಮ್ಮೇಳನ ಇದಾಗಿದೆ. ಆದರೆ ಆಶಿಯಾನ್ ಡಿಫೆನ್ಸ್ ಮಿನಿಸ್ಟರ್ಸ್ ಮೀಟಿಂಗ್ ಪ್ಲಸ್ ಏನಿದೆ, ಇಲ್ಲಿ ಪ್ಲಸ್ 8 ದೇಶಗಳು ಬರ್ತವೆ. ಈ 8 ದೇಶಗಳು ಯಾವ್ಯಾವು, ಇದೇ ನಮಗೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಆಗುತ್ತೆ. ಈ 8 ದೇಶಗಳಲ್ಲಿ ಇಂಡಿಯಾ ಕೂಡ ಒಂದಾಗಿದೆ. ಈ ಆಶಿಯಾನ್ ಗುಂಪು ಏನಿದೆ, ಈ ಗುಂಪಿನ ಸುತ್ತ ಒಂದು ಸರ್ಕಲ್ ನೀವು ಹಾಕಿದ್ದೆ ಆದ್ರೆ ಮೊದಲಿಗೆ ಚೈನಾ ಬರುತ್ತೆ, ಇಲ್ಲಿ ನಮಗೆ ಸೌತ್ ಕೊರಿಯಾ ಮತ್ತು ಜಪಾನ್ ದೇಶಗಳು ಬರ್ತವೆ, ನಂತರ ಇತ್ತ ಕಡೆ ಇಂಡಿಯಾ ಬರುತ್ತೆ, ನಂತರ ಆಶಿಯಾನ್ ನ ಸೌತ್ ಅಲ್ಲಿ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡ್ ದೇಶಗಳು ಬರ್ತವೆ, ನಂತರ ಆಶಿಯಾನ್ ನ ಎಕ್ಸ್ಟೆಂಡೆಡ್ ನೈಬರ್ಹುಡ್ ಅಲ್ಲಿ ಒಂದು ಕಡೆ ರಷ್ಯಾ, ಇನ್ನೊಂದು ಕಡೆ USA ದೇಶಗಳು ಬರ್ತವೆ. ಈ 8 ದೇಶಗಳು ಆಶಿಯಾನ್ ನ ಸುತ್ತ ಇರುವಂತ 8 ದೇಶಗಳು ಈ ಆಶಿಯಾನ್ ಡಿಫೆನ್ಸ್ ಮಿನಿಸ್ಟರ್ಸ್ ಮೀಟಿಂಗ್ ಪ್ಲಸ್ ಅನ್ನುವಂತ ಈ ಮೀಟಿಂಗ್ ಅಲ್ಲಿ ಭಾಗವಹಿಸುತ್ತವೆ. ಈ 8 ದೇಶಗಳನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕಾಗುತ್ತೆ ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ. ನಂತರ GS Paper 3 ಎಕಾನಮಿ ಸೆಕ್ಷನ್ ಗೆ ಶಿಫ್ಟ್ ಆಗೋದ್ರೆ, ಅಗ್ರಿಕಲ್ಚರ್ ರಿಲೇಟೆಡ್ ಆಗಿ ಒಂದಷ್ಟು ಆರ್ಟಿಕಲ್ ಗಳು ಇದಾವೆ. ಅದರಲ್ಲಿ ಮೊದಲನೆಯದು BT Cotton ನ ವಿಷಯದಲ್ಲಿ. BT Cotton ಅನ್ನೋದು ಇಂಡಿಯಾದಲ್ಲಿ ಅಪ್ರೂವಲ್ ಅನ್ನ ಪಡೆದುಕೊಂಡಿರುವಂತ ಒಂದೇ ಒಂದು ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ ಆಗಿದೆ. ಜೆನೆಟಿಕಲಿ ಮಾಡಿಫೈಡ್ ಕ್ರಾಪ್ಸ್ ಇಲ್ಲಿಯವರೆಗೂ ಇಂಡಿಯಾದಲ್ಲಿ ಜೆನೆಟಿಕಲಿ ಮಾಡಿಫೈಡ್ ಮಸ್ಟರ್ಡ್ ಡೆವಲಪ್ ಆಗಿದೆ, ಜೆನೆಟಿಕಲಿ ಮಾಡಿಫೈಡ್ ಬ್ರಿಂಜಲ್ ಡೆವಲಪ್ ಆಗಿದೆ. ಆದರೆ ಅಪ್ರೂವಲ್ ಅನ್ನ ಪಡೆದುಕೊಂಡಂತ ಒನ್ ಅಂಡ್ ಓನ್ಲಿ GM ಕ್ರಾಪ್ ಅಂತಂದ್ರೆ ಅದು BT Cotton ಆಗಿದೆ. ಈಗ ಸದ್ಯಕ್ಕೆ ನಾವು ಬಳಕೆ ಮಾಡ್ತಾ ಇರುವಂತ ಒನ್ ಅಂಡ್ ಓನ್ಲಿ GM ಕ್ರಾಪ್ ಈ BT Cotton ಆಗಿದೆ. ಈ BT Cotton ಅನ್ನ ನಾವು ಕಾಟನ್ ಗೆ ಅಟ್ಯಾಕ್ ಮಾಡುವಂತ ಪಿಂಕ್ ಬಾಲ್ ವಾರ್ಮ್ ಅನ್ನುವಂತ ಒಂದು ಇನ್ಸೆಕ್ಟ್, ಇದರಿಂದ ಕಾಟನ್ ಅನ್ನ ಉಳಿಸ್ಲಿಕ್ಕೋಸ್ಕರ ಡೆವಲಪ್ ಮಾಡಿದಂತ ಒಂದು GM ಕ್ರಾಪ್ ಆಗಿದೆ. ಈ BT Cotton ತಾನೇ ಒಂದು ಇನ್ಸೆಕ್ಟಿಸೈಡ್ ಅನ್ನ ಉತ್ಪಾದನೆ ಮಾಡುತ್ತೆ. ಆ ಇನ್ಸೆಕ್ಟಿಸೈಡ್ ಅಥವಾ ಕೀಟನಾಶಕವನ್ನ BT Cotton ಉತ್ಪಾದನೆ ಮಾಡೋದ್ರಿಂದ ಈ BT Cotton ಅನ್ನ ಈ ಪಿಂಕ್ ಬಾಲ್ ವಾರ್ಮ್ ಅನ್ನುವಂತ ಕೀಟ ಅಟ್ಯಾಕ್ ಮಾಡೋದಿಲ್ಲ. ಅಂದ್ರೆ ಈ BT Cotton ಪಿಂಕ್ ಬಾಲ್ ವಾರ್ಮ್ ಇಂದ ಸೇಫ್ ಆಗಿ ಇದೆ. ಯಾಕೆಂತಂದ್ರೆ ತಾನೇ ಒಂದು ಇನ್ಸೆಕ್ಟಿಸೈಡ್ ಅನ್ನ ಕೀಟನಾಶಕವನ್ನ ತಾನೇ ಉತ್ಪಾದನೆ ಮಾಡುತ್ತೆ ಅದಕ್ಕೋಸ್ಕರ. ಆದರೆ ಈಗ ಸದ್ಯಕ್ಕೆ ಈ ಪಿಂಕ್ ಬಾಲ್ ವಾರ್ಮ್ಗಳು, ಈ ಕೀಟ ಈಗಾಗಲೇ ಸಾಕಷ್ಟು ರೆಸಿಸ್ಟೆನ್ಸ್ ಅನ್ನ ಬೆಳೆಸ್ಕೊಂಡಿದೆ ಈ ಇನ್ಸೆಕ್ಟಿಸೈಡ್ಗೆ, ಅದು ಬೇರೆ ಡಿಸ್ಕಷನ್. ಈಗ ಸದ್ಯಕ್ಕೆ ಮೊದಲನೇ ಪಾಯಿಂಟ್ ಅಂತಂದ್ರೆ BT Cotton ಅನ್ನ ನಾವು ಡೆವಲಪ್ ಮಾಡಿದ್ದು ತಾನೇ ಒಂದು ಇನ್ಸೆಕ್ಟಿಸೈಡ್ ಅನ್ನ ಪ್ರೊಡ್ಯೂಸ್ ಮಾಡುವುದರ ಮುಖಾಂತರವಾಗಿ ಪಿಂಕ್ ಬಾಲ್ ವಾರ್ಮ್ ಇಂದ ಕಾಟನ್ ಅನ್ನ ಸೇಫ್ ಮಾಡ್ಲಿಕ್ಕೋಸ್ಕರ. ಇದಕ್ಕೆ ಗವರ್ನಮೆಂಟ್ ಅಪ್ರೂವಲ್ ಅನ್ನ ಕೊಟ್ಟಿದೆ ಮತ್ತು ನಮ್ಮ ರೈತರು ಈ BT Cotton ಅನ್ನ ಈಗ ಸದ್ಯಕ್ಕೆ ಬೆಳೀತಾ ಇದ್ದಾರೆ ಕೂಡ. ಈಗ ಈ BT Cotton ನ ಅಡ್ವಾನ್ಸ್ಡ್ ವರ್ಷನ್ ಬರ್ತಾ ಇದೆ. ಏನು ಅಂತಂದ್ರೆ, ಇಲ್ಲಿಯವರೆಗೂ BT Cotton ಕೀಟನಾಶಕವನ್ನ ಉತ್ಪಾದನೆ ಮಾಡ್ತಿತ್ತು, ಪಿಂಕ್ ಬಾಲ್ ವಾರ್ಮ್ ಇಂದ ತಾನು ಸೇಫ್ ಆಗಿತ್ತು. ಈಗ ಇದರ ಅಡ್ವಾನ್ಸ್ಡ್ ವರ್ಷನ್ ಆಗಿ ನಾವು ಕಾಟನ್ ಅನ್ನ ಬೆಳೀತಾ ಇರಬೇಕಾದ್ರೆ ಪಕ್ಕದಲ್ಲೇ ಬೆಳೆಯುವಂತ ಕಳೆ ಅಥವಾ ವೀಡ್ ಏನಿದೆ,
ಇದನ್ನ ನಾಶ ಮಾಡ್ಲಿಕ್ಕೋಸ್ಕರ ವೀಡಿಸೈಡ್ ಅಥವಾ ಹರ್ಬಿಸೈಡ್ ಅನ್ನ ನಾವು ಬಳಕೆ ಮಾಡ್ತೀವಿ. ಈಗ ಹರ್ಬಿಸೈಡ್ ಅನ್ನ ನಾವು ಬಳಕೆ ಮಾಡಿದಾಗ ಕಾಟನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಯಾಕೆಂತಂದ್ರೆ ಹರ್ಬಿಸೈಡ್ ಒಂದು ಕೆಮಿಕಲ್ ಆಗಿದೆ, ಆ ಕೆಮಿಕಲ್ ಕಳೆಯ ಮೇಲೆ ಇಂಪ್ಯಾಕ್ಟಿನ ಜೊತೆಗೆ ಕಾಟನ್ ಅನ್ನ ಮೇಲೆ ಕೂಡ ಇಂಪ್ಯಾಕ್ಟ್ ಅನ್ನ ಬೀರುತ್ತೆ. ಆದ್ದರಿಂದ ಕಾಟನ್ ಅನ್ನ ನಾವು ಬೆಳೀತಾ ಇರಬೇಕಾದ್ರೆ ಹರ್ಬಿಸೈಡ್ ಅನ್ನ ಹಾಕಿದಾಗ ಹರ್ಬಿಸೈಡ್ ಮೇಲೆ ಮಾತ್ರ ಇಂಪ್ಯಾಕ್ಟ್ ಆಗಬೇಕು, ಕಾಟನ್ ಇದಕ್ಕೆ ಟಾಲರೆಂಟ್ ಆಗಿರಬೇಕು. ಅದಕ್ಕೋಸ್ಕರ ನಾವು ಹರ್ಬಿಸೈಡ್ ಟಾಲರೆಂಟ್ ವರ್ಷನ್ ಒಂದನ್ನ ತರ್ತಾ ಇದೀವಿ, ಅದೇ ಹರ್ಬಿಸೈಡ್ ಟಾಲರೆಂಟ್ ಬಿಟಿ ಕಾಟನ್, HTBT ಕಾಟನ್ ಅಂತ. ಅಂದ್ರೆ ಹರ್ಬಿಸೈಡ್ ಟಾಲರೆಂಟ್ ಬಿಟಿ ಕಾಟನ್ ಅನ್ನೋದು ಒಂದು ಕಡೆ ಪಿಂಕ್ ಬಾಲ್ ವಾರ್ಮ್ಗೂ ರೆಸಿಸ್ಟೆನ್ಸ್ ಅನ್ನ ಹೊಂದಿರುತ್ತೆ, ಆ ಇನ್ಸೆಕ್ಟ್ ಅಟ್ಯಾಕ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆಂತಂದ್ರೆ ಇದು ಇನ್ಸೆಕ್ಟಿಸೈಡ್ ಅನ್ನ ತಾನೇ ಉತ್ಪಾದನೆ ಮಾಡ್ತಿರುತ್ತೆ. ಇನ್ನೊಂದು ಕಡೆ ನಾವು ಕಳೆಯನ್ನ ತೆಗೆದು ಹಾಕ್ಲಿಕ್ಕೋಸ್ಕರ ಹರ್ಬಿಸೈಡ್ ಅನ್ನ ಬಳಕೆ ಮಾಡಿದಾಗ ಈ ಬಿಟಿ ಕಾಟನ್ ಮೇಲೆ ಯಾವುದೇ ನೆಗೆಟಿವ್ ಇಂಪ್ಯಾಕ್ಟ್ ಆಗುದಿಲ್ಲ, ಯಾಕೆಂತಂದ್ರೆ ಇದು ಹರ್ಬಿಸೈಡ್ ಟಾಲರೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಇಂಥ ಒಂದು ವರ್ಷನ್ ಅನ್ನ ನಾವು ಈಗ ಡೆವಲಪ್ ಮಾಡಿದೀವಿ, ಆದರೆ ಗವರ್ನಮೆಂಟ್ ಇದಕ್ಕೆ ಅಪ್ರೂವಲ್ ಅನ್ನ ಕೊಟ್ಟಿಲ್ಲ. ಅದಕ್ಕೆ ಕಾರಣ ಏನು? ಕಾರಣ ಏನು ಅಂತಂದ್ರೆ ನಾವು ಇಲ್ಲಿ ಬಳಕೆ ಮಾಡುವಂತ ಹರ್ಬಿಸೈಡ್ ಏನಿದೆ, ಆ ಹರ್ಬಿಸೈಡ್ ಬಂದು ಗ್ಲೈಪೋಸೇಟ್ ಆಗಿದೆ. ಈ ಗ್ಲೈಪೋಸೇಟ್ ಅನ್ನ ನಾವು ಹರ್ಬಿಸೈಡ್ ಆಗಿ ಬಳಕೆ ಮಾಡಿದ್ದೆ ಆದ್ರೆ ವೀಡ್ಗಳನ್ನ ಕಳೆಯನ್ನ ತೆಗೆದು ಹಾಕ್ಲಿಕ್ಕೆ ಈ ಗ್ಲೈಪೋಸೇಟ್ ಸಾಕಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಎನ್ವಿರಾನ್ಮೆಂಟಿನ ಮೇಲೆ. ಜೊತೆಗೆ ನಮ್ಮಲ್ಲಿ ಇದು ಕಾರ್ಸಿನೋಜೆನಿಕ್ ಆಗಿದೆ, ಕ್ಯಾನ್ಸರ್ ಕಾರಕ ಅಂಶ ಆಗಿದೆ. ಆದ್ದರಿಂದ ಮಾನವನ ಆರೋಗ್ಯದ ಮೇಲೆ ಕ್ಯಾನ್ಸರ್ ಕಾರಕ ಅಂಶ ಈ ಗ್ಲೈಪೋಸೇಟ್ ಆಗಿರೋದ್ರಿಂದ, ಜೊತೆಗೆ ಗ್ಲೈಪೋಸೇಟ್ ಅನ್ನ ನಾವು ಬಳಕೆ ಮಾಡಿದ್ದೆ ಆದ್ರೆ ಬೇರೆ ಪ್ಲಾಂಟ್ ಗಳಲ್ಲಿ ಹರ್ಬಿಸೈಡ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಆಗ ಅಂತ ಪ್ಲಾಂಟ್ಸ್ ಗಳನ್ನ ನಾವು ರಿಮೂವ್ ಮಾಡ್ಲಿಕ್ಕೆ ಆಗುದಿಲ್ಲ, ಎಲಿಮಿನೇಟ್ ಮಾಡ್ಲಿಕ್ಕೆ ಆಗುದಿಲ್ಲ ನಮ್ಮ ಹೊಲದಿಂದ. ಆದ್ದರಿಂದ ಗವರ್ನಮೆಂಟ್ ಈಗ ಸದ್ಯಕ್ಕೆ ಈ ಗ್ಲೈಪೋಸೇಟ್ ಅನ್ನುವಂತ ಹರ್ಬಿಸೈಡಿನ ವಿಷಯದಲ್ಲಿ ನಮಗೆ ಇರುವಂತ ಈ ಕನ್ಸರ್ನ್ಸ್ ಅನ್ನ ಕನ್ಸಿಡರೇಷನ್ ಗೆ ತೆಗೆದುಕೊಂಡು ಗವರ್ನಮೆಂಟ್ ಈ ಹರ್ಬಿಸೈಡ್ ಟಾಲರೆಂಟ್ ಬಿಟಿ ಕಾಟನ್ ಎಂದ್ರೆ ಇದಕ್ಕೆ ಇನ್ನೂ ಅಪ್ರೂವಲ್ ಅನ್ನ ಕೊಟ್ಟಿಲ್ಲ. ಅಪ್ರೂವಲ್ ಅನ್ನ ಕೊಟ್ಟಿಲ್ಲ, ಆದ್ರೆ ಇಲ್ಲೀಗಲ್ ಸೀಡ್ ಗಳನ್ನ ಮಾರಾಟ ಮಾಡಲಾಗ್ತಾ ಇದೆ ಅಂತ ದಿ ಹಿಂದೂನಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲೇ ನಾವು HTBT ಕಾಟನ್ ಅನ್ನ ಡಿಸ್ಕಸ್ ಮಾಡ್ತಾ ಇರೋದು. ಈಗ ಈ HTBT ಕಾಟನ್ ಗೆ ಒಂದು ಕಡೆ ಗವರ್ನಮೆಂಟ್ ಅಪ್ರೂವಲ್ ಅನ್ನ ಕೊಟ್ಟಿಲ್ಲ, ಇನ್ನೊಂದು ಕಡೆ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಇಲ್ಲೀಗಲ್ ಆಗಿ ಈ ಸೀಡ್ ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. HTBT ಕಾಟನ್ ನ ಸೀಡ್ ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಈಗ ನಾವು ಅಪ್ರೂವಲ್ ಪ್ರೋಸೆಸ್ ನ ಬಗ್ಗೆ ಡಿಸ್ಕಸ್ ಮಾಡೋದಾದ್ರೆ, ಯಾವುದೇ GM ಕ್ರಾಪ್ ಗೆ ಅಪ್ರೂವಲ್ ಅನ್ನ ಕೊಡಬೇಕು ಅಂತಂದ್ರೆ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಅನ್ನ ಬಳಕೆ ಮಾಡಿಕೊಂಡು ಸೆಂಟ್ರಲ್ ಗವರ್ಮೆಂಟ್ ಅಪ್ರೂವಲ್ ಅನ್ನ ಕೊಡುತ್ತೆ. ಯಾಕೆಂತಂದ್ರೆ GM ಕ್ರಾಪ್ ಅನ್ನೋದು ಡೈರೆಕ್ಟ್ಲಿ ಪರಿಸರದ ಮೇಲೆ ಎನ್ವಿರಾನ್ಮೆಂಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಬೀರುತ್ತೆ. ಅದಕ್ಕೋಸ್ಕರ ಯಾವುದೇ GM ಕ್ರಾಪ್ ಗೆ ಅಪ್ರೂವಲ್ ಅನ್ನ ಕೊಡಬೇಕು ಅಂತಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಬಳಕೆ ಮಾಡುವಂತ ಕಾಯ್ದೆ ಯಾವುದು ಅಂತಂದ್ರೆ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ 1986. ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಇದನ್ನೇ ಒಂದು ಸ್ಟೇಟ್ಮೆಂಟ್ ಇನ ರೂಪದಲ್ಲಿ, ಒಂದು ಪಾಯಿಂಟ್ ಇನ ರೂಪದಲ್ಲಿ ಕ್ವೆಶನ್ ಆಗಿ ಕೇಳಬಹುದು. ಆದ್ದರಿಂದ ನೆನ್ಪಿಟ್ಕೊಳ್ಬೇಕು, GM ಕ್ರಾಪ್ ಗೆ ಸೆಂಟ್ರಲ್ ಗವರ್ನಮೆಂಟ್ ಅಪ್ರೂವಲ್ ಅನ್ನ ಕೊಡೋದು ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ನ ಅಡಿಯಲ್ಲಿ. ನಂತರ ಈ ಅಪ್ರೂವಲ್ ಅನ್ನ ಕೊಡ್ತಾ ಇರಬೇಕಾದ್ರೆ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಫಾರೆಸ್ಟ್ ಅಂಡ್ ಕ್ಲೈಮೇಟ್ ಚೇಂಜ್, ಈ ಒಂದು ಮಿನಿಸ್ಟ್ರಿ ಅಡಿಯಲ್ಲಿರುವಂತಹ ಒಂದು ಬಾಡಿ ಜೆನೆಟಿಕ್ ಇಂಜಿನಿಯರಿಂಗ್ ಅಪ್ರೈಸಲ್ ಕಮಿಟಿ ಅಂತ. ಈ ಕಮಿಟಿ ಅಪೆಕ್ಸ್ ಬಾಡಿಯ ರೂಪದಲ್ಲಿ ಕೆಲಸವನ್ನ ಮಾಡುತ್ತೆ. ಯಾವ ಮಿನಿಸ್ಟ್ರಿ ಅಡಿಯಲ್ಲಿ ಇರೋದು? ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್. ಈ ಪಾಯಿಂಟ್ ಅನ್ನ ನೀವು ನೆನ್ಪಿಟ್ಕೊಳ್ಬೇಕು. ಯಾವ ಕಾಯ್ದೆ, ಯಾವ ಮಿನಿಸ್ಟ್ರಿ ಮತ್ತು ಯಾವ ಕಮಿಟಿ, ಈ ಮೂರು ಪಾಯಿಂಟ್ ಗಳನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕಾಗುತ್ತೆ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ. ಇಷ್ಟು ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ನಮಗೆ ಬೇಕಾಗಿದ್ದಂತ ಡಿಸ್ಕಷನ್. ನಂತರ ಇನ್ನೊಂದು ಆರ್ಟಿಕಲ್ GM ಕ್ರಾಪಿನ ಬಗ್ಗೆನೆ. ಜೆನೆಟಿಕಲಿ ಮಾಡಿಫೈಡ್ ರಬ್ಬರ್ ಅನ್ನ ಡೆವಲಪ್ ಮಾಡಿ, ಫಸ್ಟ್ ಎವರ್ ಜೆನೆಟಿಕಲಿ ಮಾಡಿಫೈಡ್ ರಬ್ಬರ್ ಅನ್ನ ಅಸ್ಸಾಂ ಅಲ್ಲಿ ಪ್ಲಾಂಟ್ ಮಾಡಲಾಗಿದೆ, ನೆಡಲಾಗಿದೆ ಅಂತ ದಿ ಹಿಂದೂನಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ಡೆವಲಪ್ ಮಾಡಿರೋದು ರಬ್ಬರ್ ಬೋರ್ಡ್. ಈ ರಬ್ಬರ್ ಬೋರ್ಡಿನ ಬಗ್ಗೆ ಈಗಾಗಲೇ ನಾವು ಡಿಸ್ಕಸ್ ಮಾಡಿದೀವಿ, ಸೊ ಡೈರೆಕ್ಟ್ಲಿ ರಬ್ಬರ್ ಕ್ರಾಪಿನ ಬಗ್ಗೆ ಡಿಸ್ಕಸ್ ಮಾಡೋಣ, ನಂತರ ನಾವು GM ಕ್ರಾಪಿನ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಆಗುತ್ತೆ. ಮೊದಲಿಗೆ ರಬ್ಬರ್ ಕ್ರಾಪ್ ಅನ್ನೋದು ಒಂದು ಈಕ್ವೆಟೋರಿಯಲ್ ಕ್ರಾಪ್ ಆಗಿದೆ, ನಮಗೆ ಸಮಭಾಜಕ ವೃತ್ತದ ಆಸುಪಾಸಿನಲ್ಲಿ ಮಾತ್ರನೇ ಕಂಡು ಬರುವಂತ ಒಂದು ಕ್ರಾಪ್ ಈ ರಬ್ಬರ್ ಕ್ರಾಪ್ ಆಗಿದೆ. ಟ್ರಾಪಿಕಲ್ ಕಂಡೀಷನ್ಸ್ ಇರಬೇಕು ಅಥವಾ ಸಬ್ ಟ್ರಾಪಿಕಲ್ ಏರಿಯಾಗಳಲ್ಲಿ ಮಾತ್ರನೇ ಕಂಡು ಬರುವಂತ ಕ್ರಾಪ್ ಇದಾಗಿದೆ. ಯಾಕೆಂತಂದ್ರೆ ಇದಕ್ಕೆ ಬೇಕಾಗಿರುವಂತ ಟೆಂಪರೇಚರ್ ಬಂದು 25°C, ಜೊತೆಗೆ ಮಾಯಿಸ್ಟ್ ಮತ್ತು ಹ್ಯೂಮಿಡ್ ಕ್ಲೈಮೇಟ್ ಇರಬೇಕು, ಸಾಕಷ್ಟು ತೇವಾಂಶವನ್ನ ಹೊಂದಿರುವಂತಹ ವಾತಾವರಣ ಈ ರಬ್ಬರ್ ಕ್ರಾಪ್ ಗೆ ಬೇಕಾಗಿರೋದು. ಜೊತೆಗೆ ರೈನ್ಫಾಲ್ ಬಂದು 200 cm ಗಿಂತನೂ ಜಾಸ್ತಿ. ಇಷ್ಟರ ಮಟ್ಟಿಗೆ ರೈನ್ಫಾಲ್ ಆಗೋದು ಇಂಡಿಯಾದಲ್ಲಿ ತುಂಬಾ ಕಡಿಮೆ. ಯಾವ ಏರಿಯಾಗಳಲ್ಲಿ ಇಷ್ಟರ ಮಟ್ಟಿಗೆ ರೈನ್ಫಾಲ್ ಆಗುತ್ತೆ ಅಂತಂದ್ರೆ ವೆಸ್ಟರ್ನ್ ಘಾಟ್ಸಿನ ವೆಸ್ಟರ್ನ್ ಏರಿಯಾದಲ್ಲಿ, ಅಂತಂದ್ರೆ ಇವತ್ತಿನ ಪಶ್ಚಿಮ ಘಟ್ಟಗಳ ಪಶ್ಚಿಮದ ಭಾಗ ಏನಿದೆ ಆ ಒಂದು ಏರಿಯಾದಲ್ಲಿ ನಾವು ಕಾಣಬಹುದು 200 cm ಗಿಂತನೂ ಜಾಸ್ತಿ ರೈನ್ಫಾಲ್ ಅನ್ನ. ಜೊತೆಗೆ ಅಂಡಮಾನ್ ನಿಕೋಬಾರ್ ಏರಿಯಾದಲ್ಲಿ ಕೂಡ ನಮ್ಗೆ 200 cm ಗಿಂತನೂ ಜಾಸ್ತಿ ರೈನ್ಫಾಲ್ ಸಿಗುತ್ತೆ. ಇನ್ನೊಂದು ಏರಿಯಾ ನಾರ್ತ್ ಈಸ್ಟರ್ನ್ ಇಂಡಿಯಾ, ಮೇಘಾಲಯ, ಅಸ್ಸಾಂ, ಈ ಒಂದು ಏರಿಯಾದಲ್ಲಿ ನಮಗೆ 200 cm ಗಿಂತನೂ ಹೆಚ್ಚಿನ ರೈನ್ಫಾಲ್ ಸಿಗುತ್ತೆ. ಇಲ್ಲಿ ಎಗೇನ್ ನಾವು ರಬ್ಬರ್ ಬೆಳೆಯೋದನ್ನ, ಇತ್ತೀಚೆಗೆ ರಬ್ಬರ್ ಬೆಳೆಯೋದನ್ನ ನಾವು ಕಾಣ್ತಾ ಇದೀವಿ. ಇದರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ರೈನ್ಫಾಲ್ ನಮಗೆ ಗೊತ್ತಾಯ್ತು, ಟೆಂಪರೇಚರ್ ನಮಗೆ ಗೊತ್ತಾಯ್ತು, ಸಾಯಿಲ್ ಟೈಪ್ ಬಂದು ಅಲುವೆಲ್ ಸಾಯಿಲ್ ಆಗಿರಬೇಕು, ಸಾಕಷ್ಟು ಡ್ರೈನ್ ಆಗುವಂತ ರಿಚ್ ಆಗಿರುವಂತ ಅಲುವೆಲ್ ಸಾಯಿಲ್ ಬೇಕಾಗುತ್ತೆ, ಮತ್ತು ಸ್ಕಿಲ್ಡ್ ಲೇಬರ್ ಬೇಕು. ಈ ರಬ್ಬರ್ ಅನ್ನ ಬೆಳಿಬೇಕು ಅಂತಂದ್ರೆ ಸಾಕಷ್ಟು ಸ್ಕಿಲ್ಡ್ ಲೇಬರ್ ಸಪ್ಲೈ ಇರಬೇಕು. ಅಂತ ಏರಿಯಾಗಳಲ್ಲಿ ಮಾತ್ರ
ಬೆಳೆ ಬೆಳಿಲಿಕ್ಕೆ ಆಗುತ್ತೆ. ನಂತರ ಇಂಡಿಯಾ ಸ್ಪೆಸಿಫಿಕ್ ಆಗಿ ಮಾತಾಡೋದ್ರೆ, ಇಂಡಿಯಾಕ್ಕೆ ಬ್ರಿಟಿಷ್ ಅವರು ಬಂದು ರಬ್ಬರ್ ಪ್ಲಾಂಟೇಷನ್ ಅನ್ನ ಶುರು ಮಾಡ್ತಾರೆ. ಅದರಲ್ಲೂ 20ನೇ ಶತಮಾನದಲ್ಲಿ ಈ ರಬ್ಬರ್ ಪ್ಲಾಂಟೇಷನ್ಗಳನ್ನ ಶುರು ಮಾಡ್ತಾರೆ. ಕೇರಳದ ಏರಿಯಾದಲ್ಲಿ ಹೆಚ್ಚಿನದಾಗಿ ಈ ರಬ್ಬರ್ ಪ್ಲಾಂಟೇಷನ್ಗಳನ್ನ ಶುರು ಮಾಡ್ತಾರೆ. ಯಾಕೆಂತಂದ್ರೆ ಕೇರಳದ ಏರಿಯಾದಲ್ಲಿ ರಬ್ಬರ್ ಅನ್ನ ಬೆಳೀಲಿಕ್ಕೆ ಬೇಕಾಗಿರುವಂತ ಎಲ್ಲ ಕಂಡೀಷನ್ಗಳು ಸಿಗ್ತವೆ ಅದಕ್ಕೋಸ್ಕರ. ನಂತರ ಈಗ ಸದ್ಯಕ್ಕೆ ಇಂಡಿಯಾ ಪ್ರಪಂಚದ 6th largest ನ್ಯಾಚುರಲ್ ರಬ್ಬರ್ ಪ್ರೊಡ್ಯೂಸರ್ ಆಗಿದೆ. ಪ್ರಪಂಚದಲ್ಲೇ 6ನೇ ಅತಿ ಹೆಚ್ಚು ರಬ್ಬರ್ ಅನ್ನ ಉತ್ಪಾದನೆ ಮಾಡುವಂತ ದೇಶ ಇಂಡಿಯಾ ಆಗಿದೆ. ಇಂಡಿಯಾದ ಒಳಗಡೆ ಯಾವ ರಾಜ್ಯಗಳಲ್ಲಿ ರಬ್ಬರ್ ಅನ್ನ ಉತ್ಪಾದನೆ ಮಾಡಲಾಗುತ್ತೆ ಅಂತಂದ್ರೆ, ಅತಿ ಹೆಚ್ಚು ರಬ್ಬರ್ ಅನ್ನ ಉತ್ಪಾದನೆ ಮಾಡುವಂತ ರಾಜ್ಯ ಕೇರಳ, ನಂತರ ತಮಿಳುನಾಡು, ನಂತರ ಕರ್ನಾಟಕ. ಈ ಮ್ಯಾಪ್ ಅಲ್ಲಿ ನೀವು ಅಬ್ಸರ್ವ್ ಮಾಡಬಹುದು. ರಬ್ಬರ್ ಗ್ರೋಯಿಂಗ್ ರೀಜನ್ಸ್ ಗಳಲ್ಲಿ ಮೊದಲಿಗೆ ಈ ಒಂದು ಏರಿಯಾ ಪಶ್ಚಿಮ ಘಟ್ಟಗಳನ್ನ ಹೊಂದಿರುವಂತ ಈ ರಾಜ್ಯಗಳು ಕೇರಳ, ತಮಿಳುನಾಡು ಮತ್ತು ಕರ್ನಾಟಕ. ಇತ್ತೀಚೆಗೆ ಈ ರಬ್ಬರ್ ಪ್ಲಾಂಟೇಷನ್ ಗಳು ಶಿಫ್ಟ್ ಆಗ್ತಾ ಇದಾವೆ ಎತ್ತ ಕಡೆಗೆ ಅಂತಂದ್ರೆ ನಾರ್ತ್ ಈಸ್ಟರ್ನ್ ಇಂಡಿಯಾದ ಕಡೆಗೆ. ಇದರ ಬಗ್ಗೆ ಅನಾಲಿಸಿಸ್ ನೀವು ಮೈನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಮಾಡ್ತೀರಾ. ಈಗ ಸದ್ಯಕ್ಕೆ ಎಲ್ಲಿ ಬೆಳೆಯಲಾಗ್ತಿದೆ ಇದನ್ನ ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ. ನಾರ್ತ್ ಈಸ್ಟರ್ನ್ ಇಂಡಿಯಾಕ್ಕೆ ಇತ್ತೀಚೆಗೆ ಶಿಫ್ಟ್ ಆಗ್ತಾ ಇದಾವೆ ರಬ್ಬರ್ ಪ್ಲಾಂಟೇಷನ್ ಗಳು. ನಾರ್ತ್ ಈಸ್ಟರ್ನ್ ಇಂಡಿಯಾಕ್ಕೆ ಶಿಫ್ಟ್ ಆಗ್ತಾ ಇರೋದ್ರಿಂದ ಒಂದಷ್ಟು ಚಾಲೆಂಜಸ್ ಗಳು ನಮ್ಮ ಮುಂದೆ ಇದಾವೆ. ಅದೇನು ಅಂತಂದ್ರೆ, ಇಲ್ಲಿ ರಬ್ಬರ್ ಅನ್ನ ಬೆಳಿಲಿಕ್ಕೆ ನಮಗೆ ಬೇಕಾಗಿರೋದು ಒಳ್ಳೆಯ ಟೆಂಪರೇಚರ್, 25 ಡಿಗ್ರಿ ಸೆಲ್ಸಿಯಸ್ ಗಿಂತ ಜಾಸ್ತಿ ಟೆಂಪರೇಚರ್ ಇರಬೇಕು. ಆದರೆ ನಾರ್ತ್ ಈಸ್ಟರ್ನ್ ಇಂಡಿಯಾದಲ್ಲಿ ನಮಗೆ ವಿಂಟರ್ ನ ಸಂದರ್ಭದಲ್ಲಿ, ಚಳಿಗಾಲದ ಸಂದರ್ಭದಲ್ಲಿ ಟೆಂಪರೇಚರ್ ಡ್ರಾಪ್ ಆಗೋದು, ಟೆಂಪರೇಚರ್ ಕಡಿಮೆ ಆಗೋದು ಕಂಡು ಬರುತ್ತೆ. ಅಂದ್ರೆ ಕೋಲ್ಡ್ ವಿಂಟರ್ ಗಳನ್ನ ನಾವು ಕಾಣಬಹುದು ನಾರ್ತ್ ಈಸ್ಟರ್ನ್ ಇಂಡಿಯಾದಲ್ಲಿ. ಒಂದು ಕೋಲ್ಡ್ ವಿಂಟರ್, ಇನ್ನೊಂದು ಕಡೆ ಡ್ರೈ ಸಾಯಿಲ್ ಕೂಡ ಆಗುತ್ತೆ ಮಳೆಗಾಲ ಇಲ್ಲದೆ ಇರುವಂತ ಸಂದರ್ಭದಲ್ಲಿ. ಅದೇ ಪಶ್ಚಿಮ ಘಟ್ಟಗಳಲ್ಲಿ ಆದ್ರೆ ಈ ಅರಬ್ಬಿ ಸಮುದ್ರದಿಂದ ವರ್ಷ ಪೂರ್ತಿ ಮಳೆ ಆಗ್ತಾ ಇರುತ್ತೆ. ಆದರೆ ನಾರ್ತ್ ಈಸ್ಟರ್ನ್ ಇಂಡಿಯಾದಲ್ಲಿ ಮಾನ್ಸೂನಿನ ಸಂದರ್ಭದಲ್ಲಿ ಮಾತ್ರನೇ ಹೆಚ್ಚಿನ ಮಳೆ ಆಗುತ್ತೆ. ಡ್ರೈ ಸಾಯಿಲ್ ಕೂಡ ಆಗಾಗ್ಗೆ ಕಂಡು ಬರುತ್ತೆ. ಇಲ್ಲಿ ಡ್ರೈ ಸಾಯಿಲ್ ಇರಬಾರದು. ಇಲ್ಲಿ ನಾವು ಸಾಯಿಲ್ ಟೈಪ್ ಅನ್ನ ನೋಡಿದ್ವಿ, ರಿಚ್ ವೆಲ್ ಡ್ರೈನ್ಡ್ ಅಲುವಿಯಲ್ ಸಾಯಿಲ್ ಅಂತ. ಆದ್ದರಿಂದ ಈಗ ನಾರ್ತ್ ಈಸ್ಟರ್ನ್ ಇಂಡಿಯಾಕ್ಕೆ ರಬ್ಬರ್ ಶಿಫ್ಟ್ ಆಗ್ತಾ ಇರೋದ್ರಿಂದ, ನಾರ್ತ್ ಈಸ್ಟರ್ನ್ ಇಂಡಿಯಾದಲ್ಲಿ ಕೋಲ್ಡ್ ವಿಂಟರ್ ಇರೋದ್ರಿಂದ ಡ್ರೈ ಸಾಯಿಲ್ ಕೂಡ ಆಗಾಗ್ಗೆ ಕಂಡು ಬರೋದ್ರಿಂದ ನಾವು ರಬ್ಬರ್ ಅನ್ನ ಬೆಳಿಬೇಕು ಅಂತಂದ್ರೆ ಜೆನೆಟಿಕಲಿ ಮಾಡಿಫೈಡ್ ರಬ್ಬರ್ಗೆ ನಾವು ಹೋಗ್ಬೇಕಾಗುತ್ತೆ. ಈ ಜೆನೆಟಿಕಲಿ ಮಾಡಿಫೈಡ್ ರಬ್ಬರ್ ಅನ್ನ ಈಗ ಏನು ನಾವು ಡೆವಲಪ್ ಮಾಡಿದೀವಿ, ಇದರ ಒಂದಷ್ಟು ಫೀಚರ್ಸ್ ಅನ್ನ ನಾವು ನೋಡೋದಾದ್ರೆ, ಮೊದಲಿಗೆ ಈ ಜೆನೆಟಿಕಲಿ ಮಾಡಿಫೈಡ್ ರಬ್ಬರ್ಗೆ ನಾವು ಅಡಿಷನ್ ಮಾಡಿದೀವಿ ಮ್ಯಾಂಗನೀಸ್ ಕಂಟೈನಿಂಗ್ ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್ ಅನ್ನುವಂತ ಒಂದು ಅಂಶವನ್ನ. ಈ ಅಂಶ ಜೆನೆಟಿಕಲಿ ಮಾಡಿಫೈಡ್ ಈ ರಬ್ಬರ್ ಕ್ರಾಪ್ ಏನಿದೆ ಇದಕ್ಕೆ ಸಿವಿಯರ್ ಕೋಲ್ಡ್ ಕಂಡೀಷನ್ ನ ತಡೆದುಕೊಳ್ಳುವಂತ ಕೆಪಾಸಿಟಿಯನ್ನ ಕೊಡುತ್ತೆ, ಡ್ರಾಟ್ ಅನ್ನ ತಡೆದುಕೊಳ್ಳುವಂತ ಕೆಪಾಸಿಟಿಯನ್ನ ಕೊಡುತ್ತೆ. ಅಂದ್ರೆ ನಾರ್ತ್ ಈಸ್ಟರ್ನ್ ಇಂಡಿಯಾದಲ್ಲಿ ಏನು ವರ್ಷದ ಒಂದಷ್ಟು ಕಾಲ ಡ್ರೈ ಸಾಯಿಲ್ ಕಂಡೀಷನ್ ಬರುತ್ತೆ, ಆ ಕಂಡೀಷನ್ ಅಲ್ಲಿ ಕೂಡ ತಾನು ಬೆಳೆಯುವಂತ ಕೆಪಾಸಿಟಿಯನ್ನ ಈ GM ರಬ್ಬರ್ ಪಡೆದುಕೊಳ್ತಾ ಇದೆ. ಸೊ ಒಟ್ಟಾರೆಯಾಗಿ ಈಗ ರಬ್ಬರ್ ಕ್ರಾಪ್ ಅನ್ನೋದು ಪಶ್ಚಿಮ ಘಟ್ಟಗಳನ್ನ ಬಿಟ್ಟು ನಾರ್ತ್ ಈಸ್ಟರ್ನ್ ಇಂಡಿಯಾದ ಕಡೆಗೆ ಹೋಗ್ತಾ ಇರಬೇಕಾದ್ರೆ, ನಾರ್ತ್ ಈಸ್ಟರ್ನ್ ಇಂಡಿಯಾದಲ್ಲಿ ನಾವು ರಬ್ಬರಿನ ಪ್ರೊಡಕ್ಷನ್ ನ ಜಾಸ್ತಿ ಮಾಡಬೇಕು ಅಂತಂದ್ರೆ ಅಲ್ಲಿರುವಂತ ವಾತಾವರಣಕ್ಕೆ ಹೊಂದಿಕೊಂಡು ಅಲ್ಲಿರುವಂತ ಚಾಲೆಂಜಸ್ ಅನ್ನ ಫೈಟ್ ಮಾಡುವಂತ GM ಕ್ರಾಪ್ ನಮಗೆ ಬೇಕಾಗಿದೆ. GM ರಬ್ಬರ್ ಬೇಕಾಗಿದೆ, ಅದನ್ನೇ ಈಗ ಸದ್ಯಕ್ಕೆ ಡೆವಲಪ್ ಮಾಡಿದರೆ, ಅದರ ಬಗ್ಗೆನೇ ಈ ಆರ್ಟಿಕಲ್ ಅಲ್ಲಿ ಡಿಸ್ಕಸ್ ಮಾಡ್ತಿದ್ದಾರೆ. ಸೊ ಒಟ್ಟಾರೆಯಾಗಿ ಈ GM ರಬ್ಬರ್ ಏನು ಡೆವಲಪ್ ಮಾಡಿದ್ದಾರೆ ಈಗ, ಇದು ಕೋಲ್ಡ್ ವಿಂಟರ್ ಅನ್ನ ತಡೆದುಕೊಳ್ಳುವಂತ ಶಕ್ತಿಯನ್ನ ಹೊಂದಿದೆ, ಸಿವಿಯರ್ ಕೋಲ್ಡ್ ಅನ್ನ ತಡೆದುಕೊಳ್ಳುವಂತ ಶಕ್ತಿಯನ್ನ ಹೊಂದಿದೆ. ನ್ಯಾಚುರಲ್ ರಬ್ಬರ್ಗೆ 25 ಡಿಗ್ರಿ ಸೆಲ್ಸಿಯಸ್ ಗಿಂತ ಹೆಚ್ಚಿನ ಟೆಂಪರೇಚರ್ ಬೇಕು. ಆದರೆ ಈ GM ರಬ್ಬರ್ ಏನಿದೆ ಇದು ಕೋಲ್ಡ್ ವಿಂಟರ್ ಅನ್ನ ತಡೆದುಕೊಳ್ಳುವಂತ ಶಕ್ತಿಯನ್ನ ಹೊಂದಿದೆ. ನ್ಯಾಚುರಲ್ ರಬ್ಬರ್ಗೆ 200 ಸೆಂಟಿಮೀಟರ್ ಗಿಂತ ಹೆಚ್ಚಿನ ರೈನ್ಫಾಲ್ ಬೇಕು. ಆದರೆ GM ರಬ್ಬರ್ ಏನಿದೆ ಇದು ಡ್ರಾಟ್ ಅನ್ನ ತಡೆದುಕೊಳ್ಳುವಂತ ಶಕ್ತಿಯನ್ನ ಹೊಂದಿದೆ. ಇಷ್ಟು ಓವರ್ಆಲ್ ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ನಮಗೆ ಬೇಕಾಗಿದ್ದಂತ ಡಿಸ್ಕಷನ್. ನಂತರ ಈ ಆರ್ಟಿಕಲ್ ಅಲ್ಲಿ ಗ್ರೀನ್ ಹೈಡ್ರೋಜನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇತ್ತೀಚೆಗೆ ಬಜೆಟ್ ಅಲ್ಲಿ ಗವರ್ನಮೆಂಟ್ ನ್ಯಾಷನಲ್ ಹೈಡ್ರೋಜನ್ ಎನರ್ಜಿ ಮಿಷನ್ ಅನ್ನ ಕೂಡ ಅನೌನ್ಸ್ ಮಾಡಿದೆ. ಈಗ ಈ ಹೈಡ್ರೋಜನ್ ಎನರ್ಜಿ ಮಿಷನ್ ಅಲ್ಲಿ ಗ್ರೀನ್ ಹೈಡ್ರೋಜನ್ ಅನ್ನ ಪ್ರಮೋಟ್ ಮಾಡ್ಲಿಕ್ಕೋಸ್ಕರ ಮ್ಯಾಂಡೇಟರಿ ಆಗಿ ಎಲ್ಲರೂ ಗ್ರೀನ್ ಹೈಡ್ರೋಜನ್ ಅನ್ನ ಪರ್ಚೇಸ್ ಮಾಡಬೇಕು, ಅದರ ಬಗ್ಗೆ ಗವರ್ನಮೆಂಟ್ ಈಗ ಡಿಸಿಷನ್ ಅನ್ನ ತೆಗೆದುಕೊಳ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಇಲ್ಲಿ ಗ್ರೀನ್ ಹೈಡ್ರೋಜನ್ ಅಂದ್ರೆ ಏನು ಇದರ ಬಗ್ಗೆ ಒಂದಷ್ಟು ಬೇಸಿಕ್ ಡೀಟೇಲ್ಸ್ ಅನ್ನ ನೋಡೋಣ. ಮೊದಲಿಗೆ ಹೈಡ್ರೋಜನ್ ಅನ್ನುವಂತ ಇಂಧನ ಏನಿದೆ ಇದು ಕ್ಲೀನ್ ಫ್ಯೂಯಲ್ ಆಗಿದೆ. ಹೈಡ್ರೋಜನ್ ಅನ್ನ ಫ್ಯೂಯಲ್ ಆಗಿ ನಾವು ಬಳಕೆ ಮಾಡಿದ್ದೆ ಆದ್ರೆ, ಇಂಧನವಾಗಿ ಬಳಕೆ ಮಾಡಿದ್ದೆ ಆದ್ರೆ ಕೇವಲ ವಾಟರ್ ವೇಪರ್ ಮತ್ತು ವಾರ್ಮ್ ಏರ್ ಬಿಸಿ ಗಾಳಿಯನ್ನ ಮಾತ್ರನೇ ಎಮಿಟ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕಾರ್ಬನ್ ಡೈಆಕ್ಸೈಡ್ ಅನ್ನ ಎಮಿಟ್ ಮಾಡಲ್ಲ. ಯಾಕೆಂತಂದ್ರೆ ಹೈಡ್ರೋಜನ್ ಇಂಧನದಲ್ಲಿ ಹೈಡ್ರೋಜನ್ ಮಾತ್ರನೇ ಇದೆ. ಹೈಡ್ರೋಜನ್ ಬರ್ನ್ ಆಗ್ತಾ ಇರಬೇಕಾದ್ರೆ ಆಕ್ಸಿಜನ್ ಅನ್ನ ಮಾತ್ರನೇ ಬಳಕೆ ಮಾಡುತ್ತೆ. ಸೊ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಈ ಅಂಶಗಳು ಮಾತ್ರನೇ ಎಮಿಟ್ ಆಗ್ತವೆ. ಹೈಡ್ರೋಜನ್ ಆಕ್ಸಿಜನ್ ಎಮಿಟ್ ಆಗಬೇಕು ಅಂತಂದ್ರೆ ವಾಟರ್ ವೇಪರ್ ಎಮಿಟ್ ಆಗುತ್ತೆ. ಇದನ್ನ ಬಿಟ್ಟರೆ ಬೇರೆ ಯಾವುದೇ ಪೊಲ್ಯೂಟೆಂಟ್ ಇಲ್ಲಿ ಎಮಿಟ್ ಆಗೋದಿಲ್ಲ. ಅದಕ್ಕೋಸ್ಕರನೇ ಹೈಡ್ರೋಜನ್ ಅನ್ನ ನಾವು ಕ್ಲೀನ್ ಫ್ಯೂಯಲ್ ಅಂತ ಕರಿತಾ ಇದೀವಿ. ಜೊತೆಗೆ ಹೈಡ್ರೋಜನ್ ಒಂದು ಹೈ ಎನರ್ಜಿ ಡೆನ್ಸಿಟಿಯನ್ನು ಹೊಂದಿರುವಂತ ಇಂಧನ ಆಗಿದೆ. ಸಾಕಷ್ಟು ಎನರ್ಜಿಯನ್ನು ಕೊಡುತ್ತೆ ನಮಗೆ, ಅದೇ ಫಾಸಿಲ್ ಫ್ಯೂಯಲ್ ಗಳಿಗೆ ಕಂಪೇರ್ ಮಾಡಿದೆ ಆದ್ರೆ. ಈಗ ಒಟ್ಟಾರೆಯಾಗಿ ಒಂದು
ಪಾಯಿಂಟ್ ನಮಗೆ ಕ್ಲಿಯರ್ ಆಯಿತು. ಹೈಡ್ರೋಜನ್ ಒಂದು ಕ್ಲೀನ್ ಫ್ಯೂಯಲ್ ಆಗಿದೆ, ಇದರಿಂದ ಎಮಿಟ್ ಆಗೋದು ಕೇವಲ ವಾಟರ್ ವೇಪರ್ ಮತ್ತು ವಾರ್ಮ್ ಏರ್ ಮಾತ್ರನೇ. ಹಾಗಿರಬೇಕಾದ್ರೆ ಇಲ್ಲಿ ಗ್ರೀನ್ ಹೈಡ್ರೋಜನ್ ಅಂತ ಯಾಕೆ ಮಾತಾಡ್ತಾ ಇದ್ದೀವಿ? ಯಾಕೆಂತಂದ್ರೆ ಈ ಹೈಡ್ರೋಜನ್ ನಮಗೆ ವಾತಾವರಣದಲ್ಲಿ ಪ್ಯೂರ್ ಫಾರ್ಮಲ್ಲಿ ಸಿಗೋದಿಲ್ಲ. ವಾತಾವರಣದಲ್ಲಿ ಪ್ಯೂರ್ ಫಾರ್ಮಲ್ಲಿ ಸಿಗಲ್ಲ ಅಂತಂದ್ರೆ ಹೈಡ್ರೋಜನ್ ಅನ್ನ ನಾವು ಬೇರೆ ಕಡೆಯಿಂದ ಉತ್ಪಾದನೆ ಮಾಡಬೇಕು. ಆ ಉತ್ಪಾದನೆಯನ್ನ ಮಾಡ್ತಿರ್ಬೇಕಾದ್ರೆ ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನ ಎಮಿಟ್ ಮಾಡ್ತೀವಿ. ಇದರ ಬಗ್ಗೆ ನಾವೀಗ ಡಿಸ್ಕಸ್ ಮಾಡಬೇಕಾಗಿದೆ. ಅಂದ್ರೆ ಒಂದು ಪಾಯಿಂಟ್ ನಿಮಗೆ ಕ್ಲಿಯರ್ ಆಗಿರಬೇಕು, ಹೈಡ್ರೋಜನ್ ಅನ್ನ ಇಂಧನವಾಗಿ ನಾವು ಬಳಕೆ ಮಾಡಿದಾಗ ಇದು ಕ್ಲೀನ್ ಫ್ಯೂಯಲ್ ಆಗಿದೆ. ಆದರೆ ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡ್ತಿರ್ಬೇಕಾದ್ರೆ ಆ ಪ್ರೋಸೆಸ್ ಅಲ್ಲಿ ನಾವು ಕಾರ್ಬನ್ ಡೈಆಕ್ಸೈಡ್ ಅನ್ನ ಎಮಿಟ್ ಮಾಡುವಂತ ಸಾಧ್ಯತೆ ಇದೆ. ಅದರ ಆಧಾರದ ಮೇಲೆ ಹೈಡ್ರೋಜನ್ ಫ್ಯೂಯಲ್ ಅನ್ನ ಬ್ರೌನ್ ಹೈಡ್ರೋಜನ್ ಇಂದ ಗ್ರೀನ್ ಹೈಡ್ರೋಜನ್ ವರೆಗೂ ಕ್ಲಾಸಿಫೈ ಮಾಡ್ತೀವಿ. ಈಗ ಈ ಕ್ಲಾಸಿಫಿಕೇಶನ್ ಅನ್ನ ನೋಡೋಣ. ಮೊದಲಿಗೆ ಬ್ರೌನ್ ಹೈಡ್ರೋಜನ್ ಏನಿದೆ, ಇದನ್ನ ನಾವು ಕೋಲ್ ಇಂದ ಉತ್ಪಾದನೆ ಮಾಡ್ತೀವಿ. ಆದ್ದರಿಂದ ಸಾಕಷ್ಟು ಕಾರ್ಬನ್ ಡೈಆಕ್ಸೈಡ್ ಅನ್ನ ವಾತಾವರಣಕ್ಕೆ ಎಮಿಟ್ ಮಾಡಲಾಗುತ್ತೆ. ಅಂದ್ರೆ ನಮಗೆ ಒಂದು ಪಾಯಿಂಟ್ ಗೊತ್ತಾಯ್ತು, ಬ್ರೌನ್ ಹೈಡ್ರೋಜನ್ ಅನ್ನ ನಾವು ಉತ್ಪಾದನೆ ಮಾಡ್ತಿದೀವಿ ಅಂತಂದ್ರೆ ವಾತಾವರಣಕ್ಕೆ ಸಾಕಷ್ಟು ಕಾರ್ಬನ್ ಡೈಆಕ್ಸೈಡ್ ಅನ್ನ ರಿಲೀಸ್ ಮಾಡ್ತಾ ಇದೀವಿ ಅಂತ ಅರ್ಥ. ಯಾಕೆಂತಂದ್ರೆ ಬ್ರೌನ್ ಹೈಡ್ರೋಜನ್ ನ ಉತ್ಪಾದನೆ ಮಾಡ್ಲಿಕ್ಕೆ ಕೋಲ್ ಅನ್ನ ನಾವು ಬಳಕೆ ಮಾಡ್ತಿದೀವಿ ಅದಕ್ಕೋಸ್ಕರ. ಅದೇ ಗ್ರೇ ಹೈಡ್ರೋಜನ್ ಗೆ ಬಂದಿದ್ದಾದ್ರೆ ಇದನ್ನ ನಾವು ನ್ಯಾಚುರಲ್ ಗ್ಯಾಸ್ ಅನ್ನ ಬಳಕೆ ಮಾಡುವುದರ ಮುಖಾಂತರವಾಗಿ ಉತ್ಪಾದನೆ ಮಾಡ್ತಾ ಇದೀವಿ. ಅಗೇನ್ ನ್ಯಾಚುರಲ್ ಗ್ಯಾಸ್ ಅಲ್ಲಿ ಕೂಡ ಸಾಕಷ್ಟು ಕಾರ್ಬನ್ ಡೈಆಕ್ಸೈಡ್ ಇರುತ್ತೆ. ಆದ್ರಿಂದ ನ್ಯಾಚುರಲ್ ಗ್ಯಾಸ್ ಇಂದ ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡಿದ್ರು ಕೂಡ ಸಾಕಷ್ಟು ಕಾರ್ಬನ್ ಡೈಆಕ್ಸೈಡ್ ಎಮಿಟ್ ಆಗುತ್ತೆ. ಆದರೆ ಬ್ರೌನ್ ಹೈಡ್ರೋಜನ್ ಗೆ ಕಂಪೇರ್ ಮಾಡ್ಕೊಂಡಿದ್ದಾದ್ರೆ, ಕೋಲ್ ಗೆ ಕಂಪೇರ್ ಮಾಡ್ಕೊಂಡಿದ್ದಾದ್ರೆ ಸ್ವಲ್ಪ ಕಡಿಮೆ ಕಾರ್ಬನ್ ಡೈಆಕ್ಸೈಡ್ ಎಮಿಟ್ ಆಗ್ತದೆ ಅಂತ ಹೇಳಬಹುದು ಈ ಗ್ರೇ ಹೈಡ್ರೋಜನ್ ಅಲ್ಲಿ. ಅಗೇನ್ ಬ್ಲೂ ಹೈಡ್ರೋಜನ್ ಗೆ ಬಂದಿದ್ದಾದ್ರೆ ಇಲ್ಲಿ ಕೂಡ ನಾವು ನ್ಯಾಚುರಲ್ ಗ್ಯಾಸ್ ಇಂದನೇ ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡ್ತಾ ಇರೋದು. ಆದರೆ ಇಲ್ಲಿ ಹೊರಬರುವಂತ ಕಾರ್ಬನ್ ಡೈಆಕ್ಸೈಡ್ ಇದ್ರೆ ಇದನ್ನ ನಾವು ಕ್ಯಾಪ್ಚರ್ ಮಾಡ್ಕೊಳ್ತೀವಿ ಮತ್ತು ಸ್ಟೋರ್ ಮಾಡ್ಕೊಳ್ತೀವಿ, ಅಂದ್ರೆ ವಾತಾವರಣಕ್ಕೆ ರಿಲೀಸ್ ಮಾಡೋದಿಲ್ಲ. ಆದ್ದರಿಂದ ಇದನ್ನ ನಾವು ಬ್ಲೂ ಹೈಡ್ರೋಜನ್ ಅಂತ ಕರಿತೀವಿ. ಗ್ರೇ ಹೈಡ್ರೋಜನ್ ಮತ್ತು ಬ್ಲೂ ಹೈಡ್ರೋಜನ್ ಎರಡನ್ನೂ ನಾವು ನ್ಯಾಚುರಲ್ ಗ್ಯಾಸ್ ಇಂದನೇ ಉತ್ಪಾದನೆ ಮಾಡೋದು. ಆದರೆ ಗ್ರೇ ಹೈಡ್ರೋಜನ್ ಅಲ್ಲಿ ಇಲ್ಲಿಂದ ಹೊರಬರುವಂತ ಕಾರ್ಬನ್ ಡೈಆಕ್ಸೈಡ್ ಅನ್ನ ವಾತಾವರಣಕ್ಕೆ ರಿಲೀಸ್ ಮಾಡ್ತೀವಿ. ಅದೇ ಬ್ಲೂ ಹೈಡ್ರೋಜನ್ ಅಲ್ಲಿ ಹೊರಬರುವಂತ ಕಾರ್ಬನ್ ಡೈಆಕ್ಸೈಡ್ ನ ಕ್ಯಾಪ್ಚರ್ ಮಾಡ್ತೀವಿ, ಸ್ಟೋರ್ ಮಾಡ್ತೀವಿ, ವಾತಾವರಣಕ್ಕೆ ಆ ಕಾರ್ಬನ್ ಡೈಆಕ್ಸೈಡ್ ಆಡ್ ಆಗೋದಿಲ್ಲ. ಈ ಒಂದು ಡಿಫ್ರೆನ್ಸ್ ಇದೆ ಗ್ರೇ ಹೈಡ್ರೋಜನ್ ಮತ್ತು ಬ್ಲೂ ಹೈಡ್ರೋಜನ್ ನ ನಡುವೆ. ನಂತರ ಕೊನೆಯದಾಗಿ ನಮಗೆ ಗ್ರೀನ್ ಹೈಡ್ರೋಜನ್ ಬರುತ್ತೆ. ಈ ಗ್ರೀನ್ ಹೈಡ್ರೋಜನ್ ಅನ್ನ ನಾವು ವಾಟರ್ ಅನ್ನ ಎಲೆಕ್ಟ್ರೋಲೈಸ್ ಮಾಡುವುದರ ಮುಖಾಂತರವಾಗಿ ಉತ್ಪಾದನೆ ಮಾಡ್ತೀವಿ. ನಮಗೆ ಗೊತ್ತು ವಾಟರ್ ಅಲ್ಲಿ ಇರೋದು ಒಂದು ಹೈಡ್ರೋಜನ್, ಇನ್ನೊಂದು ಆಕ್ಸಿಜನ್. ಈ ವಾಟರ್ ಅಲ್ಲಿ ಇರುವಂತಹ ಹೈಡ್ರೋಜನ್ ನ ಹೊರ ತೆಗೆದುಕೊಳ್ಳಿಕ್ಕೋಸ್ಕರ ವಾಟರ್ ಅನ್ನ ಎಲೆಕ್ಟ್ರೋಲೈಸ್ ಮಾಡಲಾಗುತ್ತೆ. ಆ ಎಲೆಕ್ಟ್ರೋಲೈಸ್ ಮಾಡ್ಲಿಕ್ಕೆ ಬಳಕೆ ಮಾಡುವಂತ ಎಲೆಕ್ಟ್ರಿಸಿಟಿ ಏನಿದೆ ಇದು ಕೂಡ ರಿನ್ಯೂವಬಲ್ ಸೋರ್ಸಸ್ ಇಂದ ಬಂದಿರುವಂತ ಎಲೆಕ್ಟ್ರಿಸಿಟಿ ಆಗಿರುತ್ತೆ. ಸೋಲಾರ್ ಪ್ಲಾಂಟ್ ಗಳಿಂದ ತಂದಿರುವಂತ ಎಲೆಕ್ಟ್ರಿಸಿಟಿಯೋ, ವಿಂಡ್ ಪ್ಲಾಂಟ್ ಗಳಿಂದ ತಂದಿರುವಂತ ಎಲೆಕ್ಟ್ರಿಸಿಟಿಯೋ, ಈ ರೀತಿಯಾಗಿ ರಿನ್ಯೂವಬಲ್ ಸೋರ್ಸಸ್ ಇಂದ ಬಂದಿರುವಂತ ಎಲೆಕ್ಟ್ರಿಸಿಟಿಯನ್ನ ಬಳಕೆ ಮಾಡಿಕೊಂಡು ಅದರಲ್ಲೂ ವಾಟರ್ ಇಂದ ಹೈಡ್ರೋಜನ್ ಅನ್ನ ಉತ್ಪಾದನೆ ಮಾಡ್ತಾ ಇರೋದು. ಯಾವುದೇ ಫಾಸಿಲ್ ಫ್ಯೂಯಲ್ ಅನ್ನ ನಾವು ಬಳಕೆ ಮಾಡ್ತಾ ಇಲ್ಲ. ನ್ಯಾಚುರಲ್ ಗ್ಯಾಸ್ ಅನ್ನು ಬಳಕೆ ಮಾಡ್ತಾ ಇಲ್ಲ, ಕೋಲ್ ಅನ್ನು ಬಳಕೆ ಮಾಡ್ತಾ ಇಲ್ಲ, ಫಾಸಿಲ್ ಫ್ಯೂಯಲ್ ಅನ್ನೇ ಬಳಕೆ ಮಾಡ್ತಾ ಇಲ್ಲ ಅಂತಂದ್ರೆ ಇಲ್ಲಿ ನಮಗೆ ಕಾರ್ಬನ್ ಇನ ಮಾತೇ ಬರುವುದಿಲ್ಲ, ಕಾರ್ಬನ್ ಡೈಆಕ್ಸೈಡ್ ಇಲ್ಲವೇ ಇಲ್ಲ. ಜೊತೆಗೆ ಇದನ್ನ ಉತ್ಪಾದನೆ ಮಾಡ್ತಿರ್ಬೇಕಾದ್ರೆ ಬಳಕೆ ಮಾಡುವಂತ ಎಲೆಕ್ಟ್ರಿಸಿಟಿ ಕೂಡ ರಿನ್ಯೂವಬಲ್ ಸೋರ್ಸಸ್ ಇಂದನೇ ಬರುತ್ತೆ. ಆ ಕಾರಣಕ್ಕೋಸ್ಕರ ಗ್ರೀನ್ ಹೈಡ್ರೋಜನ್ ಗೆ ಗ್ರೀನ್ ಅನ್ನುವಂತ ಹೆಸರನ್ನ ಕೊಟ್ಟಿರೋದು. ಸೊ ಒಟ್ಟಾರೆಯಾಗಿ ಈ ಚಿತ್ರದಲ್ಲಿ ನೀವು ಅಬ್ಸರ್ವ್ ಮಾಡೋದಾದ್ರೆ ಬ್ರೌನ್ ಹೈಡ್ರೋಜನ್ ಇಂದ ಗ್ರೀನ್ ಹೈಡ್ರೋಜನ್ ನ ಕಡೆಗೆ ನಾವು ಹೋದಾಗ ಕಾರ್ಬನ್ ಡೈಆಕ್ಸೈಡ್ ಎಮಿಷನ್ ಏನಿದೆ ಇದು ಕಡಿಮೆ ಆಗ್ತಾ ಹೋಗುತ್ತೆ. ಬ್ರೌನ್ ಹೈಡ್ರೋಜನ್ ಅಲ್ಲಿ ಕೋಲ್ ಅನ್ನ ಬಳಕೆ ಮಾಡೋದ್ರಿಂದ ಸಾಕಷ್ಟು ಕಾರ್ಬನ್ ಡೈಆಕ್ಸೈಡ್ ಅನ್ನು ನಾವು ರಿಲೀಸ್ ಮಾಡ್ತೀವಿ. ಗ್ರೇ ಹೈಡ್ರೋಜನ್ ಅಲ್ಲಿ ಮತ್ತು ಬ್ಲೂ ಹೈಡ್ರೋಜನ್ ಅಲ್ಲಿ ನ್ಯಾಚುರಲ್ ಗ್ಯಾಸ್ ಅನ್ನ ಬಳಕೆ ಮಾಡೋದ್ರಿಂದ ಇಲ್ಲಿ ಕೂಡ ಕಾರ್ಬನ್ ಡೈಆಕ್ಸೈಡ್ ಎಮಿಟ್ ಆಗುತ್ತೆ. ಆದರೆ ಗ್ರೇ ಹೈಡ್ರೋಜನ್ ಅಲ್ಲಿ ಆ ಕಾರ್ಬನ್ ಡೈಆಕ್ಸೈಡ್ ಅನ್ನು ನಾವು ವಾತಾವರಣಕ್ಕೆ ರಿಲೀಸ್ ಮಾಡ್ತೀವಿ, ಅಟ್ಮಾಸ್ಫಿಯರ್ ಗೆ ಬಂದು ಆ ಕಾರ್ಬನ್ ಡೈಆಕ್ಸೈಡ್ ಆಡ್ ಆಗುತ್ತೆ. ಅದೇ ಬ್ಲೂ ಹೈಡ್ರೋಜನ್ ಅಲ್ಲಿ ಆ ಕಾರ್ಬನ್ ಡೈಆಕ್ಸೈಡ್ ಅನ್ನು ನಾವು ಕ್ಯಾಪ್ಚರ್ ಮಾಡ್ಕೊಳ್ತೀವಿ ಮತ್ತು ಸ್ಟೋರ್ ಮಾಡ್ಕೊಳ್ತೀವಿ. ಸೊ ವಾತಾವರಣಕ್ಕೆ ತೊಂದರೆ ಆಗುದಿಲ್ಲ. ಅದೇ ಗ್ರೀನ್ ಹೈಡ್ರೋಜನ್ ಗೆ ಬಂದಿದ್ರೆ ಯಾವುದೇ ಫಾಸಿಲ್ ಫ್ಯೂಯಲ್ ಅನ್ನ ಬಳಕೆ ಮಾಡ್ತಾ ಇಲ್ಲ, ವಾಟರ್ ಅನ್ನ ಎಲೆಕ್ಟ್ರೋಲೈಸ್ ಮಾಡುವುದರ ಮುಖಾಂತರವಾಗಿ ಹೈಡ್ರೋಜನ್ ನ ಉತ್ಪಾದನೆ ಮಾಡ್ತಾ ಇದೀವಿ. ಆದ್ದರಿಂದ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುದಿಲ್ಲ. ಜೊತೆಗೆ ಇಲ್ಲಿ ಎಲೆಕ್ಟ್ರೋಲೈಸ್ ಮಾಡ್ಲಿಕ್ಕೆ ಬೇಕಾಗಿರುವಂತ ಎಲೆಕ್ಟ್ರಿಸಿಟಿಯನ್ನ ಕೂಡ ನಾವು ರಿನ್ಯೂವಬಲ್ ಎನರ್ಜಿ ಸೋರ್ಸಸ್ ಇಂದ ತೆಗೆದುಕೊಳ್ಳೋದ್ರಿಂದ ಇದನ್ನ ನಾವು ಗ್ರೀನ್ ಹೈಡ್ರೋಜನ್ ಅಂತ ಕರಿತಾ ಇದೀವಿ. ಸೊ ಒಟ್ಟಾರೆಗೆ ಒಂದು ಕ್ಲಾರಿಟಿ ನಿಮ್ಮಲ್ಲಿ ಇರಬೇಕು, ಹೈಡ್ರೋಜನ್ ಇಂಧನ ಏನಿದೆ ಇದು ಕ್ಲೀನ್ ಫ್ಯೂಯಲ್ ಆಗಿದೆ. ಆದರೆ ಹೈಡ್ರೋಜನ್ ನಮಗೆ ವಾತಾವರಣದಲ್ಲಿ ಫ್ರೀ ಫಾರ್ಮ್ ಅಲ್ಲಿ ಅಥವಾ ಪ್ಯೂರ್ ಫಾರ್ಮ್ ಅಲ್ಲಿ ಸಿಗದೇ ಇರೋದ್ರಿಂದ ಇದನ್ನ ಉತ್ಪಾದನೆ ಮಾಡಬೇಕು. ಉತ್ಪಾದನೆ ಮಾಡುವಂತ ಪ್ರೋಸೆಸ್ ಅಲ್ಲಿ ಸಾಕಷ್ಟು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಅದರ ಆಧಾರದ ಮೇಲೆ ನಾವು ಬ್ರೌನ್ ಹೈಡ್ರೋಜನ್ ಇಂದ ಗ್ರೀನ್ ಹೈಡ್ರೋಜನ್ ಅಂತ ಕ್ಲಾಸಿಫೈ ಮಾಡ್ತೀವಿ. ಇವತ್ತು ಇಂಡಿಯಾದಲ್ಲಿ ಮೆಜಾರಿಟಿ ಹೈಡ್ರೋಜನ್ ಏನು ಉತ್ಪಾದನೆ ಆಗ್ತಾ ಇದೆ ಅದು ಬ್ರೌನ್ ಹೈಡ್ರೋಜನ್ನೇ ಆಗಿದೆ. ಆದರೆ ನಮಗೆ ಬೇಕಾಗಿರೋದು ಕಾರ್ಬನ್ ಡೈಆಕ್ಸೈಡ್ ಅನ್ನ ರಿಲೀಸ್ ಮಾಡದೆಯೇ ಹೈಡ್ರೋಜನ್ ನ ಉತ್ಪಾದನೆ ಮಾಡುವಂತ ಪ್ರೋಸೆಸ್. ಆದ್ದರಿಂದ ಗ್ರೀನ್ ಹೈಡ್ರೋಜನ್ ಪ್ರೊಡಕ್ಷನ್ ನ ಜಾಸ್ತಿ ಮಾಡಬೇಕಾಗಿದೆ. ಅದಕ್ಕೋಸ್ಕರನೇ ಗವರ್ನಮೆಂಟ್ ಇಲ್ಲಿ ಗ್ರೀನ್ ಹೈಡ್ರೋಜನ್ ಅನ್ನ ಪ್ರಮೋಟ್ ಮಾಡ್ಲಿಕ್ಕೋಸ್ಕರ ಗ್ರೀನ್ ಹೈಡ್ರೋಜನ್ ಪರ್ಚೇಸ್ ಅನ್ನ ಮ್ಯಾಂಡೇಟರಿ ಮಾಡುವ ನಿಟ್ಟಿನಲ್ಲಿ ಸ್ಟೆಪ್ಸ್ ಅನ್ನ ತೆಗೆದುಕೊಳ್ತಾ ಇದೆ. ಇಷ್ಟು ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ನಮಗೆ ಬೇಕಾಗಿದ್ದಂತ ಡಿಸ್ಕಷನ್.
ನಂತರ ಎಕನಾಮಿಕ್ ಟೈಮ್ಸ್ ಅಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಇಂಡಿಯಾ ಇಂಪೋರ್ಟ್ ಮಾಡ್ಕೊಳ್ಳುವಂತ ಪಾಮ್ ಆಯಿಲ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಪಾಮ್ ಆಯಿಲ್ ಬಗ್ಗೆ ಈಗಾಗಲೇ ನಾವು ವೀಕ್ಲಿ ಕರೆಂಟ್ ಅಫೇರ್ಸ್ ಅಲ್ಲೇ ಒಂದು ಬಾರಿ ಡಿಸ್ಕಸ್ ಮಾಡಿದೀವಿ. ಸೊ ಡೈರೆಕ್ಟ್ಲಿ ಈ ಒಂದು ಆರ್ಟಿಕಲ್ ಅಲ್ಲಿ ಸಿಗುವಂತ ಎರಡು ಫ್ಯಾಕ್ಟ್ ಗಳನ್ನ ನೋಡೋಣ. ಮೊದಲನೇ ಫ್ಯಾಕ್ಟ್ ಅಂತಂದ್ರೆ, ಇವತ್ತು ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಪಾಮ್ ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ಳುವಂತ ದೇಶ ಯಾವುದು ಅಂತಂದ್ರೆ ಅದು ಇಂಡಿಯಾ ಆಗಿದೆ. ಅಷ್ಟರ ಮಟ್ಟಿಗೆ ಪಾಮ್ ಆಯಿಲ್ ನ ವಿಷಯದಲ್ಲಿ ಡಿಮ್ಯಾಂಡ್ ಇಂಡಿಯಾದಲ್ಲಿ ಇದೆ. ಒಂದು ಕಡೆ ಡಿಮ್ಯಾಂಡ್ ಇದೆ, ಇನ್ನೊಂದು ಕಡೆ ಪ್ರೊಡಕ್ಷನ್ ಕಡಿಮೆ ಇದೆ. ಪಾಮ್ ಆಯಿಲ್ ನ ಪ್ರೊಡಕ್ಷನ್ ನಮ್ಮಲ್ಲಿ ಕಡಿಮೆ ಇದೆ ಮತ್ತು ಡಿಮ್ಯಾಂಡ್ ಜಾಸ್ತಿ ಇದೆ. ಆದ್ದರಿಂದನೇ ಇಂಡಿಯಾ ಇವತ್ತು ವರ್ಲ್ಡ್ ಲಾರ್ಜೆಸ್ಟ್ ಇಂಪೋರ್ಟರ್ ಆಫ್ ದಿ ಪಾಮ್ ಆಯಿಲ್ ಆಗಿದೆ. ಇದು ಮೊದಲನೇ ಫ್ಯಾಕ್ಟ್ ಈ ಆರ್ಟಿಕಲ್ ಅಲ್ಲಿ ನಮಗೆ ಸಿಗೋದು. ಎರಡನೇ ಫ್ಯಾಕ್ಟ್ ಅಂತಂದ್ರೆ, ಇವತ್ತು ಇಂಡಿಯಾ ಏನು ಎಡಿಬಲ್ ಆಯಿಲ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ, ಖಾದ್ಯ ತೈಲ ಅಂತ ಏನು ಇಂಪೋರ್ಟ್ ಮಾಡ್ಕೊಳ್ತಾ ಇದೆ ಇಂಡಿಯಾ, ಅದರಲ್ಲಿ 2/3 ಪಾಮ್ ಆಯಿಲ್ ಲೇ ಆಗಿದೆ. ಇದು ಕೂಡ ಒಂದು ಫ್ಯಾಕ್ಟ್ ಸ್ಟೇಟ್ಮೆಂಟ್ ಅನ್ನೋ ರೂಪದಲ್ಲಿ ಬರಬಹುದು. ಆದ್ದರಿಂದ ಒಂದು ಕಡೆ ನೋಟ್ ಡೌನ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಈ ಆರ್ಟಿಕಲ್ ಅಲ್ಲಿ ಸಿಗುವಂತ ಎರಡು ಫ್ಯಾಕ್ಟ್ ಗಳು, ಒಂದು ವರ್ಲ್ಡ್ ಲಾರ್ಜೆಸ್ಟ್ ಇಂಪೋರ್ಟರ್ ಆಫ್ ದಿ ಪಾಮ್ ಆಯಿಲ್ ಇಂಡಿಯಾನೇ ಆಗಿದೆ, ಮತ್ತು ಇಂಡಿಯಾ ಇಂಪೋರ್ಟ್ ಮಾಡ್ಕೊಳ್ಳುವಂತ ಎಡಿಬಲ್ ಆಯಿಲ್ ಅಲ್ಲಿ ಪಾಮ್ ಆಯಿಲ್ ನ ಶೇರ್ ಎಷ್ಟು ಅಂತಂದ್ರೆ ನಿಯರ್ಲಿ 2/3 ಅಂತ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಈಗ ಈ ಆರ್ಟಿಕಲ್ ಅಲ್ಲಿ ಇವೆಲ್ಲವನ್ನ ಯಾಕೆ ಡಿಸ್ಕಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇಂಡಿಯಾಕ್ಕೆ ಈ ಪಾಮ್ ಆಯಿಲ್ ಅನ್ನ ಸಪ್ಲೈ ಮಾಡ್ತಾ ಇರುವಂತ ಮೇಜರ್ ಸಪ್ಲೈಯರ್ಸ್ ಅಲ್ಲಿ ಒಂದು ಇಂಡೋನೇಷ್ಯಾ, ಇನ್ನೊಂದು ಮಲೇಷ್ಯಾ. ಈ ಎರಡು ದೇಶಗಳು ಇದ್ವು. ಟಾಪ್ ಸಪ್ಲೈಯರ್ ಇಂಡೋನೇಷ್ಯಾನೇ ಆಗಿತ್ತು, ಆದರೆ ಈ ವರ್ಷಕ್ಕೆ ಮಲೇಷ್ಯಾ ಆಗಿದೆ ಅಂತ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಇವತ್ತು ಇಂಡಿಯಾಕ್ಕೆ ಪಾಮ್ ಆಯಿಲ್ ಅನ್ನ ಸಪ್ಲೈ ಮಾಡ್ತಾ ಇರುವಂತ ಟಾಪ್ ಸಪ್ಲೈಯರ್ ಯಾರು ಅಂತ ಕೇಳಿದ್ರೆ, ಮೊದಲಿಗೆ ಮಲೇಷ್ಯಾ ಬರುತ್ತೆ, ನಂತರ ಇಂಡೋನೇಷ್ಯಾ ದೇಶ ಬರುತ್ತೆ. ನಂತರ ಈ ಆರ್ಟಿಕಲ್ ಅಲ್ಲಿ ವರ್ಲ್ಡ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಈ ಇಂಡೆಕ್ಸ್ ಅನ್ನ ಇನ್ಸ್ಟಿಟ್ಯೂಟ್ ಫಾರ್ ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಅಂತ ಈ ಇನ್ಸ್ಟಿಟ್ಯೂಟ್ ರಿಲೀಸ್ ಮಾಡುತ್ತೆ. ಇದರಲ್ಲಿ ಇಂಡಿಯಾದ ರ್ಯಾಂಕ್ ಬಂದು 43rd ರ್ಯಾಂಕ್ ಆಗಿದೆ ಅಂತ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಈ ಆರ್ಟಿಕಲ್ ಅಲ್ಲಿ ಕೊಟ್ಟಿರುವಂತ ಯಾವ ಇನ್ಫಾರ್ಮೇಶನ್ ಅನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ಳೋದು ಬೇಡ. ಯಾಕೆಂತಂದ್ರೆ UPSC ಪರ್ಸ್ಪೆಕ್ಟಿವ್ ಅಲ್ಲಿ ವರ್ಲ್ಡ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಗಿಂತ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಅಥವಾ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ರಿಪೋರ್ಟ್ ಏನಿದೆ ಇದು ಇಂಪಾರ್ಟೆಂಟ್ ರಿಪೋರ್ಟ್ ಆಗುತ್ತೆ. ಇದು 5-star ರಿಪೋರ್ಟ್ ಅಂತಾನೆ ಹೇಳಬಹುದು. ಯಾಕೆಂತಂದ್ರೆ ಇದನ್ನ ರಿಲೀಸ್ ಮಾಡೋದು ವರ್ಲ್ಡ್ ಎಕನಾಮಿಕ್ ಫೋರಂ ಆಗಿದೆ. ಈ ಒಂದು ವರ್ಲ್ಡ್ ಎಕನಾಮಿಕ್ ಫೋರಂ ರಿಲೀಸ್ ಮಾಡುವಂತ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಅಥವಾ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ರಿಪೋರ್ಟ್ ಏನಿದೆ ಇದರಲ್ಲಿ ಇಂಡಿಯಾದ ರ್ಯಾಂಕ್, ಲೇಟೆಸ್ಟ್ ಆಗಿ ಇಂಡಿಯಾದ ರ್ಯಾಂಕ್ ಅಂತಂದ್ರೆ 68th ರ್ಯಾಂಕ್ ಆಗಿದೆ. 2019 ಸಾಲಿನ ಈ ಇಂಡೆಕ್ಸ್ ಅಲ್ಲಿ ಇಂಡಿಯಾದ ರ್ಯಾಂಕ್ ಬಂದು 68th ರ್ಯಾಂಕ್ ಆಗಿದೆ. 2020 ಸಾಲಿನ ಈ ಇಂಡೆಕ್ಸ್ ಅನ್ನ ಇನ್ನೂ ರಿಲೀಸ್ ಮಾಡಿಲ್ಲ, ಪಾಸ್ ಮಾಡಲಾಗಿದೆ. ಸೊ ಲೇಟೆಸ್ಟ್ ಆಗಿರುವಂತಹ ರಿಪೋರ್ಟ್ ಅಲ್ಲಿ ಇಂಡಿಯಾದ ರ್ಯಾಂಕ್ ಬಂದು 68th ರ್ಯಾಂಕ್ ಆಗಿದೆ. ಸೊ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಈ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಅಥವಾ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ರಿಪೋರ್ಟ್ ಏನಿದೆ ಇದನ್ನ ಕೇಳುವಂತ ಸಾಧ್ಯತೆ ಇದೆ. ಯಾರು ರಿಲೀಸ್ ಮಾಡ್ತಾರೆ ಅಂತ ಕೇಳಬಹುದು, ವರ್ಲ್ಡ್ ಎಕನಾಮಿಕ್ ಫೋರಂ ಅಂತ ನಿಮಗೆ ನೆನಪಿರಬೇಕು. ಮತ್ತು ಮೇನ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ ಡೈರೆಕ್ಟ್ಲಿ ಇಂಟ್ರೊಡಕ್ಷನ್ ಆಗಿ ನೀವು ಬಳಕೆ ಮಾಡ್ಕೊಳ್ಬಹುದು. 68th ರ್ಯಾಂಕ್ ಅನ್ನ ಹೊಂದಿದೆ ಇಂಡಿಯಾ ಅಂತ ಈ ಆರ್ಟಿಕಲ್ ಅಲ್ಲಿ ಡಿಸ್ಕಸ್ ಮಾಡಿರುವಂತ ವರ್ಲ್ಡ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಏನಿದೆ ಇದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವಲ್ಲಿ ನಿಮಗೆ ಕನ್ಫ್ಯೂಷನ್ ಇರಬಾರದು ಅನ್ನುವ ಕಾರಣಕ್ಕೋಸ್ಕರ ಡಿಸ್ಕಸ್ ಮಾಡಿರೋದು. ವರ್ಲ್ಡ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಅನ್ನ ಈ IMD ಇನ್ಸ್ಟಿಟ್ಯೂಟ್ ಫಾರ್ ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಈ ಒಂದು ಸಂಸ್ಥೆ ರಿಲೀಸ್ ಮಾಡುತ್ತೆ. ಇದಕ್ಕೂ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ಗೂ ನೀವು ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು. ನಮಗೆ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಬಂದು 5-star ಇಂಡೆಕ್ಸ್ ಆಗುತ್ತೆ, ಕೇಳುವಂತ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ಈ ವರ್ಲ್ಡ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಏನಿದೆ ಇದನ್ನ 1-star ಇಂಡೆಕ್ಸ್ ಅಂತಾನೆ ಹೇಳಬಹುದು, ಕೇಳುವಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಸೊ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ಇಂಡೆಕ್ಸ್ ಅಥವಾ ಗ್ಲೋಬಲ್ ಕಾಂಪಿಟೇಟಿವ್ನೆಸ್ ರಿಪೋರ್ಟ್ ಯಾರು ರಿಲೀಸ್ ಮಾಡ್ತಾರೆ ಅಂತಂದ್ರೆ ವರ್ಲ್ಡ್ ಎಕನಾಮಿಕ್ ಫೋರಂ. ಇಷ್ಟು ಮಾತ್ರನೇ ಈ ಆರ್ಟಿಕಲ್ ನ ಉಪಯೋಗ. ನಂತರ ಇಂಡಿಯನ್ ಎಕ್ಸ್ಪ್ರೆಸ್ ಅಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಗೋಲ್ಡ್ ಹಾಲ್ ಮಾರ್ಕಿಂಗ್ ನ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನು ಮುಂದೆ ಎಲ್ಲಾ ಗೋಲ್ಡ್ ಆಭರಣಗಳಿಗೆ ಹಾಲ್ ಮಾರ್ಕಿಂಗ್ ಅನ್ನೋದು ಕಂಪಲ್ಸರಿ ಅಂತ ಗವರ್ನಮೆಂಟ್ ಹೇಳ್ತಾ ಇದೆ. ಆದರೆ ಈ ಕಂಪಲ್ಸರಿ ಪ್ರಾವಿಷನ್ ಏನಿದೆ ಇದನ್ನ ನಾವು ಫೇಸ್ಡ್ ಮ್ಯಾನರ್ ಅಲ್ಲಿ ಇಂಪ್ಲಿಮೆಂಟೇಷನ್ ಗೆ ತರ್ತೀವಿ ಅಂತ ಗವರ್ನಮೆಂಟ್ ಹೇಳ್ತಾ ಇದೆ. ಇದರ ಬಗ್ಗೆ ಈ ಹಾಲ್ ಮಾರ್ಕಿಂಗ್ ನ ಬಗ್ಗೆ ಒಂದಷ್ಟು ಬೇಸಿಕ್ ಡೀಟೇಲ್ಸ್ ಅನ್ನ ನೋಡೋಣ. ಮೊದಲಿಗೆ ಗೋಲ್ಡ್ ಆಭರಣಗಳಿಗೆ ಮತ್ತು ಸಿಲ್ವರ್ ಆಭರಣಗಳಿಗೆ ಹಾಲ್ ಮಾರ್ಕಿಂಗ್ ಅನ್ನ ಕೊಡಲಾಗುತ್ತೆ. ಈ ಹಾಲ್ ಮಾರ್ಕಿಂಗ್ ಅನ್ನ ಕೊಡುವಂತ ಬಾಡಿ ಯಾವುದು ಅಂತಂದ್ರೆ ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಬಾಡಿ ಆಗಿರುವಂತ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್. ಕನ್ಸ್ಯೂಮರ್ ಅಫೇರ್ಸ್ ಮಿನಿಸ್ಟ್ರಿ ಅಡಿಯಲ್ಲಿ ಕೆಲಸ ಮಾಡುವಂತ ಇಂಡಿಯಾದ ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಬಾಡಿ ಆಗಿರುವಂತ BIS ಈ ಹಾಲ್ ಮಾರ್ಕಿಂಗ್ ಸ್ಕೀಮ್ ಅನ್ನ ಇಂಪ್ಲಿಮೆಂಟೇಷನ್ ಗೆ ತರ್ತಾ ಇರುವಂತ ಸಂಸ್ಥೆ ಆಗಿದೆ. ಈ ಹಾಲ್ ಮಾರ್ಕಿಂಗ್ ಸ್ಕೀಮ್ ಅನ್ನ 2000 ನಾವು ಶುರು ಮಾಡ್ತೀವಿ. ಈಗ ಸದ್ಯಕ್ಕೆ ಕೇವಲ 2 ಆಭರಣಗಳಿಗೆ, 2 ಪ್ರೀಶಿಯಸ್ ಮೆಟಲ್ಸ್ ಗಳಿಗೆ ಈ ಸ್ಕೀಮ್ ಅನ್ನ ಇಂಪ್ಲಿಮೆಂಟೇಷನ್ ಗೆ ತಂದಿರೋದು ನಾವು ಗೋಲ್ಡ್ ಮತ್ತು ಸಿಲ್ವರ್ ಗೆ ಮಾತ್ರನೇ. ಗೋಲ್ಡ್ ಆಭರಣಗಳಿಗೆ, ಸಿಲ್ವರ್ ಆಭರಣಗಳಿಗೆ ಮಾತ್ರನೇ ಈ ಹಾಲ್ ಮಾರ್ಕಿಂಗ್ ಅನ್ನ ನಾವು ಇಂಪ್ಲಿಮೆಂಟೇಷನ್ ಗೆ ತಂದಿರೋದು. ಇಲ್ಲಿ ಹಾಲ್ ಮಾರ್ಕ್ ಅಂತಂದ್ರೆ ಈ ಒಂದು ಮಾರ್ಕ್ ಆಭರಣದ ಆ ಒಂದು ಪ್ರೀಶಿಯಸ್ ಮೆಟಲ್ ನ ಪ್ಯೂರಿಟಿಯನ್ನ ಮತ್ತು ಫೈನ್ನೆಸ್ ಅನ್ನ ಗ್ಯಾರಂಟಿ ಮಾಡುವಂತ ಒಂದು ಮಾರ್ಕ್ ಆಗಿದೆ. ಅಂದ್ರೆ ಇಲ್ಲಿ ಆ ಆಭರಣವನ್ನ ಕೊಂಡುಕೊಳ್ಳುವಂತ ಗ್ರಾಹಕರಿಗೆ ಅದರ ಪ್ಯೂರಿಟಿಯ ಬಗ್ಗೆ, ಅಲ್ಲಿರುವಂತ ಮೆಟಲ್ ಗೋಲ್ಡ್ ಆಗಿರಬಹುದು, ಸಿಲ್ವರ್ ಆಗಿರಬಹುದು, ಅದರ ಪ್ಯೂರಿಟಿಯ ಬಗ್ಗೆ, ಫೈನ್ನೆಸ್ ನ ಬಗ್ಗೆ ಒಂದು ಗ್ಯಾರಂಟಿ ಇರುತ್ತೆ ಆ ಆಭರಣದ ಮೇಲೆ ಈ ಹಾಲ್ ಮಾರ್ಕ್ ಅನ್ನೋದು ಇದ್ದಿದ್ದೆ. ಆದ್ರೆ ಈಗ ಜುವೆಲ್ಲರ್ಸ್ ಗಳು ಏನಾದ್ರೂ ಹಾಲ್ ಮಾರ್ಕಿಂಗ್ ಅನ್ನ ಪಡೆದುಕೊಳ್ಬೇಕು ಅಂತಂದ್ರೆ BIS ಸರ್ಟಿಫೈಡ್ ಜುವೆಲ್ಲರ್ಸ್ ಏನಿದ್ದಾರೆ ಇವರು BIS ನ
ಇಲ್ಲಿಂದ ತಮ್ಮ ಜ್ಯುವೆಲರಿಗಳಿಗೆ ಈ ಹಾಲ್ಮಾರ್ಕ್ ಅನ್ನ ಪಡೆದುಕೊಳ್ಳಬಹುದು. ಆದರೆ ಇಲ್ಲಿಯವರೆಗೆ ಇದು ಆಪ್ಷನಲ್ ಆಗಿತ್ತು, ಮ್ಯಾಂಡೇಟರಿ ಕಂಪಲ್ಸರಿ ಆಗಿರಲಿಲ್ಲ. ಅದಕ್ಕೋಸ್ಕರನೇ ಇವತ್ತು ಇಂಡಿಯಾದಲ್ಲಿರುವಂತಹ ಎಂಟೈರ್ ಗೋಲ್ಡ್ ಜ್ಯುವೆಲರಿ ಏನಿದೆ, ಗೋಲ್ಡ್ ಆಭರಣಗಳು ಏನಿದಾವೆ, ಇವುಗಳಲ್ಲಿ ಕೇವಲ 40% ಮಾತ್ರನೇ ಹಾಲ್ಮಾರ್ಕ್ ಅನ್ನ ಹೊಂದಿರೋದು. ಉಳಿದಿರುವಂತಹ 60% ಹಾಲ್ಮಾರ್ಕ್ ಅನ್ನ ಹೊಂದಿಲ್ಲ. ಹಾಲ್ಮಾರ್ಕ್ ಅನ್ನ ಹೊಂದಿಲ್ಲ ಅಂತಂದ್ರೆ ಇಲ್ಲಿ ಗ್ರಾಹಕರಿಗೆ ಅದರ ಪ್ಯೂರಿಟಿಯ ಬಗ್ಗೆ ಗ್ಯಾರಂಟಿ ಇರೋದಿಲ್ಲ. ಆದ್ದರಿಂದ ಈಗ ಗವರ್ನಮೆಂಟ್ ಇದನ್ನ ಕಂಪಲ್ಸರಿ ಮಾಡ್ತಾ ಇದೆ. June 16th ಇಂದ ಈ ಒಂದು ಪ್ರಾವಿಷನ್ ಇಂಪ್ಲಿಮೆಂಟೇಷನ್ಗೆ ಬರುತ್ತೆ, ಆದರೆ ಫೇಸ್ಡ್ ಮ್ಯಾನರ್ ಅಲ್ಲಿ ಇಂಪ್ಲಿಮೆಂಟೇಷನ್ಗೆ ತರ್ತೀವಿ ಅಂತ ಗವರ್ನಮೆಂಟ್ ಹೇಳ್ತಾ ಇದೆ. ಇದರಿಂದ ಆಗುವಂತಹ ಅಡ್ವಾಂಟೇಜ್ ಏನು, ಒಂದು ಜ್ಯುವೆಲರಿಯ ಕ್ರೆಡಿಬಿಲಿಟಿ ಜಾಸ್ತಿ ಆಗುತ್ತೆ, ಆಭರಣದ ಕ್ರೆಡಿಬಿಲಿಟಿ ಜಾಸ್ತಿ ಆಗುತ್ತೆ. ಯಾಕೆಂತಂದ್ರೆ ಹಾಲ್ಮಾರ್ಕ್ ಆ ಒಂದು ಆಭರಣದಲ್ಲಿ ಬಳಕೆ ಮಾಡಿರುವಂತಹ ಮೆಟಲ್ ಗೋಲ್ಡ್ ಆಗಿರಬಹುದು, ಸಿಲ್ವರ್ ಆಗಿರಬಹುದು, ಅದರ ಪ್ಯೂರಿಟಿಯನ್ನ ಫೈನ್ನೆಸ್ ಅನ್ನ ತೋರಿಸ್ಕೊಡುತ್ತೆ ಅದಕ್ಕೋಸ್ಕರ. ಜೊತೆಗೆ ಪಬ್ಲಿಕ್ ಅಟ್ ಲಾರ್ಜ್ ಏನು ಗೋಲ್ಡ್ ಆಭರಣಗಳನ್ನ ಖರೀದಿ ಮಾಡ್ಕೊಳ್ಳಿಕ್ಕೆ ಅಂತ ಹೋಗ್ತಾರೆ, ಅವರ ಇಂಟ್ರೆಸ್ಟ್ ಅನ್ನ ಕೂಡ ಕಾಪಾಡದಂಗೆ ಆಗುತ್ತೆ. ಸೊ ಒಟ್ಟಾರೆಯಾಗಿ ಈಗ ಗವರ್ನಮೆಂಟ್ ಗೋಲ್ಡ್ ಆಭರಣಗಳಿಗೆ ಹಾಲ್ಮಾರ್ಕ್ ಅನ್ನ ಕಂಪಲ್ಸರಿ ಮಾಡ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇಷ್ಟು ಬೇಸಿಕ್ ಪಾಯಿಂಟ್ಸ್ ನಮಗೆ ತಿಳಿದಿದ್ರೆ ಸಾಕಾಗುತ್ತೆ. ನಂತರ GS Paper 3 ಎನ್ವಿರಾನ್ಮೆಂಟ್ ಸೆಕ್ಷನ್ ಗೆ ಶಿಫ್ಟ್ ಆಗೋದ್ರೆ, ಈಗ July 29th ಗ್ಲೋಬಲ್ ಟೈಗರ್ ಡೇ ಅನ್ನ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಅದರ ಹಿನ್ನೆಲೆಯಲ್ಲಿ ರಾಜಸ್ಥಾನ್ಗೆ ಈಗ 4ನೇ ಟೈಗರ್ ರಿಸರ್ವ್ ಅನ್ನ ಅನೌನ್ಸ್ ಮಾಡ್ಲಿಕ್ಕೆ ಎಲ್ಲ ಪ್ರಿಪರೇಷನ್ ಅನ್ನು ಮಾಡ್ಕೊಳ್ಳಲಾಗಿದೆ ಅಂತ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ. ಈ 4ನೇ ಟೈಗರ್ ರಿಸರ್ವ್ ಯಾವುದು ಅಂತಂದ್ರೆ ರಾಮ್ಘರ್ ವಿಷಧಾರಿ ವೈಲ್ಡ್ ಲೈಫ್ ಸ್ಯಾಂಚುರಿ, ಇದನ್ನ ಈಗ ಟೈಗರ್ ರಿಸರ್ವ್ ಅಂತ ಅನೌನ್ಸ್ ಮಾಡ್ತಾ ಇದ್ದಾರೆ. ವೆರಿ ಇಂಪಾರ್ಟೆಂಟ್, ಇಂಡಿಯಾಕ್ಕೆ ಈಗ 52nd ಟೈಗರ್ ರಿಸರ್ವ್ ಬರ್ತಾ ಇದೆ. ಈಗಾಗಲೇ 51 ಟೈಗರ್ ರಿಸರ್ವ್ ಗಳು ಇಂಡಿಯಾದಲ್ಲಿ ಇರೋದು, ಇವುಗಳ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ನಾವು ಡಿಸ್ಕಸ್ ಮಾಡಿದೀವಿ. ಸೊ ಡೈರೆಕ್ಟ್ಲಿ ಈ ಹೊಸ ಟೈಗರ್ ರಿಸರ್ವ್ ಅನ್ನ ಮ್ಯಾಪ್ ಅಲ್ಲಿ ಅಬ್ಸರ್ವ್ ಮಾಡೋಣ. ಈಗ ಸದ್ಯಕ್ಕೆ ರಾಜಸ್ಥಾನದಲ್ಲಿ 3 ಟೈಗರ್ ರಿಸರ್ವ್ ಗಳು ಇರೋದು, ಒಂದು ಸರಿಸ್ಕಾ, ವೆರಿ ಇಂಪಾರ್ಟೆಂಟ್ ಸರಿಸ್ಕಾ ಟೈಗರ್ ರಿಸರ್ವ್, ನಂತರ ರಣತಂಬೂರ್ ಟೈಗರ್ ರಿಸರ್ವ್, ನಂತರ ಮುಕುಂದರ ಹಿಲ್ ಟೈಗರ್ ರಿಸರ್ವ್. ಈ ಟೈಗರ್ ರಿಸರ್ವ್ ಅಲ್ಲಿ ಇತ್ತೀಚೆಗಿನವರೆಗೂ ಟೈಗರ್ಗಳೇ ಇರಲಿಲ್ಲ. ಈ ಟೈಗರ್ ರಿಸರ್ವ್ಗೆ ರಣತಂಬೂರ್ ಟೈಗರ್ ರಿಸರ್ವ್ ಇಂದ ಟೈಗರ್ ಗಳನ್ನ ರೀಲೊಕೇಟ್ ಮಾಡಲಾಗಿತ್ತು ಇತ್ತೀಚೆಗೆ ತಾನೇ. ಈಗಲೂ ಸಹ ಟೈಗರ್ ಗಳಿಗೆ ಬೇಕಾಗಿರುವಂತಹ ಎಲ್ಲ ಎಕೋಸಿಸ್ಟಮ್ ಇಲ್ಲಿ ಇದ್ರೂ ಕೂಡ, ಫಾರೆಸ್ಟ್ ಇದ್ರೂ ಕೂಡ ಟೈಗರ್ ಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ ಈ ಒಂದು ಟೈಗರ್ ರಿಸರ್ವ್ ಅಲ್ಲಿ. ನಂತರ ಈಗ ಸದ್ಯಕ್ಕೆ 4ನೇ ಟೈಗರ್ ರಿಸರ್ವ್ ಆಗಿ ಡಿಕ್ಲೇರ್ ಆಗೋದಿದೆ ರಾಜಸ್ಥಾನದಲ್ಲಿ ರಾಮ್ಘರ್ ವಿಷಧಾರಿ ವೈಲ್ಡ್ ಲೈಫ್ ಸ್ಯಾಂಚುರಿ. ಇದು ರಾಜಸ್ಥಾನನ 4ನೇ ಟೈಗರ್ ರಿಸರ್ವ್ ಆಗೋದಿದೆ, ಇಂಡಿಯಾದ 52nd ಟೈಗರ್ ರಿಸರ್ವ್ ಆಗೋದಿದೆ. ಇದನ್ನ ನೋಟಿಫೈ ಮಾಡಿದ ನಂತರ ಇನ್ನಷ್ಟು ಡೀಟೇಲ್ಸ್ ಅನ್ನ ನೋಡೋಣ. ಈಗ ಸದ್ಯಕ್ಕೆ ಜಸ್ಟ್ ಇದರ ಹೆಸರನ್ನ ನೆನ್ಪಿಟ್ಕೊಳ್ಳಿ, ಮ್ಯಾಚ್ ದ ಫಾಲೋಯಿಂಗ್ ಆಗಿ ಕೇಳುವಂತ ಸಾಧ್ಯತೆ ಇದೆ. ಒಂದು ಕಡೆ ಈ ವೈಲ್ಡ್ ಲೈಫ್ ಸ್ಯಾಂಚುರಿ ಅಥವಾ ಟೈಗರ್ ರಿಸರ್ವ್ ಅನ್ನ ಕೊಟ್ಟು, ಇನ್ನೊಂದು ಕಡೆ ಯಾವ ರಾಜ್ಯದಲ್ಲಿ ಲೊಕೇಟ್ ಆಗಿದೆ. ಈ ರೀತಿಯಾಗಿ ಸಾಕಷ್ಟು ಬಾರಿ UPSC ಈಗಾಗಲೇ ಕ್ವೆಶನ್ ಅನ್ನ ಕೇಳಿದೆ. ಸೊ ರಾಮ್ಘರ್ ವಿಷಧಾರಿ ವೈಲ್ಡ್ ಲೈಫ್ ಸೆಂಚುರಿ ಎಲ್ಲಿ ಲೊಕೇಟ್ ಆಗಿದೆ ಅಂತಂದ್ರೆ ರಾಜಸ್ಥಾನದಲ್ಲಿ ಲೊಕೇಟ್ ಆಗಿದೆ. ಈ ಪಾಯಿಂಟ್ ಅನ್ನ ಈಗ ಸದ್ಯಕ್ಕೆ ನೋಟ್ ಡೌನ್ ಮಾಡ್ಕೊಂಡಿರಿ. July 29th ಇದನ್ನ ಟೈಗರ್ ರಿಸರ್ವ್ ಆಗಿ ನೋಟಿಫೈ ಮಾಡಿದ ನಂತರ ಇನ್ನಷ್ಟು ಡೀಟೇಲ್ಸ್ ಅನ್ನ ಡಿಸ್ಕಸ್ ಮಾಡೋಣ. ನಂತರ ಈ ಆರ್ಟಿಕಲ್ ಅಲ್ಲಿ ಪಿಗ್ಮಿ ಹಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಪಿಗ್ಮಿ ಹಾಗ್ ಅನ್ನುವಂತ ಸ್ಪೀಶಿ ಪ್ರಪಂಚದ ರೇರೆಸ್ಟ್ ಮತ್ತು ಸ್ಮಾಲೆಸ್ಟ್ ವೈಲ್ಡ್ ಪಿಗ್ ಆಗಿದೆ. ಈ ಚಿತ್ರದಲ್ಲಿ ನೀವು ಅಬ್ಸರ್ವ್ ಮಾಡಬಹುದು ಪಿಗ್ಮಿ ಹಾಗ್ ಅನ್ನ. ಇದು ಪ್ರಪಂಚದ ವೈಲ್ಡ್ ಪಿಗ್ಸ್ ಗಳಲ್ಲೇ ಸ್ಮಾಲೆಸ್ಟ್ ವೈಲ್ಡ್ ಪಿಗ್ ಆಗಿದೆ. ಇದು IUCN ಅಲ್ಲಿ ಎಂಡೇಂಜರ್ ಸ್ಟೇಟಸ್ ಅನ್ನ ಹೊಂದಿದೆ. ಯಾಕೆಂತಂದ್ರೆ ಇಂಡಿಯಾದಲ್ಲಿ ಒಂದು ಸಂದರ್ಭದಲ್ಲಿ ಉತ್ತರ ಪ್ರದೇಶದಿಂದ ಅಸ್ಸಾಮಿನವರೆಗೂ ಎಂಟೈರ್ ಈ ಒಂದು ಪ್ಲೇನ್ ಏರಿಯಾದಲ್ಲಿ ಎಲ್ಲೆಲ್ಲಿ ಟಾಲ್ ಗ್ರಾಸ್ ಲ್ಯಾಂಡ್ ಇದೆಯೋ ಅಲ್ಲೆಲ್ಲ ಕಂಡು ಬರ್ತಾ ಇದ್ದಂತ ಈ ಪ್ರಾಣಿ ಇವತ್ತು ಅಸ್ಸಾಮಿನ ಕೆಲವೊಂದು ಪ್ಯಾಚಸ್ ಅಲ್ಲಿ ಮಾತ್ರನೇ ಕಂಡು ಬರ್ತಾ ಇದೆ. ಅಷ್ಟರ ಮಟ್ಟಿಗೆ ಈ ಒಂದು ಪ್ರಾಣಿಯ ಸಂಖ್ಯೆ ಕಡಿಮೆ ಆಗಿದೆ. ಆದ್ದರಿಂದನೇ IUCN ಅಲ್ಲಿ ಇದು ಎಂಡೇಂಜರ್ಡ್ ಸ್ಟೇಟಸ್ ಅನ್ನ ಹೊಂದಿರೋದು. ಇದಕ್ಕೆ ನಾವು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟಿನ ಅಡಿಯಲ್ಲಿ Schedule 1 ಅಡಿಯಲ್ಲಿ ಸಂರಕ್ಷಣೆಯನ್ನ ಒದಗಿಸ್ತಾ ಇದ್ದೀವಿ. ಈಗಾಗಲೇ ಡಿಸ್ಕಸ್ ಮಾಡಿರೋ ಹಾಗೆ ಇದರ ಹ್ಯಾಬಿಟ್ಯಾಟ್ ಬಂದು ವೆಟ್ ಗ್ರಾಸ್ ಲ್ಯಾಂಡ್ ಆಗಿದೆ. ಹುಲ್ಲುಗಾವಲಿನಲ್ಲಿ ಎತ್ತರದ ಹುಲ್ಲುಗಾವಲುಗಳಲ್ಲಿ ಕಂಡು ಬರುವಂತಹ ಪ್ರಾಣಿ ಇದಾಗಿದೆ. ಇವತ್ತು ಈ ಹುಲ್ಲುಗಾವಲುಗಳು ನಾಶ ಆಗ್ತಾ ಇರೋದ್ರಿಂದ ಹ್ಯಾಬಿಟ್ಯಾಟ್ ಲಾಸಿನ ಕಾರಣದಿಂದಾಗಿ ಈ ಪ್ರಾಣಿಯ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇಲ್ಲೀಗಲ್ ಹಂಟಿಂಗ್ ಕೂಡ ಜಾಸ್ತಿ ಆಗ್ತಾ ಇರೋದ್ರಿಂದ ಈ ಪ್ರಾಣಿಯ ಸಂಖ್ಯೆ ಕಡಿಮೆ ಆಗಿದೆ. ಈಗ ಈ ಪ್ರಾಣಿಯ ಕನ್ಸರ್ವೇಷನ್ಗೋಸ್ಕರ ಒಂದು ಪ್ರೋಗ್ರಾಮ್ ಇದೆ. ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ನೋಟ್ ಡೌನ್ ಮಾಡ್ಕೊಳ್ಬೇಕಾಗಿರುವಂತದ್ದು ಪಿಗ್ಮಿ ಹಾಗ್ ಕನ್ಸರ್ವೇಷನ್ ಪ್ರೋಗ್ರಾಮ್ ಅಂತ. ಈ ಪ್ರೋಗ್ರಾಮ್ ಅನ್ನ ಒಂದು ಕಡೆ ಸ್ಟೇಟ್ ಗವರ್ನಮೆಂಟ್ ಅಸ್ಸಾಂ ಸ್ಟೇಟ್ ಗವರ್ನಮೆಂಟ್, ಇನ್ನೊಂದು ಕಡೆ ಸೆಂಟರ್ನ ಕಡೆಯಿಂದ ಮಿನಿಸ್ಟ್ರಿ ಆಫ್ ಎನ್ವಿರಾನ್ಮೆಂಟ್ ಫಾರೆಸ್ಟ್ ಅಂಡ್ ಕ್ಲೈಮೇಟ್ ಚೇಂಜ್ ಈ ಮಿನಿಸ್ಟ್ರಿ, ಇನ್ನೊಂದು ಕಡೆ UK ಇಂದ ಒಂದು ಪ್ರೈವೇಟ್ ಟ್ರಸ್ಟ್ ಇದೆ ಡ್ಯೂರಲ್ ವೈಲ್ಡ್ ಲೈಫ್ ಕನ್ಸರ್ವೇಷನ್ ಟ್ರಸ್ಟ್ ಅಂತ. ಈ ಟ್ರಸ್ಟ್ ಜೊತೆಗೆ IUCN ಇವರೆಲ್ಲರೂ ಕೈಜೋಡಿಸಿ ತಂದಿರುವಂತಹ ಒಂದು ಪ್ರೋಗ್ರಾಮ್ ಇದಾಗಿದೆ. ಈ ಪ್ರೋಗ್ರಾಮಿನ ಅಡಿಯಲ್ಲಿ ಪಿಗ್ಮಿ ಹಾಗಿನ ಕನ್ಸರ್ವೇಷನ್ ಸಂರಕ್ಷಣೆಯನ್ನ ನಡೆಸಲಾಗುತ್ತೆ. ಆ ಸಂರಕ್ಷಣೆಯ ಒಂದು ಭಾಗ ಅಂತಂದ್ರೆ ರೀಇಂಟ್ರೊಡಕ್ಷನ್. ಈಗ ಫಾರ್ ಎಕ್ಸಾಂಪಲ್ ಮಾನಸ್ ನ್ಯಾಷನಲ್ ಪಾರ್ಕ್ ಅನ್ನೇ ತೆಗೆದುಕೊಂಡಿದೆ ಆದ್ರೆ ಇಲ್ಲಿ ಒಂದಷ್ಟು ಪಿಗ್ಮಿ ಹಾಗನ್ನ ನಾವು ಕಾಣಬಹುದು. ಇಲ್ಲಿಂದ ಇತರ ನ್ಯಾಷನಲ್ ಪಾರ್ಕ್ಗಳಿಗೆ ಇತರ ವೈಲ್ಡ್ ಲೈಫ್ ಸ್ಯಾಂಚುರಿಗಳಿಗೆ ಈ ಪ್ರಾಣಿಯನ್ನ ರೀಇಂಟ್ರೊಡ್ಯೂಸ್ ಮಾಡಬಹುದು. ಅದನ್ನೇ ಈ ಪ್ರೋಗ್ರಾಮಿನ ಅಡಿಯಲ್ಲಿ ಮಾಡ್ತಾ ಇರೋದು. ಅಸ್ಸಾಂ ಅಲ್ಲಿರುವಂತ ಸೋನಾಯ್ ರುಪಾಯಿ ವೈಲ್ಡ್ ಲೈಫ್ ಸ್ಯಾಂಚುರಿಗೆ, ಒರಾಂಗ್ ನ್ಯಾಷನಲ್ ಪಾರ್ಕಿಗೆ, ಬೋರಂಡಿ ವೈಲ್ಡ್ ಲೈಫ್ ಸ್ಯಾಂಚುರಿಗೆ ಇವೆಲ್ಲವೂ ಲೊಕೇಟ್ ಆಗಿರೋದು ಅಸ್ಸಾಂ ರಾಜ್ಯದಲ್ಲಿ. ಈ ಎಲ್ಲ ವೈಲ್ಡ್ ಲೈಫ್ ಸ್ಯಾಂಚುರಿಗಳಲ್ಲಿ ಮತ್ತು ಪ್ರೊಟೆಕ್ಟೆಡ್
ಏರಿಯಾಗಳಲ್ಲಿ ಈ ಪಿಗ್ಮಿ ಹಾಗ್ಗೆ ಬೇಕಾಗಿರುವಂತಹ ಎಕೋಸಿಸ್ಟಮ್ ಇದೆ, ಗ್ರಾಸ್ಲ್ಯಾಂಡ್ ಇದೆ. ಆದ್ರಿಂದ ಇವುಗಳಿಗೆ ರೀಇಂಟ್ರೊಡಕ್ಷನ್ ಮಾಡ್ಲಿಕ್ಕೋಸ್ಕರ ಈ ಪ್ರೋಗ್ರಾಮಿನ ಅಡಿಯಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿದೆ. ಸೊ ಒಟ್ಟಾರೆಯಾಗಿ ಈ ಪ್ರೋಗ್ರಾಮ್ ಅನ್ನ ಯಾರು ತಂದಿರೋದು, ಯಾತಕ್ಕೋಸ್ಕರ ತಂದಿರೋದು, ಮತ್ತು ಪಿಗ್ಮಿ ಹಾಗ್ ನಮಗೆ ಕಾಮನ್ ಆಗಿ ಕಂಡು ಬರುವಂತ ಪ್ರೊಟೆಕ್ಟೆಡ್ ಏರಿಯಾಗಳು ಯಾವ್ಯಾವು, ಈ ಮೂರರ ಜೊತೆಗೆ ಮಾನಸ್ ನ್ಯಾಷನಲ್ ಪಾರ್ಕ್ ಅನ್ನ ಕೂಡ ನಾವು ನೆನ್ಪಿಟ್ಕೊಳ್ಬೇಕು. ಈ ಆರ್ಟಿಕಲ್ ಅಲ್ಲಿ ಕೂಡ ಡಿಸ್ಕಸ್ ಮಾಡ್ತಾ ಇರೋದು ಮಾನಸ್ ನ್ಯಾಷನಲ್ ಪಾರ್ಕಿನ ಬಗ್ಗೆ. ಪಿಗ್ಮಿ ಹಾಗ್ ಗಳನ್ನ ಒಂದು ಕಡೆ ಬೆಳೆಸಿ ನಂತರ ನ್ಯಾಷನಲ್ ಪಾರ್ಕ್ ಗಳಲ್ಲಿ ವೈಲ್ಡ್ ಲೈಫ್ ಸ್ಯಾಂಚುರಿಗಳಲ್ಲಿ ರಿಲೀಸ್ ಮಾಡಲಾಗುತ್ತೆ. ಈಗ ಈ ಆರ್ಟಿಕಲ್ ಅಲ್ಲಿ ಹೇಳ್ತಾ ಇದ್ದಾರೆ ಅಸ್ಸಾಮಿನ ಮಾನಸ್ ನ್ಯಾಷನಲ್ ಪಾರ್ಕ್ ಅಲ್ಲಿ ರಿಲೀಸ್ ಮಾಡಿದರೆ ಒಂದು ಬ್ಯಾಚ್ ಆಫ್ ಪಿಗ್ಮಿ ಹಾಗ್ ಗಳನ್ನ ಅಂತ. ಇಷ್ಟು ಓವರ್ ಆಲ್ ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ಬೇಕಾಗಿದ್ದಂತ ಡಿಸ್ಕಷನ್. ನಂತರ ದಿ ಹಿಂದೂನಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಅಸ್ಸಾಮಿನ ಟೆಂಪಲ್ ಟರ್ಟಲ್ ಅಂತಾನೇ ಹೆಸರು ಪಡೆದಿರುವಂತ ಬ್ಲಾಕ್ ಸಾಫ್ಟ್ ಶೆಲ್ ಟರ್ಟಲಿನ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಾರೆ. ಈ ಚಿತ್ರದಲ್ಲಿ ನೀವು ಅಬ್ಸರ್ವ್ ಮಾಡಬಹುದು. ಈ ಪ್ರಾಣಿಯ ಬಗ್ಗೆ ನಾವು ಯಾಕೆ ನೋಟ್ ಡೌನ್ ಮಾಡ್ಕೊಳ್ಬೇಕು ಅಂತಂದ್ರೆ, ಇದು IUCN ಅಡಿಯಲ್ಲಿ ಕ್ರಿಟಿಕಲಿ ಎಂಡೇಂಜರ್ ಸ್ಟೇಟಸ್ ಅನ್ನ ಹೊಂದಿದೆ. ಇಲ್ಲಿ IUCN ಅಡಿಯಲ್ಲಿ ಕ್ರಿಟಿಕಲಿ ಎಂಡೇಂಜರ್ ಸ್ಟೇಟಸ್ ಅನ್ನ ಹೊಂದಿದೆ ಅಂತಂದ್ರೆ UPSC ಪ್ರಿಲಿಮ್ಸ್ ಅಲ್ಲಿ ಕೇಳುವಂತ ಸಾಧ್ಯತೆ ಇದೆ. IUCN ಸ್ಟೇಟಸ್ ಅನ್ನ ಕೇಳಲಿಲ್ಲ ಅಂತಂದ್ರೂ ಈ ಸ್ಪೀಶಿಯ ಬಗ್ಗೆ ಒಂದು ಕ್ವೆಶನ್ ಅನ್ನ ಕೇಳುವಂತ ಅಥವಾ ಒಂದು ಸ್ಟೇಟ್ಮೆಂಟ್ ಅನ್ನ ಕೇಳುವಂತ ಸಾಧ್ಯತೆ ಇದೆ. ಆದ್ದರಿಂದ ನೋಟ್ ಡೌನ್ ಮಾಡ್ಕೊಳ್ಬೇಕು. ಸೊ ಮೊದಲನೇ ಪಾಯಿಂಟ್ ಅಂತಂದ್ರೆ ಬ್ಲಾಕ್ ಸಾಫ್ಟ್ ಶೆಲ್ ಟರ್ಟಲ್, ಇದನ್ನ ಅಸ್ಸಾಮಲ್ಲಿ ಟೆಂಪಲ್ ಟರ್ಟಲ್ ಅಂತ ಕೂಡ ಕರೀತಾರೆ. ಯಾಕೆ ಅಂತಂದ್ರೆ ಯೂಶಲಿ ದೇವಸ್ಥಾನಗಳಲ್ಲಿ ಕಂಡು ಬರುವಂತಹ ಪಾಂಡ್ಗಳಲ್ಲಿ ಅಲ್ಲಿರುವಂತಹ ವಾಟರ್ ಬಾಡಿಗಳಲ್ಲಿ ಕಂಡು ಬರುವಂತಹ ಟರ್ಟಲ್ ಇದಾಗಿದೆ. ಅದಕ್ಕೋಸ್ಕರ ಸ್ಪೆಸಿಫಿಕಲಿ ನಾರ್ತ್ ಈಸ್ಟರ್ನ್ ಇಂಡಿಯಾದಲ್ಲಿ ಮತ್ತು ಬಾಂಗ್ಲಾದೇಶದಲ್ಲಿ ಕಂಡು ಬರುವಂತಹ ಒಂದು ಟರ್ಟಲ್ ಇದಾಗಿದೆ. ಇದರ ಹ್ಯಾಬಿಟ್ಯಾಟ್ ಬಂದು ಫ್ರೆಶ್ ವಾಟರ್, ಆದ್ದರಿಂದ ಬ್ರಹ್ಮಪುತ್ರ ನದಿಯಲ್ಲಿ ಕೂಡ ಈ ಒಂದು ಟರ್ಟಲ್ ಅನ್ನು ನಾವು ಕಾಣಬಹುದು. ಇಷ್ಟು ಬೇಸಿಕ್ ಡೀಟೇಲ್ಸ್ ನಮಗೆ ಇದರ ಬಗ್ಗೆ IUCN ಕ್ರಿಟಿಕಲಿ ಎಂಡೇಂಜರ್ ಸ್ಟೇಟಸ್ ಮತ್ತು ನಮ್ಮ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆಕ್ಟ್ ಇನ ಅಡಿಯಲ್ಲಿ ಶೆಡ್ಯೂಲ್ 1 ಅಡಿಯಲ್ಲಿ ಇದಕ್ಕೆ ಸಂರಕ್ಷಣೆಯನ್ನ ಒದಗಿಸ್ತಾ ಇದೀವಿ. ಇಷ್ಟು ಬೇಸಿಕ್ ಡೀಟೇಲ್ಸ್ ನಮಗೆ ಈ ಬ್ಲಾಕ್ ಸಾಫ್ಟ್ ಶೆಲ್ ಟರ್ಟಲ್ನ ಬಗ್ಗೆ. ನಂತರ ಇದೇ ವಾರ ದಿ ಹಿಂದೂನಲ್ಲಿ ಬಂದಂತ ಈ ಆರ್ಟಿಕಲ್ ಅಲ್ಲಿ ಲ್ಯಾಂಡ್ ಫಾರ್ ಲೈಫ್ ಅವಾರ್ಡಿನ ಬಗ್ಗೆ ಡಿಸ್ಕಸ್ ಮಾಡ್ತಿದ್ದಾರೆ. ಇದರ ಹಿನ್ನೆಲೆ ಏನು ಅಂತಂದ್ರೆ UNCCD ಈ ಲ್ಯಾಂಡ್ ಫಾರ್ ಲೈಫ್ ಅವಾರ್ಡ್ ಏನಿದೆ, ಪ್ರತಿ 2 ವರ್ಷಗಳಿಗೆ ಒಮ್ಮೆ ಅನೌನ್ಸ್ ಮಾಡುವಂತ ಈ ಅವಾರ್ಡ್ ಏನಿದೆ, ಈ ಅವಾರ್ಡ್ ಅನ್ನ ಇಂಡಿಯಾದ ರಾಜಸ್ಥಾನಿನ ಕ್ಲೈಮೇಟ್ ಆಕ್ಟಿವಿಸ್ಟ್ ಆಗಿರುವಂತ ಶ್ಯಾಮ್ ಸುಂದರ್ ಗ್ಯಾನಿ ಇವರಿಗೆ ಕೊಡಲಾಗ್ತಾ ಇದೆ. ಇವರು ಈ ಲ್ಯಾಂಡ್ ಫಾರ್ ಲೈಫ್ ಅವಾರ್ಡ್ ಅನ್ನ ಗೆದ್ದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಈ ಆರ್ಟಿಕಲ್ ಅಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಸೊ ಮೊದಲಿಗೆ ನಮಗೆ ಲೈಫ್ ಆನ್ ಲ್ಯಾಂಡ್ ಅನ್ನುವಂತ ಒಂದು ಗೋಲ್ ಇದೆ SDG ಅಲ್ಲಿ, ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ಸ್ ಅಲ್ಲಿ 15th ಗೋಲ್ ಏನಿದೆ ಇದು ಲೈಫ್ ಆನ್ ಲ್ಯಾಂಡ್, ಅಂದ್ರೆ ಭೂಭಾಗದ ಮೇಲೆ ಇರುವಂತ ಲೈಫ್. ಆ ಭೂಭಾಗದ ಮೇಲೆ ಇರುವಂತ ಲೈಫ್ನ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಲ್ಯಾಂಡ್ ಡಿಗ್ರೆಡೇಷನ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. SDG No. 15 ಬಂದು ಲ್ಯಾಂಡ್ ಡಿಗ್ರೆಡೇಷನ್ ಬಗ್ಗೆ ಮಾತಾಡುತ್ತೆ. ಈ ಲ್ಯಾಂಡ್ ಡಿಗ್ರೆಡೇಷನ್ ನ ಕಡಿಮೆ ಮಾಡ್ಲಿಕ್ಕೋಸ್ಕರ UNCCD ತನ್ನ ಎಫರ್ಟ್ ಅನ್ನ ಹಾಕ್ತಾ ಇದೆ. ಯುನೈಟೆಡ್ ನೇಷನ್ ಕನ್ವೆನ್ಷನ್ ಟು ಕಾಂಬ್ಯಾಟ್ ಡೆಸರ್ಟಿಫಿಕೇಶನ್, ಈ ಕನ್ವೆನ್ಷನ್ ತನ್ನ ಎಫರ್ಟ್ ಅನ್ನ ಹಾಕ್ತಾ ಇದೆ. ಆ ಎಫರ್ಟ್ ನಿಟ್ಟಿನಲ್ಲಿ ಈ ಲ್ಯಾಂಡ್ ಡಿಗ್ರೆಡೇಷನ್ ನ ಕಡಿಮೆ ಮಾಡುವಂತ ನಿಟ್ಟಿನಲ್ಲಿ ಯಾರು ಇನೋವೇಷನ್ ನ ತೋರಿಸಿರ್ತಾರೆ, ಯಾರು ಎಕ್ಸಲೆನ್ಸ್ ಅನ್ನ ತೋರಿಸಿರ್ತಾರೆ, ಅವರ ಎಕ್ಸಲೆನ್ಸ್ ಅನ್ನ ಇನೋವೇಷನ್ ನ ರೆಕಗ್ನೈಸ್ ಮಾಡ್ಲಿಕ್ಕೋಸ್ಕರ ಈ ಅವಾರ್ಡ್ ಅನ್ನ ಕೊಡಲಾಗುತ್ತೆ. ಲ್ಯಾಂಡ್ ಫಾರ್ ಲೈಫ್ ಅವಾರ್ಡ್ ಇದನ್ನ ಯಾರು ಕೊಡ್ತಾರೆ, ಯಾತಕ್ಕೋಸ್ಕರ ಕೊಡ್ತಾರೆ, ಇತ್ತೀಚೆಗೆ ಯಾರು ಈ ಅವಾರ್ಡ್ ಅನ್ನ ಗೆದ್ಕೊಂಡಿದ್ದಾರೆ, ಇಷ್ಟು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದ್ರೆ ಈ ವರ್ಷದ ಈ ಅವಾರ್ಡ್ ಅನ್ನ ರಾಜಸ್ಥಾನದ ಶ್ಯಾಮ್ ಸುಂದರ್ ಜಾನಿ ಇವರಿಗೆ ಕೊಡಲಾಗ್ತಾ ಇದೆ ಅದರ ಹಿನ್ನೆಲೆಯಲ್ಲಿ. ಇಷ್ಟು ಈ ಆರ್ಟಿಕಲ್ ನ ಹಿನ್ನೆಲೆಯಲ್ಲಿ ಬೇಕಾಗಿದ್ದಂತ ಪಾಯಿಂಟ್ಸ್. ನಂತರ ಕೊನೆಯಲ್ಲಿ ಸೈನ್ಸ್ ಅಂಡ್ ಟೆಕ್ನಾಲಜಿ ಪರ್ಸ್ಪೆಕ್ಟಿವ್ ಅಲ್ಲಿ 2 ವೆರಿ ಇಂಪಾರ್ಟೆಂಟ್ ಆರ್ಟಿಕಲ್ ಗಳು ಇದಾವೆ. ಒಂದು ಚೈನಾದ ಸ್ಪೇಸ್ ಸ್ಟೇಷನ್ ನ ಬಗ್ಗೆ, ಇನ್ನೊಂದು ಇಂಡಿಯಾ ಅನೌನ್ಸ್ ಮಾಡಿರುವಂತ ಡೀಪ್ ಓಷನ್ ಮಿಷನ್ ನ ಬಗ್ಗೆ. ಈ ಎರಡೂ ಆರ್ಟಿಕಲ್ ಗಳನ್ನ MCQ ವಿಡಿಯೋದಲ್ಲಿ ಇನ್ ಡೀಟೇಲ್ಡ್ ಆಗಿ ನಾವು MCQ ನ ಮುಖಾಂತರವಾಗಿ ಡಿಸ್ಕಸ್ ಮಾಡೋಣ. ಪ್ರಿಲಿಮ್ಸ್ ಅಲ್ಲಿ ಯಾವ ರೀತಿಯಾಗಿ ಕ್ವೆಶನ್ ಬರಬಹುದು ಈ ಎರಡು ಆರ್ಟಿಕಲ್ ಗಳಿಂದ ಅಂತ MCQ ನ ಮುಖಾಂತರವಾಗಿ, ಕ್ವೆಶನ್ ನ ಮುಖಾಂತರವಾಗಿ ಡಿಸ್ಕಸ್ ಮಾಡೋಣ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಸೋಣ. ಈ ಎರಡು ಆರ್ಟಿಕಲ್ ಗಳನ್ನ MCQ ವಿಡಿಯೋದ ಮುಖಾಂತರವಾಗಿ, ನಾಳೆ ಬೆಳಿಗ್ಗೆ ಪಬ್ಲಿಷ್ ಆಗುವಂತ ಈ ವಿಡಿಯೋದ ಮುಖಾಂತರವಾಗಿ ನೀವು ಕವರ್ ಮಾಡ್ಕೊಳ್ಳಿ. ಇಷ್ಟು ಇವತ್ತಿನ ಈ ಸಂಚಿಕೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.